Welcome students to the electronics theory session. Till last class we discussed up to CB amplifier. In this session let us discuss about single stage amplifiers including CB amplifier. CB amplifier na serthi mattomme ella single stage amplifier galna ee session alli discuss martta hogana. Now the question arises, what is meant by single stage? Single stage amplifier, it is a amplifier circuit in which only one transistor is employed for the amplification of weak signal. Such a amplifier circuit is known as single stage amplifier. So single stage amplifier antandre adond amplifier circuit alli only one transistor is used for amplifying weak signals. One transistor signal galna weak signal na amplify madlikke aa circuit alli balake aagtidre anta circuit ge naavu single stage amplifier anta karibahudu athwa adakke definition hee kuda helabodu. When only one transistor with the associated circuitry is used for amplifying weak signals, the circuit is known as single stage amplifier. Hage kuda naavu adanna define maadkobahudu andre aa circuit nalli ond circuit nalli weak signal na amplify maadlikke only one transistor onde onde transistor balake aagtidre antaha circuit na naavu single stage amplifier anta heltivi. That means stage of the amplifier is determined by number of transistors used for amplifying in that circuit. So yavado ond circuit alli adu eshtu stage amplifier anta determine agod hege anta andre aa circuit alli eshtu transistor galu amplification ana perform martide annodara mele amplifier na yav amplifier yav stage annodanna determine maadabahudu. So idu aadmele in single stage amplifiers there are three types. One is CB amplifier, second one is CC amplifier, last one is last and the important one is CE amplifier. CB amplifier means common base amplifier, CC amplifier means common collector amplifier, CE amplifier means common emitter amplifier. Now let us study one by one in detail. One by one na detail alli now nortta hogana. Let me start our discussion in this concept from CB amplifier, single stage CB amplifier or common base amplifier. Common base amplifier. As the name itself says that the given circuit is what we are going to discuss is about common base amplifier. Common base amplifier means the base of the transistor used in this circuit is made common between input and output. Input matte output gala madhyadalli base anna common agi use madirtare. So hagagi idanna common base amplifier anta karadru. So common base amplifier idike yak ee tara hesaru karadru antandre because illi common base configuration transistor operates in common base configuration. Transistor common base configuration alli operate aagtirutte hagagi idike common base amplifier anta karitare. In case of common base configuration, base is grounded and it is shared between both input and output. Input signal or input current is given to emitter terminal and output current is taken from collector terminal, and input voltage is applied between emitter base junction and output voltage is taken from collector base junction. Let us see how the circuit is being constructed. Circuit hey construct agutte anadanna nortta hogana ee tara irutte. So let me take a npn transistor. Ond npn transistor na tagoltini. So idu emitter terminal of the npn transistor. This is base terminal and this is collector
ಟರ್ಮಿನಲ್. ಸೊ ಇದನ್ನ ಹೀಗೆ ಬರ್ರಿ, ಹೀಗೇನು ಟ್ರಾನ್ಸಿಸ್ಟರ್ ಬಿಡ್ಬೋದು, ಬೇಕಾದ್ರೆ ಇದಕ್ಕೊಂದು ಸರ್ಕಲ್ನ ಕೂಡ ಹೀಗೆ ಹಾಕ್ಬೋದು. ಸೊ ದಟ್ ಈಸ್ ಆಪ್ಷನಲ್, ಆ ಸರ್ಕಲ್ ಬರೆಯೋದು ಆಪ್ಷನಲ್ಲು, ಆಯ್ತಾ. ಸೊ ಓಕೆ, ಸೊ ಇದು ಆದಮೇಲೆ ನೋಡ್ತಾ ಹೋಗೋಣ ಸರ್ಕ್ಯೂಟ್ ಹೇಗಿರುತ್ತಿದ್ದು ಅಂತ. ಸೊ ದಿಸ್ ಈಸ್ ಬೇಸ್ ಆ್ಯಂಡ್ ದಿಸ್ ಈಸ್ ಕಲೆಕ್ಟರ್, ದಿಸ್ ಈಸ್ ಎಮಿಟರ್, ಆಯ್ತಲ್ಲ. ಸೊ ಇದರಲ್ಲಿ ಎನ್ ಪಿ ಎನ್ ಟ್ರಾನ್ಸಿಸ್ಟರ್, ದಿಸ್ ಈಸ್ ಎನ್ ಎಮಿಟರ್, ಪಿ ಬೇಸ್, ಎನ್ ಕಲೆಕ್ಟರ್, ಈ ಥರ ಇದೆ. ಸೊ ಇದರಲ್ಲಿ ನಾನು ಹೇಳಿದೆ ಬೇಸ್ ಈಸ್ ಗ್ರೌಂಡೆಡ್ ಅಂತ. ಬೇಸ್ ಈಸ್ ಗ್ರೌಂಡೆಡ್ ಆ್ಯಂಡ್ ಇಟ್ ಈಸ್ ಶೇರ್ಡ್, ಇಟ್ ಈಸ್ ಶೇರ್ಡ್ ಬಿಟ್ವೀನ್ ಬೋತ್ ಇನ್ಪುಟ್ ಆ್ಯಂಡ್ ಔಟ್ಪುಟ್. ಆ್ಯಂಡ್ ಇನ್ಪುಟ್ ಈಸ್ ಗಿವನ್ ಟು ಎಮಿಟರ್ ಟರ್ಮಿನಲ್, ಇನ್ಪುಟ್ ಕರೆಂಟ್ ಈಸ್ ಅಪ್ಲೈಡ್, ಈಸ್ ಗಿವನ್ ಟು ಎಮಿಟರ್ ಟರ್ಮಿನಲ್, ಕಲೆಕ್ಟರ್ ಕರೆಂಟ್ ಔಟ್ಪುಟ್ ಈಸ್ ಟೇಕನ್ ಫ್ರಮ್ ಕಲೆಕ್ಟರ್ ಟರ್ಮಿನಲ್. ನೋಡ್ತಾ ಹೋಗೋಣ. ಇನ್ಪುಟ್ ವೋಲ್ಟೇಜ್ ಈಸ್ ಅಪ್ಲೈಡ್ ಬಿಟ್ವೀನ್ ಎಮಿಟರ್ ಆ್ಯಂಡ್ ಬೇಸ್, ಔಟ್ಪುಟ್ ವೋಲ್ಟೇಜ್ ಈಸ್ ಟೇಕನ್ ಫ್ರಮ್ ಕಲೆಕ್ಟರ್ ಆ್ಯಂಡ್ ಬೇಸ್. ಸೊ ಹಾಗಾದ್ರೆ ಹೇಗಿರುತ್ತೆ ನೋಡ್ತಾ ಹೋಗೋಣ. ಸೊ ಲೆಟ್ ಮೀ this is C1, that is coupling coupling capacitor 1. This is also a coupling capacitor C2. This is input source. Let me write it as V subscript in, V in, V in. And here we measure the output voltage. This is V naught. And along with this, we need to give the biasing voltage. Namige biasing voltage ne naavu apply madbekagutte. Ellige apply madbeku? Let us see. Ha. This is minus VEE. ಯಾಕೆ ಅಂತಂದರೆ, ಬಿಕಾಸ್ ಹಿಯರ್ ಐ ಆಮ್ ಅಪ್ಲೈಯಿಂಗ್ ಬಯಾಸಿಂಗ್ ವೋಲ್ಟೇಜ್ ಟು ದ ಎಮಿಟರ್ ಟರ್ಮಿನಲ್, ಎಮಿಟರ್ ಟರ್ಮಿನಲ್ಗೆ ಅಪ್ಲೈ ಮಾಡ್ತಾ ಇದ್ದೀನಿ. ಹಾಗಾಗಿ VEE, ದಟ್ ಟು ಐ ಆಮ್ ಕನೆಕ್ಟಿಂಗ್ ದ ಎಮಿಟರ್ ಟರ್ಮಿನಲ್ ಟು ದ ನೆಗೆಟಿವ್ ಟರ್ಮಿನಲ್ ಆಫ್ ದಿ ಬ್ಯಾಟ್ರಿ, ನೆಗೆಟಿವ್ ಟರ್ಮಿನಲ್ ಆಫ್ ದಿ ಬ್ಯಾಟ್ರಿಗೆ ಹಾಕಿದ್ದೀನಿ. ಹಾಗಾಗಿ ಮೈನಸ್ VEE ಅಂತ ಕರೆದೆ. ಸೊ ಅಲಾಂಗ್ ವಿತ್ ದಟ್ ಐ ನೀಡ್ ಒನ್ ಮೋರ್ ಬ್ಯಾಟ್ರಿ ಹಿಯರ್, ಇಲ್ಲೊಂದು ಬ್ಯಾಟ್ರಿ ಬೇಕಾಗುತ್ತೆ. ಸೊ ಇದಕ್ಕೆ ನಾನು ಪ್ಲಸ್ ವಿ ಸಿ ಸಿ ಅಂತ ಕರ್ಕೊಂಡೆ. ಈ ರೆಸಿಸ್ಟರ್ಗೆ ಐ ಕಾಲ್ ದಿಸ್ ರೆಸಿಸ್ಟರ್ ಆಸ್ ಆರ್ ಇ ಆ್ಯಂಡ್ ದಿಸ್ ರೆಸಿಸ್ಟರ್ ಆಸ್ ಆರ್ ಸಿ. ಈ ಥರ ಎಮಿಟರ್ ರೆಸಿಸ್ಟರ್, ಸಿನ್ಸ್ ಇಟ್ ಈಸ್ ಸಿನ್ಸ್ ದ ರೆಸಿಸ್ಟರ್ ಈಸ್ ಕನೆಕ್ಟೆಡ್ ಟು ಎಮಿಟರ್ ಟರ್ಮಿನಲ್ ಆಫ್ ದ ಟ್ರಾನ್ಸಿಸ್ಟರ್, ವಿ ಕಾಲ್ ಇಟ್ ಆಸ್ ಆರ್ ಇ. ಆ್ಯಂಡ್ ಸಿನ್ಸ್ ದಿಸ್ ರೆಸಿಸ್ಟರ್ ಇಸ್ ಕನೆಕ್ಟೆಡ್ ಟು ಕಲೆಕ್ಟರ್ ಟರ್ಮಿನಲ್, ವಿ ಕಾಲ್ ಇಟ್ ಆಸ್ ಆರ್ ಸಿ. ದ ಇನ್ಪುಟ್ ವೋಲ್ಟೇಜ್ ಈಸ್ ವಿ ಬಿ ಇ, ವಿ ಬಿ ಇ ಈಸ್ ದ ಬೇಸ್ ಎಮಿಟರ್ ವೋಲ್ಟೇಜ್. ಆ್ಯಂಡ್ ದ ಔಟ್ಪುಟ್ ವೋಲ್ಟೇಜ್ ಈಸ್, ಔಟ್ಪುಟ್ ವೋಲ್ಟೇಜ್ ಈಸ್ ದಿಸ್ ಒನ್ ವಿ ಸಿ ಬಿ. ವಿ ಸಿ ಬಿ ಈಸ್ ದ ಔಟ್ಪುಟ್ ವೋಲ್ಟೇಜ್, ವಿ ಸಿ ಬಿ ಔಟ್ಪುಟ್ ವೋಲ್ಟೇಜ್ ನಮಗೆ ಆಗಿರುತ್ತೆ. ನೋಡ್ತಾ ಹೋಗೋಣ. ಲೆಟ್ ಅಸ್ ಸಿ, ಸಿ ದಿಸ್ ಈಸ್ ದ ಕನ್ಸ್ಟ್ರಕ್ಷನ್. ಸೊ ಇಲ್ಲಿ ನೋಡ್ತಾ ಹೋಗೋಣ ಇದು ಯಾವ ಥರ ಕನ್ಸ್ಟ್ರಕ್ಷನ್ ಹೇಗಿದೆ ಅನ್ನೋದು ಒಂದ್ಸಲ ಎಕ್ಸ್ಪ್ಲೈನ್ ಮಾಡ್ತೀನಿ. ಲೆಟ್ ಅಸ್ ಸಿ. ಫಾರ್ ಅ ಟ್ರಾನ್ಸಿಸ್ಟರ್ ಟು ಬಿ ಎನ್ ಆಂಪ್ಲಿಫೈಯರ್, ಇಟ್ಸ್ ಎಮಿಟರ್ ಬೇಸ್ ಜಂಕ್ಷನ್ ಶುಡ್ ಬಿ ಫಾರ್ವರ್ಡ್ ಬಯಾಸ್ಡ್. ಹಿಯರ್ ಲುಕ್ ಅಟ್ ಹಿಯರ್, ದಿಸ್ ಈಸ್ ದ ಎಮಿಟರ್ ಬೇಸ್ ಜಂಕ್ಷನ್, ದಿಸ್ ಈಸ್ ದ ಎಮಿಟರ್ ಬೇಸ್ ಜಂಕ್ಷನ್. ಎನ್ ಎಮಿಟರ್ ರೀಜನ್, ಎನ್ ಎಮಿಟರ್ ಟರ್ಮಿನಲ್ ಇಸ್ ಕನೆಕ್ಟೆಡ್ ಟು ನೆಗೆಟಿವ್ ಟರ್ಮಿನಲ್ ಆಫ್ ದಿ ಬ್ಯಾಟ್ರಿ, ಪಿ ಬೇಸ್ ಟರ್ಮಿನಲ್ ಇಸ್ ಕನೆಕ್ಟೆಡ್ ಟು ಗ್ರೌಂಡ್. ವೆನ್ ಕಂಪೇರ್ಡ್ ಟು ಗ್ರೌಂಡ್ ಟರ್ಮಿನಲ್, ವೆನ್ ಕಂಪೇರ್ಡ್ ಟು ಗ್ರೌಂಡ್, ನೆಗೆಟಿವ್ ಟರ್ಮಿನಲ್ ಆಫ್ ದಿ ಬ್ಯಾಟ್ರಿ ಇಸ್ ಅಟ್ ಲೋವರ್ ಪೊಟೆನ್ಷಿಯಲ್. ದಟ್ ಮೀನ್ಸ್ ಎನ್ ಎಮಿಟರ್ ಟರ್ಮಿನಲ್ ಇಸ್ ಕನೆಕ್ಟೆಡ್ ಟು ಲೋವರ್ ಪೊಟೆನ್ಷಿಯಲ್ ಲೋವರ್ ಪೊಟೆನ್ಷಿಯಲ್ ಆ್ಯಂಡ್ ಪಿ ಬೇಸ್ ರೀಜನ್ ಇಸ್ ಕನೆಕ್ಟೆಡ್ ಟು ಹೈಯರ್ ಪೊಟೆನ್ಷಿಯಲ್. ದಟ್ ಮೀನ್ಸ್ ಇಫ್ ವಿ ಇಮ್ಯಾಜಿನ್ ಅ ಡಯೋಡ್ ಹಿಯರ್, ಇಫ್ ವಿ ಇಮ್ಯಾಜಿನ್ ಎ ಡಯೋಡ್, ಇಲ್ಲೊಂದು ಡಯೋಡನ್ನು ಇಮ್ಯಾಜಿನೇಷನ್ ಮಾಡಿಕೊಂಡ್ರೆ ಇಲ್ಲಿ ನೀವು ಗಮನಿಸ್ಬೋದು ಡಯೋಡಿನ ಪಿ ಸೈಡು, ಡಯೋಡಿನ ಎನ್ ಸೈಡು. ಡಯೋಡ್ ಎನ್ ಸೈಡ್ ಆಫ್ ದ ಡಯೋಡ್ ಈಸ್ ಕನೆಕ್ಟೆಡ್ ಟು ನೆಗೆಟಿವ್ ಟರ್ಮಿನಲ್, ಪಿ ಸೈಡ್ ಆಫ್ ದ ಡಯೋಡ್ ಈಸ್ ಕನೆಕ್ಟೆಡ್ ಟು ಪಾಸಿಟಿವ್ ಟರ್ಮಿನಲ್. ಸೇಮ್ ಥಿಂಗ್ ಹ್ಯಾಪನ್ಸ್ ಹಿಯರ್ ಆಲ್ಸೋ. ಎನ್ ಎಮಿಟರ್ ಈಸ್ ಕನೆಕ್ಟೆಡ್ ಟು ನೆಗೆಟಿವ್ ಟರ್ಮಿನಲ್, ಪಿ ಬೇಸ್ ಈಸ್ ಕನೆಕ್ಟೆಡ್ ಟು ಗ್ರೌಂಡ್, ದಟ್ ಈಸ್ ಹೈಯರ್ ಪೊಟೆನ್ಷಿಯಲ್.
ಗ್ರೌಂಡ್ ಹೈಯರ್ ಪೊಟೆನ್ಷಿಯಲ್ ಅಂದರೆ ವಿತ್ ರೆಸ್ಪೆಕ್ಟ್ ಟು ನೆಗೆಟಿವ್ ಟರ್ಮಿನಲ್ ಗ್ರೌಂಡ್ ಹೈಯರ್ ಪೊಟೆನ್ಷಿಯಲ್ ಅಲ್ಲಿ ಇರುತ್ತೆ. ದೇರ್ ಫೋರ್ ಎಮಿಟರ್ ಬೇಸ್ಡ್ ಜಂಕ್ಷನ್ ಆಫ್ ದ ಟ್ರಾನ್ಸಿಸ್ಟರ್ ಈಸ್ ಫಾರ್ವರ್ಡ್ ಬಯಾಸ್ಡ್. ಒಂದು ಟಾಸ್ಕ್ ಆಯಿತು, ಟ್ರಾನ್ಸಿಸ್ಟರ್ ಆಂಪ್ಲಿಫೈಯರ್ ಆಗಲಿಕ್ಕೆ ಏನು ಬೇಕಿತ್ತು? ಫಸ್ಟ್ ಟಾಸ್ಕು ಎಮಿಟರ್ ಬೇಸ್ಡ್ ಜಂಕ್ಷನ್ ಫಾರ್ವರ್ಡ್ ಬಯಾಸ್ ಆಗಬೇಕಿತ್ತು, ಅದು ಆಯಿತು. ನಾವು ಲೆಟಸ್ ಸಿ ದ ಕಲೆಕ್ಟರ್ ಬೇಸ್ಡ್ ಜಂಕ್ಷನ್. ಕಲೆಕ್ಟರ್ ಬೇಸ್ಡ್ ಜಂಕ್ಷನ್ ಶುಡ್ ಬಿ ರಿವರ್ಸ್ ಬಯಾಸ್ಡ್. ಕಲೆಕ್ಟರ್ ಬೇಸ್ಡ್ ಜಂಕ್ಷನ್ ರಿವರ್ಸ್ ಬಯಾಸ್ ಆಗಬೇಕಾಗಿರುತ್ತೆ. ಸೊ ಇಲ್ಲೂ ಕೂಡ ಒಂದು ಡಯೋಡನ್ನ ಇಮ್ಯಾಜಿನೇಷನ್ ಮಾಡಿಕೊಂಡ್ರೆ, ಸೊ ಇಲ್ಲಿ ನೋಡ್ಕೊಳ್ಳಿ, ಎನ್ ಪಿ ಎನ್ ಟ್ರಾನ್ಸಿಸ್ಟರ್ ಅಲ್ವಾ, ಸೊ ಇಲ್ಲಿ ಒಂದು ಡಯೋಡನ್ನ ಇಮ್ಯಾಜಿನೇಷನ್ ಮಾಡ್ಕೋತೀನಿ. ಈ ಥರ ಒಂದು ಡಯೋಡನ್ನ ಇಮ್ಯಾಜಿನೇಷನ್ ಮಾಡ್ಕೊಂಡು ಬರ್ಕೊಂಡೆ. ಇಲ್ಲಿ ನೋಡಿ, ಎನ್ ಕಲೆಕ್ಟರ್ ರೀಜನ್, ದಟ್ ಈಸ್ ನೆಗೆಟಿವ್ ಟರ್ಮಿನಲ್ ಆಫ್ ದಿ ಡಯೋಡ್ ಈಸ್ ಕನೆಕ್ಟೆಡ್ ಟು ಪಾಸಿಟಿವ್ ಟರ್ಮಿನಲ್ ಆಫ್ ದಿ ಬ್ಯಾಟ್ರಿ. ಎನ್ ಕಲೆಕ್ಟರ್ ರೀಜನ್ ಈಸ್ ಕನೆಕ್ಟೆಡ್ ಟು ಪಾಸಿಟಿವ್ ಟರ್ಮಿನಲ್ ಆಫ್ ದಿ ಬ್ಯಾಟ್ರಿ. ಪಿ ಬೇಸ್ ರೀಜನ್ ಈಸ್ ಕನೆಕ್ಟೆಡ್ ಟು ಗ್ರೌಂಡ್ ಟರ್ಮಿನಲ್. ಪ್ರೀವಿಯಸ್ ಕೇಸಲ್ಲಿ ಏನಾಗಿತ್ತು ಅಂದರೆ, ಈ ಬೇಸು ಎಮಿಟರ್ಗಿಂತ ಹೈಯರ್ ಪೊಟೆನ್ಷಿಯಲಲ್ಲಿತ್ತು. ಆದರೆ ಈ ಕಂಡೀಷನಲ್ಲಿ ಏನಾಗುತ್ತೆ, ವೆನ್ ಕಂಪೇರ್ ಟು ಕಲೆಕ್ಟರ್, ಬೇಸ್ ಈಸ್ ಕನೆಕ್ಟೆಡ್ ಟು ಲೋವರ್ ಪೊಟೆನ್ಷಿಯಲ್ ರೀಜನ್. ಯಾಕೆ? ಕಲೆಕ್ಟರು ಪಾಸಿಟಿವ್ ವೋಲ್ಟೇಜು, ಗ್ರೌಂಡು ಅದು ಝೀರೋ. ಸೊ ಹಾಗಾಗಿ ಬೇಸ್ ಈಸ್ ಕನೆಕ್ಟೆಡ್ ಟು ಗ್ರೌಂಡ್, ಕಲೆಕ್ಟರ್ ಈಸ್ ಕನೆಕ್ಟೆಡ್ ಟು ಪಾಸಿಟಿವ್. ಸೊ ಹಾಗಾಗಿ ಏನಾಗ್ತಾ ಇದೆ ಅಂತಂದರೆ, ಇದು ಯಾವ ಥರ ಕಾಣುತ್ತೆ ಅಂತ ಅಂದರೆ, ಈ ಡಯೋಡಿನ ನೆಗೆಟಿವ್ ಟರ್ಮಿನಲ್ಲು ಪಾಸಿಟಿವ್ ಟರ್ಮಿನಲ್ ಆಫ್ ದಿ ಬ್ಯಾಟ್ರಿಗೂ, ಡಯೋಡಿನ ಪಾಸಿಟಿವ್ ಟರ್ಮಿನಲ್ಲು ನೆಗೆಟಿವ್ ಟರ್ಮಿನಲ್ ಆಫ್ ದಿ ಬ್ಯಾಟ್ರಿಗೂ ಕನೆಕ್ಟ್ ಆದ ಹಾಗೆ ಇದು ಕಾಣ್ತದೆ. ಇಟ್ ಅಪಿಯರ್ಸ್ ಲೈಕ್ ದಟ್. ಸೊ ಹಾಗಾಗಿ ಏನಾಗುತ್ತೆ ಅಂದರೆ, ಸಿನ್ಸ್ ಎನ್ ಕಲೆಕ್ಟರ್ ಈಸ್ ಕನೆಕ್ಟೆಡ್ ಟು ಪಾಸಿಟಿವ್ ಟರ್ಮಿನಲ್ ಆಫ್ ದಿ ಬ್ಯಾಟ್ರಿ, ಪಿ ಬೇಸ್ ಈಸ್ ಕನೆಕ್ಟೆಡ್ ಟು ಗ್ರೌಂಡ್, ದಿಸ್ ಕಲೆಕ್ಟರ್ ಬೇಸ್ ಡಯೋಡ್ ಆರ್ ಕಲೆಕ್ಟರ್ ಬೇಸ್ ಜಂಕ್ಷನ್ ಈಸ್ ರಿವರ್ಸ್ ಬಯಾಸ್ಡ್. ಕಲೆಕ್ಟರ್ ಬೇಸ್ ಜಂಕ್ಷನ್ ಏನಾಗುತ್ತೆ? ರಿವರ್ಸ್ ಬಯಾಸ್ ಆಗುತ್ತೆ. ದೇರ್ ಫೋರ್ ಟ್ರಾನ್ಸಿಸ್ಟರ್ ಈಸ್ ಇನ್ ಆಕ್ಟಿವ್ ಮೋಡ್. ಟ್ರಾನ್ಸಿಸ್ಟರ್ ಏನಾಗಿದೆ? ಆಕ್ಟಿವ್ ಮೋಡಲ್ಲಿದೆ. ಸಿನ್ಸ್ ಟ್ರಾನ್ಸಿಸ್ಟರ್ ಈಸ್ ಇನ್ ಆಕ್ಟಿವ್ ಮೋಡ್, ಇಟ್ ಈಸ್ ಸಫಿಷಿಯಂಟ್ ಫಾರ್ ಅಸ್ ಟು ಯೂಸ್ ಇಟ್ ಆಸ್ ಅ ಆಂಪ್ಲಿಫೈಯರ್. ಇದನ್ನ ಆಂಪ್ಲಿಫೈಯರ್ ಆಗಿ ಬಳಸಲಿಕ್ಕೆ ನಮಗೆ ಬೇಕಾದಷ್ಟು ಆಯಿತು. ಸೊ ಈಗ ನೌ ಟ್ರಾನ್ಸಿಸ್ಟರ್ ಈಸ್ ಇನ್ ಆಕ್ಟಿವ್ ಮೋಡ್ ಆ್ಯಂಡ್ ಇಟ್ ಕ್ಯಾನ್ ಬಿ ಯೂಸ್ಡ್ ಆಸ್ ಅ ಆಂಪ್ಲಿಫೈಯರ್. ನೌ ಸಿ ದೀಸ್ ಟೂ ರೆಸಿಸ್ಟರ್ಸ್, these two resistors limits the flow of current. We need a biasing voltage. ಈ ವಿ ಸಿ ಸಿ ಇರ್ಬೋದು, ವಿ ಇ ಇರ್ಬೋದು, ಅಲ್ಲಿಂದ ಬೇಕಾಗಿರೋದು ನಮಗೆ ಬಯಾಸಿಂಗ್ ವೋಲ್ಟೇಜ್. ಸೊ ಇಲ್ಲಿಂದ ರೆಸಿಸ್ಟರ್ ಕನೆಕ್ಟ್ ಮಾಡಲಿಲ್ಲ ಅಂದರೆ ಸಡನ್ನಾಗಿ ಕರೆಂಟ್ ಫ್ಲೋ ಆಗುತ್ತೆ, ಟ್ರಾನ್ಸಿಸ್ಟರ್ ಮೇ ಡ್ಯಾಮೇಜ್. ಸೊ ಟು ಅವಾಯ್ಡ್ ದಟ್ ವಿ ಹ್ಯಾವ್ ಕನೆಕ್ಟೆಡ್ ಟೂ ರೆಸಿಸ್ಟರ್ಸ್ ವಿಚ್ ಆರ್ ಕರೆಂಟ್ ಲಿಮಿಟಿಂಗ್ ರೆಸಿಸ್ಟರ್ಸ್. ಅವು ಕರೆಂಟ್ ಲಿಮಿಟಿಂಗ್ ರೆಸಿಸ್ಟರ್ಸ್. ಸಿನ್ಸ್ ದಿಸ್ ಈಸ್ ಕನೆಕ್ಟೆಡ್ ಟು ಕಲೆಕ್ಟರ್ ಟರ್ಮಿನಲ್, ವಿ ಕಾಲ್ ಇಟ್ ಆಸ್ ಕಲೆಕ್ಟರ್ ರೆಸಿಸ್ಟರ್ ಆರ್ ಸಿ. ಸಿನ್ಸ್ ಇಟ್ ಈಸ್ ಕನೆಕ್ಟೆಡ್ ಟು ಎಮಿಟರ್, ವಿ ಕಾಲ್ ಇಟ್ ಆಸ್ ಎಮಿಟರ್ ರೆಸಿಸ್ಟರ್ ಆರ್ ಇ. ಈ ಥರ ಹೆಸರು ಕೊಟ್ಟಿರುವಂಥದ್ದು. ನೌ ವಿ ಹ್ಯಾವ್ ಟೂ ಕೆಪಾಸಿಟರ್ಸ್ ಹಿಯರ್, C1 and C2. ದೀಸ್ ಟೂ ಕೆಪಾಸಿಟರ್ಸ್ ಆರ್ ಆಲ್ಸೋ ನೋನ್ ಆಸ್ ಕಪ್ಲಿಂಗ್ ಕೆಪಾಸಿಟರ್ಸ್. ಅವನ್ನ ಕಪ್ಲಿಂಗ್ ಕೆಪಾಸಿಟರ್ಸ್ ಅಂತ ಕೂಡ ಕರೀತಾರೆ. ಆದರೆ ಇದು ಕಪ್ಲಿಂಗ್ ಮಾಡಲಿಕ್ಕೂ ಆಗುತ್ತೆ. ಇಲ್ಲಿ ಪರ್ಪಸ್ ಏನು ಅಂತ ಅಂದರೆ, ಡಿ ಸಿ ಕರೆಂಟ್, ಇಲ್ಲಿಂದ ಏನು ಕರೆಂಟ್ ಫ್ಲೋ ಆಗುತ್ತೆ, ಇಲ್ಲಿಂದ ಫ್ಲೋ ಆಗುವಂಥ ಕರೆಂಟ್, ಏನು ಎಮಿಟರಿಂದ ಒಂದು ಕರೆಂಟ್ ಫ್ಲೋ ಆಗುತ್ತೆ, ಮತ್ತು ಕಲೆಕ್ಟರಿಂದ ಏನು ಇಲ್ಲಿ ವಿ ಸಿ ಸಿಯಿಂದ ಕಲೆಕ್ಟರ್ಗೆ ಒಂದು ಕರೆಂಟ್ ಫ್ಲೋ ಆಗುತ್ತೆ. ಸೊ ಆ ಕರೆಂಟ್ಗಳು, ಸಪೋಸ್ ಇಲ್ಲಿ ಎಮಿಟರ್ ರೀಜನ್ನಿಂದ ಒಂದು ಕರೆಂಟು ಮೈನಸ್ ವಿ ಈಗ ಫ್ಲೋ ಆಗ್ತಾ ಇದ್ರೆ ಕನ್ವೆನ್ಷನಲ್ ಕರೆಂಟು, ಆ ಕನ್ವೆನ್ಷನಲ್ ಕರೆಂಟು ಇದೇ ಪಾತ್ರಲ್ಲೇ ಫ್ಲೋ ಆಗಬೇಕು. ಡಿ ಸಿ ಕನ್ವೆನ್ಷನಲ್ ಕರೆಂಟ್, ಐ ಆಮ್ ಸ್ಪೀಕಿಂಗ್ ಅಬೌಟ್ ಡಿ ಸಿ ಕನ್ವೆನ್ಷನಲ್ ಕರೆಂಟ್. ದಟ್ ಶುಡ್ ಫ್ಲೋಸ್, ದಟ್ ಕನ್ವೆನ್ಷನಲ್ ಕರೆಂಟ್ ಮಸ್ಟ್ ಫ್ಲೋ ಫ್ರಮ್ ಎಮಿಟರ್ ಟು ಮೈನಸ್ ವಿ ಇ, ಎಮಿಟರಿಂದ ಮೈನಸ್ ವಿ ಈಗ ಅದು ಫ್ಲೋ ಆಗಬೇಕು. ಅದು ಯಾವುದೇ ಕಾರಣಕ್ಕೂ ಇಲ್ಲಿ ಸಿ ಆರ್ ಇಲ್ಲೇನು ಫಂಕ್ಷನ್ ಜನರೇಟರ್ ಕೊಟ್ಟಿರ್ತೀವಿ, ಆ ಫಂಕ್ಷನ್ ಜನರೇಟರ್ ಕಡೆಗೆ ಬರಬಾರ್ದು. ಸೊ ಅದು ಡಿ ಸಿ ಕರೆಂಟ್ ಫಂಕ್ಷನ್ ಜನರೇಟರ್ಗೆ ಬರಬಾರ್ದು ಅಂತಂದರೆ, ಡಿ ಸಿನ ಬ್ಲಾಕ್ ಮಾಡಲಿಕ್ಕೆ ಏನು ಮಾಡಿದ್ದೀವಿ? ವಿ ಹ್ಯಾವ್ ಕನೆಕ್ಟೆಡ್ ದ ಕೆಪಾಸಿಟರ್. ಸಿಮಿಲರ್ಲಿ ಹಿಯರ್ ಆಲ್ಸೋ ದ ಕರೆಂಟ್ ಫ್ಲೋಯಿಂಗ್ ಫ್ರಮ್ ಪ್ಲಸ್ ವಿ ಸಿ ಸಿ ಸೋರ್ಸ್ ಪ್ಲಸ್ ವಿ ಸಿ ಸಿ ಇಟ್ ಮಸ್ಟ್ ಫ್ಲೋ ಟು ಕಲೆಕ್ಟರ್ ರೀಜನ್. ಇಟ್ ಶುಡ್ ನಾಟ್ ರೀಚ್ ದ ಔಟ್ಪುಟ್ ಲೋಡ್ ಆರ್ ಸಿ ಆರ್ ಓ. ಇಲ್ಲೇನು ಸಿ ಆರ್ ಓ ಏನು ಕನೆಕ್ಟ್ ಮಾಡಿರ್ತೀವಿ ಅದಕ್ಕೆ ಡಿ ಸಿ ಹೋಗಬಾರ್ದು, ಅದು ಈ ಕಡೆನೇ ಫ್ಲೋ ಆಗಬೇಕು. ಇಲ್ಲಿಂದ ಬರೋವಂಥ ಕರೆಂಟು ಡಿ ಸಿ ಕರೆಂಟ್ ಈ ಕಡೆಗೆ ಫ್ಲೋ ಆಗಬೇಕು. ಸೊ ಹಾಗಾಗಿ ಆ ಕರೆಂಟ್ ಈ ಕಡೆ ಫ್ಲೋ ಆಗ್ಬೋದು, ಡಿ ಸಿ ಕರೆಂಟ್ ಈ ಸೈಡಿಗೆ ಫ್ಲೋ ಆಗಬಾರ್ದು. ಡಿ ಸಿನ ಬ್ಲಾಕ್ ಮಾಡಲಿಕ್ಕಾಗಿ ಇಲ್ಲಿ ಕೆಪಾಸಿಟರ್ನ ನಾವು ಕನೆಕ್ಟ್ ಮಾಡಿರ್ತೀವಿ. ಸೊ ಈ ಥರ ದಿಸ್ ಈಸ್ ದ ಕನ್ಸ್ಟ್ರಕ್ಷನ್ ಆಫ್ ಸಿ ಬಿ ಆಂಪ್ಲಿಫೈಯರ್. ನಾವು ಲೆಟ್ ಅಸ್ ಸಿ ಹೌ ದಿಸ್ ಸಿ ಬಿ ಆಂಪ್ಲಿಫೈಯರ್ ವರ್ಕ್ಸ್. ಈ ಸಿ ಬಿ ಆಂಪ್ಲಿಫೈಯರು ಹೇಗೆ ವರ್ಕ್ ಆಗುತ್ತೆ? ಸೊ ವರ್ಕಿಂಗ್ ಆಫ್ ಸಿ ಬಿ ಆಂಪ್ಲಿಫೈಯರ್ ಕೆನ್ ಬಿ ಎಕ್ಸ್ಪ್ಲೈನ್ಡ್ ಇನ್ ಟೂ ಸ್ಟೆಪ್ಸ್. ಒನ್ ಈಸ್ ಡ್ಯೂರಿಂಗ್ ದ ಪಾಸಿಟಿವ್ ಹಾಫ್ ಆಫ್ ದ ಇನ್ಪುಟ್ ಎ ಸಿ ಸೈಕಲ್,
and second one is during the negative half of the input AC cycle. So erdu step alli idra working na explain martta hogbodu. So aduk hogodkinta munche, so idu illi erdu term erdu things we should remember two things. One is for a CB amplifier, output current is collector current IC. See, this output current IC, this illi IC enagirutte andre IC is equal to alpha IE agirutte. Idu hege bantu anta andre alpha is equal to IC divided by IE. This is known as common base current gain. Common base current gain inda ee equation bande. We should know the equation of output current, that is IC is equal to alpha IE. Idon namage gotirbeku. Jothege output voltage V naught anta nav en barkondidivi, aa VO anta en barthidivi, adu en agirutte antandre VO is almost equal to VCB athava is equal to VCB antane karkolana. So iga navu ಇಲ್ಲಿಗೆ ಕೆ ವಿ ಎಲ್ ನ ಅಪ್ಲೈ ಮಾಡಿದ್ರೆ ಅಂದರೆ ಈ ಇಲ್ಲಿಂದ ಹಿಡಿದ್ಬಿಟ್ಟು ಈ ಎಂಟೈರ್ ಈ ಪೋರ್ಷನ್ಗೆ ನಾವು ಕೆ ವಿ ಎಲ್ನ ಅಪ್ಲೈ ಮಾಡಿದ್ರೆ ನಮಗೇನು ಈಕ್ವೇಷನ್ ಬರುತ್ತೆ ಅಂತಂದರೆ ವಿ ಸಿ ಸಿ ಕೆ ವಿ ಎಲ್ ಏನು ಹೇಳುತ್ತೆ ಕಿರ್ಚಾಫ್ಸ್ ವೋಲ್ಟೇಜ್ ಲಾ ಸೇಸ್ ದ್ಯಾಟ್ ಇನ್ ಎನಿ ಕ್ಲೋಸ್ಡ್ ಲೂಪ್ ಆಫ್ ನೆಟ್ವರ್ಕ್ ಆಲ್ಜಿಬ್ರಿಕ್ ಸಮ್ ಆಫ್ ಇ ಎಮ್ ಎಫ್ಸ್ ಈಸ್ ಈಕ್ವಲ್ ಟು ಆಲ್ಜಿಬ್ರಿಕ್ ಸಮ್ ಆಫ್ ಐ ಆರ್ ಪ್ರಾಡಕ್ಟ್ಸ್ ಐ ಆರ್ ಡ್ರಾಪ್ಸ್ ಅಂತ ಹೇಳ್ಕೋಬಹುದು. ಆಯ್ತಾ, ಅಂದರೆ ಒಂದು ಕ್ಲೋಸ್ಡ್ ಲೂಪ್ ಆಫ್ ನೆಟ್ವರ್ಕಲ್ಲಿ ಎಲ್ಲ ಇ ಎಮ್ ಎಫ್ಗಳ ಒಂದು ಆಲ್ಜಿಬ್ರಿಕ್ ಸಮ್ಮು ಎಲ್ಲ ಐ ಆರ್ ಪ್ರಾಡಕ್ಟ್ಗಳ ಆಲ್ಜಿಬ್ರಿಕ್ ಸಮ್ಮಿಗೆ ಈಕ್ವಲ್ ಆಗಿರುತ್ತೆ ಅಂತ ಒಂದು ಈಕ್ವೇಷನ್ ಬರೆದ್ರೆ ಈಕ್ವೇಷನಿನ ಲೆಫ್ಟ್ ಹ್ಯಾಂಡ್ ಸೈಡಲ್ಲಿ ಇ ಎಮ್ ಎಫ್ಗಳ ಆಲ್ಜಿಬ್ರಿಕ್ ಸಮ್ಮು, ಈಕ್ವೇಷನಿನ ರೈಟ್ ಹ್ಯಾಂಡ್ ಸೈಡಲ್ಲಿ ಐ ಆರ್ ಪ್ರಾಡಕ್ಟ್ಗಳ ಆಲ್ಜಿಬ್ರಿಕ್ ಸಮ್ ತೊಗೊಂಡ್ರೆ ಆ ಎರಡೂ ಸಮ್ಗಳೇನಾಗಿರುತ್ತೆ ಆಲ್ಜಿಬ್ರಿಕ್ ಸಮ್ ಈಕ್ವಲ್ ಆಗಿರುತ್ತೆ ಅಂತ ನೋಡ್ತಾ ಹೋಗೋಣ. ಸೊ ಈಗ ಫಸ್ಟಿಗಿರೋವಂಥದ್ದು ವಿ ಸಿ ಸಿ. ವಿ ಸಿ ಸಿ ಆದಮೇಲೆ ಇಲ್ಲಿ ಬರೋವಂಥದ್ದು ಇದು ವಿ ಸಿ ಬಿ. ವಿ ಸಿ ಬಿ ಇದು ಪ್ಲಸ್, ಇದು ಮೈನಸ್. ಸೊ ಹಾಗೇನಾಗಿರುತ್ತೆ, ಇದು ಮೈನಸ್ ವಿ ಸಿ ಬಿ ಈಸ್ ಈಕ್ವಲ್ ಟು ಐ ಆರ್ ಪ್ರಾಡಕ್ಟ್ ಬರುವಂಥದ್ದು ಒಂದೇ. ಸಪೋಸ್ ಇಲ್ಲಿ ಕಲೆಕ್ಟರ್ ಕರೆಂಟ್ ಐ ಸಿ ಫ್ಲೋ ಆಯಿತು ಅಂತ ಅಂದರೆ ಐ ಸಿ ಆರ್ ಸಿ ಅಂತ. ಆಯಿತಾ, ಈಸ್ ಈಕ್ವಲ್ ಟು ಐ ಸಿ ಆರ್ ಸಿ ಅಂತ ಆಗುತ್ತೆ. ಸೊ ಇದನ್ನು ವಿ ಸಿ ಬಿಗೆ ಈಕ್ವೇಟ್ ಮಾಡಿದ್ರೆ ಏನಾಗುತ್ತಪ್ಪ ಅಂತಂದರೆ ವಿ ಸಿ ಬಿ ಈಸ್ ಈಕ್ವಲ್ ಟು ವಿ ಸಿ ಬಿ ಈಸ್ ಈಕ್ವಲ್ ಟು ವಿ ಸಿ ಬಿ ಈಸ್ ಈಕ್ವಲ್ ಟು ವಿ ಸಿ ಸಿ ಮೈನಸ್ ಐ ಸಿ ಆರ್ ಸಿ ಅಂತ ಆಗುತ್ತೆ. ಸೊ ಔಟ್ಪುಟ್, this is the expression used to calculate the output voltage and this is the expression used to calculate the output current. So output current na calculate madlik ee equation na nodkoltivi, output voltage na calculate madlike ee equation na navu nodkoltivi. Let us see what happens. Idu yenagutte anadanna navu illi nodta hogana. Illi here we apply the input, input to the ಎಲ್ಲಿ ಇನ್ಪುಟ್ ಅಪ್ಲೈ ಮಾಡ್ತೀವಿ, ಎಮಿಟರ್ ಬೇಸ್ ಜಂಕ್ಷನ್ಗೆ ಇನ್ಪುಟ್ನ ಅಪ್ಲೈ ಮಾಡ್ತೀವಿ. ಎಮಿಟರ್ ಬೇಸ್ ಜಂಕ್ಷನ್ ಅಂತ ಹೇಳೋದಕ್ಕಿಂತ ಎಮಿಟರ್ ಬೇಸ್ ಸರ್ಕ್ಯೂಟ್ಗೆ ಇಲ್ಲಿ ನಾವು ಸಿಗ್ನಲ್ನ ಅಪ್ಲೈ ಮಾಡ್ತೀವಿ. ಸೊ ಈ ಥರ ಇದೆ, ಇದನ್ನು ನಾನು ವಿ ಇನ್ ಅಂತ ಕರ್ಕೊಳ್ತೀನಿ, ವಿ ಇನ್. ಆಯಿತಾ, ಸೊ ಲೆಟ್ ಇಟ್ ಬಿ ಟಿ, ದಿಸ್ ಈಸ್ ದ ಇನ್ಪುಟ್ ಸಿಗ್ನಲ್. ಆಯ್ತಲ್ಲ, ಡ್ಯೂರಿಂಗ್ ದ ಪಾಸಿಟಿವ್ ಹಾಫ್ ಆಫ್ ದ ಇನ್ಪುಟ್ ಸೈಕಲ್, ದಿಸ್ ಈಸ್ ದ ಪಾಸಿಟಿವ್ ಹಾಫ್ ಆಫ್ ದ ಇನ್ಪುಟ್ ಸೈಕಲ್. ಇದೇನಿದೆ, ಇದು ಪಾಸಿಟಿವ್ ಹಾಫ್ ಆಫ್ ದ ಇನ್ಪುಟ್ ಸೈಕಲ್. ಸೊ ಡ್ಯೂರಿಂಗ್ ದಟ್ ಟೈಮ್ ದಿಸ್ ಒನ್ ಬಿಕಮ್ಸ್ ವಿ ಇನ್. ಇದು ನೋಡಿ, ಇಲ್ಲಿ ಏನಾಗುತ್ತೆ, ಇದು ಪಾಸಿಟಿವ್ ಟರ್ಮಿನಲ್ ಆಗುತ್ತೆ. ದಿಸ್ ಒನ್ ಬಿಕಮ್ಸ್ ಪಾಸಿಟಿವ್ ಅಂಡ್ ದಿಸ್ ಬಿಕಮ್ಸ್ ನೆಗೆಟಿವ್. ಸೊ ಇಲ್ಲಿ ಏನಾಯಿತು ಅಂತ ಅಂದರೆ ಈ ಕಂಡೀಷನಲ್ಲಿ ನೋಡಿ, ವಿ ಇ ಏನಾಗಿದೆ, ಇದು ನೆಗೆಟಿವ್ ಇದೆ, ಇದು ವಿ ಇ ಹೌದಲ್ಲ. ಸೊ ಮೈನಸ್ ವಿ ಇ ನೆಗೆಟಿವ್, ಸೊ ಮೈನಸ್ ವಿ ಇ ಇರೋದ್ರಿಂದ ಇದು ನೆಗೆಟಿವ್, ಇದು ಪಾಸಿಟಿವ್. ಇದೇನಿದು ವಿ ಇ ಇ ಈ ಥರ ಇದೆ, ಇದು ವಿ ಇ ಸಾರಿ ವಿ ಇ ಈ ಥರ ಆಗುತ್ತೆ. ಸೊ ಇದು ವಿ ಇ ನೆಗೆಟಿವ್, ಇದು ಪಾಸಿಟಿವ್. ಸೊ ದಿಸ್ ಈಸ್ ವಿ ಇ ಈ ಥರ ಬರುತ್ತೆ. ಸೊ ಲೆಟ್ ಇಟ್ ಬಿ, ಅದು ಹಾಗೆ ಇರಲಿ. ಈಗ ಇಲ್ಲಿ ಏನಾಗುತ್ತೆ ಅಂತಂದರೆ, ಡ್ಯೂರಿಂಗ್ ದ ಪಾಸಿಟಿವ್ ಹಾಫ್ ಆಫ್ ದ ಇನ್ಪುಟ್ ಸಿಗ್ನಲ್, ಪಾಸಿಟಿವ್ ಹಾಫ್ ಆಫ್ ದ ಇನ್ಪುಟ್ ಸಿಗ್ನಲ್ ವಿ ಬಿ ಇ, ಇಲ್ಲಿ ಏನಾಗುತ್ತಪ್ಪ ಅಂತಂದರೆ ವಿ ಬಿ ಇಲ್ಲಿ ಏನಾಗುತ್ತೆ ಅಂತಂದರೆ ಸಿಗ್ನಲ್, ಇದು ಪಾಸಿಟಿವ್ ಹಾಫ್ ಆಫ್ ದ ಸಿಗ್ನಲ್ ಇಲ್ಲಿ ಇನ್ಕ್ರೀಸ್ ಆದ ಹಾಗೆ ಈ ವೋಲ್ಟೇಜು, ಇನ್ಪುಟ್ ವೋಲ್ಟೇಜ್ ಏನಿದೆ, ಇದು ಪಾಸಿಟಿವ್ ನೆಗೆಟಿವ್. ಸೊ ಇಲ್ಲಿ ಇನ್ಕ್ರೀಸ್ ಆಗ್ತಾ ಹೋದಾಗ ಈ ಪೊಟೆನ್ಷಿಯಲ್ ಡಿಫರೆನ್ಸ್ ಅಕ್ರಾಸ್ ಎಮಿಟರ್ ಬೇಸ್ ಜಂಕ್ಷನ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ದಟ್ ಮೀನ್ಸ್ ಆ್ಯಸ್ ದ ವಿ ಇನ್ ಪಾಸಿಟಿವ್ ಹಾಫ್ ಸೈಕಲ್ ಆಫ್ ದ
positive half cycle of the Vin increases, VBE also increases. So VBE increase aagta hogute. But this increasing VBE opposes minus VEE. Yaak hage illi nodkoli illi idu enagutte VEE na oppose maartta hogutte. So aga so alli enagutte anta andre adrinda aagibittu namige so emitter current reduce aagta hogutte illi aitala. So illi enagta hogutte emitter current decreases. So emitter current decreases, IE decrease aagutte. So IE decrease aagta ide anta andre enagutte ನೋಡಿ. ಸೊ ಐ ಇ ಡಿಕ್ರೀಸ್ ಆಗ್ತಾ ಹೋಗುತ್ತೆ. ಸೊ ಐ ಇ ಡಿಕ್ರೀಸ್ ಆಗ್ತಾ ಇದೆ ಅಂತ ಅಂದರೆ ಇಲ್ಲಿ ಬೀಟಾ ಐ ಇ ಕೂಡ ಡಿಕ್ರೀಸ್ ಆಗುತ್ತೆ. ಸೊ ಬೀಟಾ ಐ ಇ ಡಿಕ್ರೀಸ್ ಆಗ್ತಾ ಇದೆ ಅಂತಂದರೆ ಔಟ್ಪುಟ್ ಕಲೆಕ್ಟರ್ ಕರೆಂಟ್ ಐ ಸಿ ಕೂಡ ಡಿಕ್ರೀಸ್ ಆಗ್ತಾ ಹೋಗುತ್ತೆ. ಸೊ ಕಲೆಕ್ಟರ್ ಕರೆಂಟ್ ಡಿಕ್ರೀಸ್ ಆಯಿತು. ಸೊ ಕಲೆಕ್ಟರ್ ಕರೆಂಟ್ ಡಿಕ್ರೀಸ್ ಆಗ್ತಾ ಇದೆ ಅಂತಂದರೆ ಇಲ್ಲಿ ಏನಾಗುತ್ತೆ, ಇದು ಕೂಡ ಯಾವುದು ಐ ಸಿ ಆರ್ ಸಿ ಡಿಕ್ರೀಸ್ ಆಗ್ತಾ ಹೋಗುತ್ತೆ. ಸೊ ಐ ಸಿ ಡಿಕ್ರೀಸ್ ಆಯಿತು ಅಂತಂದರೆ ಐ ಸಿ ಇಂಟು ಆರ್ ಸಿ ಇದು ಡಿಕ್ರೀಸ್ ಆಗುತ್ತೆ. ಐ ಸಿ ಇಂಟು ಆರ್ ಸಿ ಡಿಕ್ರೀಸ್ ಆಗ್ತಾ ಇದೆ ಅಂದರೆ ಈ ಈಕ್ವೇಷನ್ ನೋಡ್ಕೊಳ್ಳಿ, ವಿ ಸಿ ಬಿ ಅಂದರೆ ಔಟ್ಪುಟ್ ವೋಲ್ಟೇಜ್ ಏನಿದೆ, ವಿ ಸಿ ಬಿ ಈಸ್ ಈಕ್ವಲ್ ಟು ವಿ ಸಿ ಸಿ ಮೈನಸ್ ಐ ಸಿ ಆರ್ ಸಿ. ನಮಗೇನಾಗ್ತಾ ಇದೆ, ಈ ಐ ಸಿ ಆರ್ ಸಿ ಏನಿದೆ ಇದು ಡಿಕ್ರೀಸ್ ಆಗ್ತಾ ಇದೆ. ಸೊ ಐ ಸಿ ಆರ್ ಸಿ ಡಿಕ್ರೀಸ್ ಆಗ್ತಾ ಇದೆ ಅಂತ ಅಂದರೆ ಆಟೋಮ್ಯಾಟಿಕಲಿ ಏನಾಗುತ್ತೆ, ವಿ ಸಿ ಬಿ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಐ ಸಿ ಆರ್ ಸಿ ಈ ಈಕ್ವೇಷನಲ್ಲಿ ಐ ಸಿ ಆರ್ ಸಿ ಡಿಕ್ರೀಸ್ ಆಗ್ತಾ ಹೋದರೆ ವಿ ಸಿ ಬಿ ಏನಾಗ್ತಾ ಹೋಗುತ್ತೆ, ಡಿಕ್ರೀಸ್ ಆಗ್ತಾ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ವಿ ಸಿ ಬಿ ವಿ ಸಿ ಬಿ ಎಷ್ಟರ ಮಟ್ಟಿಗೆ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ ಅಂದರೆ ಇಟ್ ಟ್ರೈ ಟು ಅಪ್ರೋಚಸ್ ವಿ ಸಿ ಸಿ, ವಿ ಸಿ ಸಿನ ಅಪ್ರೋಚ್ ಮಾಡೋ ಮಟ್ಟಕ್ಕದು ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಅಂದರೆ ಅಪ್ರೋಚ್ ಮಾಡಲ್ಲ ಬಟ್ ಆ ಮಟ್ಟಕ್ಕದು ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಇಟ್ ಟೆಂಡ್ಸ್ ಟುವರ್ಡ್ಸ್ ವಿ ಸಿ ಸಿ, ವಿ ಸಿ ಸಿ ಕಡೆಗೆ ಇದು ತನ್ನ ವ್ಯಾಲ್ಯೂಸನ್ನು ಇನ್ಕ್ರೀಸ್ ಮಾಡ್ತಾ ಹೋಗುತ್ತೆ. ಸೊ ಅಲ್ಲೇನಾಗುತ್ತೆ ಅಂತ ಅಂದರೆ ನೀವು ಮಿಲಿ ವೋಲ್ಟ್ಸ್ ಅಪ್ಲೈ ಮಾಡಿದ್ರೆ ಇಲ್ಲಿ ಔಟ್ಪುಟ್ ಬರೋವಂಥದ್ದು ವೋಲ್ಟ್ಸಲ್ಲಿ ನಮಗೆ ಪಾಸಿಟಿವ್ ಔಟ್ಪುಟ್ ಬರ್ತಾ ಹೋಗುತ್ತೆ. ಈ ಥರ ವಿ ಗೆಟ್ ದ ಪಾಸಿಟಿವ್ ಔಟ್ಪುಟ್ ಸೈಕಲ್. ಈ ಥರ ಒಂದು ಆ್ಯಂಪ್ಲಿಫೈಡ್ ಪಾಸಿಟಿವ್ ಔಟ್ಪುಟ್ ನಮಗಿಲ್ಲಿ ಅಪಿಯರ್ ಆಗುತ್ತೆ, ಈ ಥರ ಔಟ್ಪುಟ್ ಬರುತ್ತೆ. ಸೊ ದಿಸ್ ಈಸ್ ವಿ ನಾಟ್ ಡ್ಯೂರಿಂಗ್ ಪಾಸಿಟಿವ್ ಹಾಫ್ ಆಫ್ ದ ಇನ್ಪುಟ್ ಸೈಕಲ್. ಪಾಸಿಟಿವ್ ಹಾಫ್ ಆಫ್ ದ ಇನ್ಪುಟ್ ಸೈಕಲಲ್ಲಿ ಈ ಥರ ಔಟ್ಪುಟ್ ವೋಲ್ಟೇಜ್ ಬರುತ್ತೆ. ಸೊ ಈ ಒಂದು ಇನ್ಪುಟ್ ಮೇ ಬಿ ಇನ್ ಟರ್ಮ್ಸ್ ಆಫ್ ಮಿಲಿ ವೋಲ್ಟ್ಸ್ ಬಟ್ ಔಟ್ಪುಟ್ ವಿಲ್ ಬಿ ಇನ್ ದ ರೇಂಜ್ ಆಫ್ ವೋಲ್ಟ್ಸ್. ಔಟ್ಪುಟ್ಟು ವೋಲ್ಟ್ಸ್ ರೇಂಜಲ್ಲಿ ನಮಗೆ ಬರ್ತಾ ಹೋಗುತ್ತೆ. ಇದಾದಮೇಲೆ ಡ್ಯೂರಿಂಗ್ ದ ನೆಗೆಟಿವ್ ಹಾಫ್ ಆಫ್ ದಿ ಇನ್ಪುಟ್ ಸೈಕಲ್, ನೆಗೆಟಿವ್ ಹಾಫ್ ಆಫ್ ದಿ ಇನ್ಪುಟ್ ಸೈಕಲ್ ಅಂದರೆ ಇದು. ಈ ನೆಗೆಟಿವ್ ಹಾಫ್ ಆಫ್ ದಿ ಇನ್ಪುಟ್ ಸೈಕಲಲ್ಲಿ ಏನಾಗುತ್ತೆ ಅಂತಂದರೆ, ಸೊ ಇಲ್ಲಿ ನೋಡ್ಕೊಳ್ಳಿ, ಸೊ ದಿಸ್ ಟರ್ಮಿನಲ್ ಬಿಕಮ್ಸ್ ನೆಗೆಟಿವ್ ಆ್ಯಂಡ್ ದಿಸ್ ಬಿಕಮ್ಸ್ ಪಾಸಿಟಿವ್. ಇದು ನೆಗೆಟಿವ್ ಆಗುತ್ತೆ, ಇದು ಪಾಸಿಟಿವ್ ಆಗುತ್ತೆ. ಸೊ ಇದರಿಂದಾಗಿ ಏನಾಗುತ್ತೆ ಅಂತಂದರೆ, ಸೊ ಇಲ್ಲಿ ವಿ ಬಿ ಇ ಆಲ್ರೆಡಿ ಇಲ್ಲಿ ಏನಾಗಿದೆ ಅಂತಂದರೆ ವಿ ಬಿ ಇ ನೆಗೆಟಿವ್ ಇದೆ, ವಿ ಬಿ ಇ ಏನಾಗಿದೆ ನೆಗೆಟಿವ್. ಸೊ ಯಾಕೆ ಅಂತಂದರೆ ನೋಡಿ, ಇಲ್ಲಿ ವಿ ಬಿ ನೆಗೆಟಿವ್ ಬಂದಿರೋಂಥದ್ದು ಏನಂದರೆ ಎಮಿಟರ್ನ ನೆಗೆಟಿವ್ ಟರ್ಮಿನಲ್ ಆಫ್ ದಿ ಬ್ಯಾಟ್ರಿ ಕನೆಕ್ಟ್ ಮಾಡಿದ್ದೀವಿ, ಬೇಸು ಪಾಸಿಟಿವ್ ಅಂದರೆ ಗ್ರೌಂಡಿಗೆ ಕನೆಕ್ಟ್ ಆಗಿದೆ. ಹಾಗಾಗಿ ವಿ ಬಿ ಆಲ್ರೆಡಿ ನೆಗೆಟಿವ್ ಇತ್ತು, ಇದು ಕೂಡ ನೆಗೆಟಿವ್ ಆಗೋಯ್ತು. ಪ್ರೀವಿಯಸ್ ಕೇಸಲ್ಲಿ ಏನಾಗಿತ್ತು, ವಿ ಬಿ ನೆಗೆಟಿವ್, ಇದು ವಿ ಬಿ ನೋಡಿ ಇದು ಪಾಸಿಟಿವ್ ಇದು ನೆಗೆಟಿವ್ ಇತ್ತು. ಸೊ ಇದು ನೆಗೆಟಿವ್ ಇದು ಪಾಸಿಟಿವ್ ಆಗಿತ್ತು, ಯಾವಾಗ ಪಾಸಿಟಿವ್ ಹಾಫ್ ಸೈಕಲ್. ಹಾಗಾಗಿ ವಿ ಬಿ ವ್ಯಾಲ್ಯೂ ಕಡಿಮೆ ಆಗಿಬಿಡ್ತು, ವಿ ಬಿ ವ್ಯಾಲ್ಯೂ ಕಡಿಮೆ ಆಗಿ ಎಮಿಟರ್ ಕರೆಂಟ್ ಕಡಿಮೆ ಆಗಿತ್ತು. ಆದರೆ ಈ ಕೇಸಲ್ಲಿ ಹಂಗಿಲ್ಲ, ಈ ಕೇಸಲ್ಲಿ ಏನಾಗಿದೆ ಅಂತಂದರೆ ವಿ ಬಿ ಇ ನೆಗೆಟಿವ್ ಇದೆ, ವಿ ಬಿ ಇ ಆಲ್ರೆಡಿ ನೆಗೆಟಿವ್ ಇತ್ತು, ಈ ಥರ ಇದೆ ವಿ ಬಿ ಇ ನೆಗೆಟಿವ್ ಇದೆ ಆಯಿತಾ, ಇದು ಪಾಸಿಟಿವ್ ಆಗ್ತಾ ಇದೆ. ಸೊ ಇದು ಸಾರಿ ಇದು ಕೂಡ ನೆಗೆಟಿವ್, ಇದು ನೆಗೆಟಿವ್ ಇದು ನೆಗೆಟಿವ್ ಅಂದರೆ, ಸೊ ಎರಡೂ ಸೇಮ್ ಆಗಿರೋದ್ರಿಂದ ಇಲ್ಲೇನಾಯಿತು ಅಂತ ಅಂದರೆ ಎಮಿಟರ್ ಕರೆಂಟ್ ಇನ್ಕ್ರೀಸ್ ಆಯಿತು. ವಿ ಬಿ ಇ ವ್ಯಾಲ್ಯೂ ನೋಡಿ, ವಿ ಬಿ ಆಲ್ರೆಡಿ ನೆಗೆಟಿವ್ ಇತ್ತು, ಇದೊಂದು ನೆಗೆಟಿವ್ ಆಯಿತು. ಸೊ ಅದರಿಂದ ಏನಾಯಿತು, ಸೊ ಇಲ್ಲಿ ಇದರ ಈ ಫಾರ್ವರ್ಡ್ ಬಯಾಸ್ ಏನಿತ್ತಲ್ಲ, ಸೊ ಈ ಫಾರ್ವರ್ಡ್ ಬಯಾಸ್ ಜಾಸ್ತಿ ಆಯಿತು. ಫಾರ್ವರ್ಡ್ ಬಯಾಸ್ ಜಾಸ್ತಿ ಆಗಿದ್ದರಿಂದಾಗಿ ಎಮಿಟರ್ ಕರೆಂಟ್ ಇನ್ಕ್ರೀಸ್ ಆಯಿತು. ಸೊ ಎಮಿಟರ್ ಕರೆಂಟ್ ಇನ್ಕ್ರೀಸ್ ಆಗಿದ್ದರಿಂದಾಗಿ ಐ ಇ ನೋಡಿ, ಐ ಇ ಇನ್ಕ್ರೀಸ್ ಆಗಿದ್ದರಿಂದಾಗಿ ಆಲ್ಫಾ ಆಲ್ಫಾ ಐ ಇ ಕೂಡ ಇನ್ಕ್ರೀಸ್ ಆಗಿಬಿಡುತ್ತೆ. ಸೊ ಐ ಇ ಇನ್ಕ್ರೀಸ್ ಆಗಿದ್ದರಿಂದಾಗಿ ಐ ಇ ಇನ್ಕ್ರೀಸ್ ಆಗಿದ್ದರಿಂದಾಗಿ ಆಲ್ಫಾ ಐ ಇ ಕೂಡ ಇನ್ಕ್ರೀಸ್ ಆಯಿತು. ಆಲ್ಫಾ ಐ ಇ ಇನ್ಕ್ರೀಸ್ ಆಯಿತು ಅಂತಂದರೆ ಐ ಸಿ ವ್ಯಾಲ್ಯೂ ಇನ್ಕ್ರೀಸ್ ಆಗುತ್ತೆ. ಐ ಸಿ ವ್ಯಾಲ್ಯೂ ಇನ್ಕ್ರೀಸ್ ಆಗುತ್ತೆ ಅಂದರೆ ಈ ಟರ್ಮಲ್ಲಿ ಐ ಸಿ ಆರ್ ಸಿ ವ್ಯಾಲ್ಯೂ ಕೂಡ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಐ ಸಿ ಆರ್ ಸಿ ಎಷ್ಟು ಇನ್ಕ್ರೀಸ್ ಆಗುತ್ತೆ ಅಂದರೆ ಅದು ವಿ ಸಿ ಸಿಗಿಂತ ಜಾಸ್ತಿ ಆಗುತ್ತೆ. ಐ ಸಿ ಆರ್ ಸಿ ಇನ್ಕ್ರೀಸ್ ಆಗ್ತಾ ವಿ ಸಿ ಸಿ ವ್ಯಾಲ್ಯೂಗಿಂತ ಐ ಸಿ ಆರ್ ಸಿ ವ್ಯಾಲ್ಯೂ
ಜಾಸ್ತಿ ಆಗ್ಬಿಡುತ್ತೆ. ಸೊ ಆಗ ವಿ ಸಿ ಬಿ ವ್ಯಾಲ್ಯೂ ಏನಾಗುತ್ತೆ, ನೆಗೆಟಿವ್ ಆಗುತ್ತೆ, ವಿ ಸಿ ಬಿ ಡಿಕ್ರೀಸ್ ಆಗ್ತಾ ಹೋಗುತ್ತೆ. ಸೊ ನಮಗೆ ಇಲ್ಲಿರುವಂಥ ಮಿಲಿ ವೋಲ್ಟ್ಸ್ ನೆಗೆಟಿವ್ ಪೀಕ್ ನಮಗೆ ಇಲ್ಲಿ ಆಂಪ್ಲಿಫೈಡ್ ನೆಗೆಟಿವ್ ಪೀಕ್ ಆಗಿ ಇಲ್ಲಿ ಅಪಿಯರ್ ಆಗುತ್ತೆ. ಗೊತ್ತಾಯ್ತಲ್ಲ. ಸೊ ಈ ಥರ ಸಿ ಬಿ ಆಂಪ್ಲಿಫೈಯರು ವರ್ಕ್ ಆಗುವಂಥದ್ದು. ಅಂದರೆ ಇಲ್ಲಿ ಅಬ್ಸರ್ವ್ ಮಾಡಬೇಕಾಗಿರೋದು ಏನು ಅಂತ ಅಂದರೆ, ಇನ್ಪುಟ್ ಸಿಗ್ನಲ್ಲು ಔಟ್ಪುಟ್ ಸಿಗ್ನಲ್ ಬೋತ್ ಆರ್ ಇನ್ ಸೇಮ್ ಫೇಸ್. ಸೊ ಅದು ಸಿಗ್ನಲ್ಲಿನ ಆಂಪ್ಲಿಟ್ಯೂಡ್ ವೇರಿಯೇಷನ್ ಆಗಿದೆ. ಸಿಗ್ನಲ್ ಆಂಪ್ಲಿಟ್ಯೂಡ್, ಔಟ್ಪುಟ್ ಸಿಗ್ನಲ್ಸ್ ಆಂಪ್ಲಿಟ್ಯೂಡ್ ಈಸ್ ಇನ್ಕ್ರೀಸ್ಡ್, ಬಟ್ ಫ್ರೀಕ್ವೆನ್ಸಿ ಆಫ್ ಇನ್ಪುಟ್ ಆ್ಯಂಡ್ ಔಟ್ಪುಟ್ ಸಿಗ್ನಲ್ ದೇ ಆರ್ ಸೇಮ್, ದೇ ರಿಮೈನ್ ಸೇಮ್, ಆ್ಯಂಡ್ ಫೇಸ್ ಈಸ್ ಆಲ್ಸೋ ರಿಮೈನ್ ಸೇಮ್. ಇನ್ಪುಟ್ ಮತ್ತು ಔಟ್ಪುಟ್ ಎರಡು ಸೇಮ್ ಫೇಸಲ್ಲಿರುತ್ತೆ, ಎರಡರ ಫ್ರೀಕ್ವೆನ್ಸಿ ಸೇಮ್ ಇರುತ್ತೆ, ಆದರೆ ಚೇಂಜ್ ಆಗಿರೋಂಥದ್ದೇನು, ಎರಡರ ಆ್ಯಂಪ್ಲಿಟ್ಯೂಡ್ ಮಾತ್ರ ಇಲ್ಲಿ ಚೇಂಜ್ ಆಗಿರೋವಂಥದ್ದು. ಸೊ ನಾವು ಇದನ್ನು ಇಲ್ಲಿ ಗಮನಿಸ್ಬೋದು, ಈ ಯಾವುದರಲ್ಲಿ, ಸಿ ಬಿ ಆ್ಯಂಪ್ಲಿಫೈಯರಲ್ಲಿ ಇದನ್ನು ಅಬ್ಸರ್ವ್ ಮಾಡ್ಬೋದು. ಇನ್ನು ಈ ಸಿ ಬಿ ಆ್ಯಂಪ್ಲಿಫೈಯರ್ಗೆ ಇಲ್ಲಿ ಒಂದು ಏನಪ್ಪ ಅಂತ ಅಂದರೆ, ಇದ್ರದ್ದು ಕ್ಯಾರೆಕ್ಟರಿಸ್ಟಿಕ್ಸನ್ನು ನೋಡೋದಾದರೆ ಇಲ್ಲಿ ಏನಾಗಿರುತ್ತೆ ಅಂತ ಅಂದರೆ, ನಾವು ಇಲ್ಲಿ ಒಂದು ಈಕ್ವೇಷನ್ ಬರೆದ್ವಿ ಏನಪ್ಪ ಅಂತ ಅಂದರೆ, ಈ ಯಾವುದು ಅಂತಂದರೆ ಐ ಸಿ ಈಸ್ ಈಕ್ವಲ್ ಟು ಆಲ್ಫಾ ಐ ಇ ಅಂತ ಏನೋ ಬರೆದ್ವಿ ಈಕ್ವೇಷನ್, ಕಾಮನ್ ಬೇಸ್ ಕರೆಂಟ್ ಗೇನ್ ಅಂತ, ಅದಕ್ಕೆ ನಾನು ಹೆಸರು ಅದರ ಹೆಸರು ಅಂತ ಹೇಳಿದೆ. ಸೊ ಇದೇನಾಗಿರುತ್ತೆ ಅಂತಂದರೆ, ಇದು ಯೂಶ್ವಲಿ ಇದು ಲೆಸ್, ಇದು ಏನಿರುತ್ತಲ್ಲ ಆಲ್ಫಾ ಈಸ್ ಈಕ್ವಲ್ ಟು ಐ ಸಿ ಡಿವೈಡೆಡ್ ಬೈ ಐ ಇ, ಹೌದಲ್ವಾ? ಆಲ್ಫಾ ಅಂತ ಅಂದರೆ ಕಾಮನ್ ಬೇಸ್ ಕರೆಂಟ್ ಗೇನು. ಸೊ ಇದೇನಾಗಿರುತ್ತೆ ಅಂದರೆ, ಇದು ಲೆಸ್ ದ್ಯಾನ್ ಒನ್ ಬಂದ್ಬಿಡುತ್ತೆ, ಇದು ಲೆಸ್ ದ್ಯಾನ್ ಒನ್ ಬಂದ್ಬಿಡುತ್ತೆ. ಅಂದರೆ ಔಟ್ಪುಟ್ ಕರೆಂಟ್ ಏನಾಗಿರುತ್ತೆ ಅಂದರೆ, ಇನ್ಪುಟ್ ಕರೆಂಟ್ಗಿಂತ ಸ್ವಲ್ಪ ಮಟ್ಟಿಗೆ ಕಡಿಮೆ ಅಥವಾ ಲೆಸ್ ದ್ಯಾನ್ ಆರ್ ಈಕ್ವಲ್ ಟು ಇನ್ಪುಟ್ ಕರೆಂಟ್ ಇರುತ್ತೆ ಇಲ್ಲಿ. ಅಂದರೆ ಕರೆಂಟ್ ಆ್ಯಂಪ್ಲಿಫಿಕೇಶನ್ ಸರಿಯಾಗಿ ಆಗೋದಿಲ್ಲ. ಸೊ ಹಾಗಾಗಿ ಇದನ್ನು ವಿ ಶುಡ್ ನಾಟ್, ವಿ ಕೆನಾಟ್ ಯೂಸ್ ಇಟ್ ಆಸ್ ಅ ಕರೆಂಟ್ ಆ್ಯಂಪ್ಲಿಫೈಯರ್, ಬಟ್ ವಿ ಕ್ಯಾನ್ ಯೂಸ್ ಇಟ್ ಆಸ್ ಅ ವೋಲ್ಟೇಜ್ ಆ್ಯಂಪ್ಲಿಫೈಯರ್. ಆಯಿತಾ, ಇದು ವೋಲ್ಟೇಜ್ ಆ್ಯಂಪ್ಲಿಫೈಯರ್ ಆಗಿ ಬಳಸ್ಕೋಬೋದೇ ವಿನಃ ಇದು ಕರೆಂಟ್ ಆ್ಯಂಪ್ಲಿಫೈಯರ್ ಆಗಿ ನಾವು ಬಳಸ್ಕೊಳ್ಳಿಕ್ಕೆ ಇದು ಬರೋದಿಲ್ಲ. ಇದು ಅಪ್ಲಿಕೇಶನ್ಸಲ್ಲಿ ನೋಡ್ತಾ ಹೋಗೋಣ. ಸೊ ಇದು ಇಟ್ ಪ್ರೊಡ್ಯೂಸಸ್ ಲಾರ್ಜ್ ವೋಲ್ಟೇಜ್ ಗೈನ್, ವೋಲ್ಟೇಜ್ ಗೈನ್ ತುಂಬ ಜಾಸ್ತಿ ಕೊಡುತ್ತೆ ಇದು. ಸೊ ಎಷ್ಟದು ಲಾರ್ಜ್ ವೋಲ್ಟೇಜ್ ಗೈನ್ ಅಂತ ಅಂದರೆ, ಇಟ್ ಇಸ್ ಅಪ್ರಾಕ್ಸಿಮೇಟ್ಲಿ 1500 ಅಷ್ಟು ಅದರದ್ದು ವೋಲ್ಟೇಜ್ ಗೈನ್ ಇರುತ್ತೆ. ಸೊ ಇನ್ನು ಆದಮೇಲೆ ಇದ್ರ ಇನ್ನೊಂದು ಏನಪ್ಪ ಸ್ಪೆಷಾಲಿಟಿ ಅಂತಂದರೆ, ಇಲ್ಲಿ ನೀವು ಗಮನಿಸ್ಬೋದು ಕಲೆಕ್ಟರ್ ಬೇಸ್ ಜಂಕ್ಷನ್ ರಿವರ್ಸ್ ಬಯಾಸ್ ಅಲ್ಲಿದೆ. ಸಿನ್ಸ್ ಕಲೆಕ್ಟರ್ ಬೇಸ್ ಜಂಕ್ಷನ್, ಕಲೆಕ್ಟರ್ ಬೇಸ್ ಜಂಕ್ಷನ್ ಕಲೆಕ್ಟರ್ ಬೇಸ್ ನೆಟ್ವರ್ಕ್, ಕಲೆಕ್ಟರ್ ಬೇಸ್ ಜಂಕ್ಷನ್ ರಿವರ್ಸ್ ಬಯಾಸ್ ಅಲ್ಲಿ ಇರೋದ್ರಿಂದ ಕಲೆಕ್ಟರ್ ಬೇಸ್ ನೆಟ್ವರ್ಕಿನ ಇಂಪಡೆನ್ಸ್ ಏನಿದೆ ಅದು ತುಂಬ ಜಾಸ್ತಿ ಇರುತ್ತೆ. ದಟ್ ಮೀನ್ಸ್ ಔಟ್ಪುಟ್ ಇಂಪಡೆನ್ಸ್ ಈಸ್ ವೆರಿ ಹೈ, ಔಟ್ಪುಟ್ ಇಂಪಡೆನ್ಸ್ ಈಸ್ ವೆರಿ ಹೈ. ಎಷ್ಟು ಬರ್ಬೋದು ಅಂತಂದರೆ, ಅಪ್ರಾಕ್ಸಿಮೇಟ್ಲಿ 500 kΩ ಬರ್ಬೋದು, ಅಪ್ರಾಕ್ಸಿಮೇಟ್ಲಿ 500 kΩ ಬರ್ಬೋದು. ಇನ್ನು ಇನ್ಪುಟ್ ಇಂಪಡೆನ್ಸ್ ಈಸ್ ವೆರಿ ಲೋ. ಯಾಕೆ ಅಂತಂದರೆ, ಇಲ್ಲಿ ನೋಡ್ಕೊಳ್ಳಿ, ಇನ್ಪುಟ್ ಅಪ್ಲೈ ಮಾಡೋಂಥದ್ದು ಎಲ್ಲಿಗೆ, ಎಮಿಟರ್ ಬೇಸ್ ಜಂಕ್ಷನ್ಗೆ. ಇಲ್ಲಿ ಎಮಿಟರ್ ಬೇಸ್ ಜಂಕ್ಷನ್ ಏನಾಗಿದೆ, ಫಾರ್ವರ್ಡ್ ಬಯಾಸ್ ಆಗಿದೆ. ಸೊ ಎಮಿಟರ್ ಬೇಸ್ ಜಂಕ್ಷನ್ ಫಾರ್ವರ್ಡ್ ಬಯಾಸ್ ಆಗಿರೋದ್ರಿಂದ ಎಮಿಟರ್ ಬೇಸ್ ನೆಟ್ವರ್ಕಿನ ಇಂಪಡೆನ್ಸು ಕಡಿಮೆ ಇರುತ್ತೆ. ಸೊ ಹಾಗಾಗಿ ಲೋ ಇನ್ಪುಟ್ ಇಂಪಡೆನ್ಸ್, ಹೈ ಔಟ್ಪುಟ್ ಇಂಪಡೆನ್ಸ್ ಈಸ್ ಅಚೀವ್ಡ್ ಇನ್ ದಿಸ್ ಸರ್ಕ್ಯೂಟ್. ಎಷ್ಟು ಬರ್ಬೋದು ಹಾಗಾದರೆ ಇನ್ಪುಟ್ ಇಂಪಡೆನ್ಸ್ ಇದರದ್ದು ಅಂತ ಅಂದರೆ, 30 to 150 Ω ಬರ್ಬೋದು. ಇದು 500 kΩ ಅಲ್ಲಿ ಬಂದರೆ ಇದು ಓಮ್ಸ್ ರೇಂಜಲ್ಲಿ ಇದೆ. 30 to 150 Ω ರೇಂಜಲ್ಲಿ ಇನ್ಪುಟ್ ಇಂಪಡೆನ್ಸ್ ಇದರದ್ದು ಬರುತ್ತೆ. ಇನ್ನು ಇದರದ್ದು ಪವರ್ ಗೈನ್ ಏನಿದೆ ಅಪ್ ಟು 30 dB ಇದೆ. ಅದು ಮಾಡ್ರೇಟ್ ಪವರ್ ಗೈನ್, ಅದೇನು ಹೈ ಪವರ್ ಗೈನ್ ಅಂತ ಹೇಳೋಕ್ಕಾಗಲ್ಲ, ಇದು ಮಾಡ್ರೇಟ್ ಪವರ್ ಗೈನ್ ಆಗಿರುತ್ತೆ. ಸೊ ಇದಾದಮೇಲೆ ಇದರ ಮೇನ್ ಫೀಚರ್ ಏನಪ್ಪ ಅಂದರೆ, ಇನ್ಪುಟ್ ಆ್ಯಂಡ್ ಔಟ್ಪುಟ್ ಸಿಗ್ನಲ್ಸ್ ಆರ್ ಇನ್ ಸೇಮ್ ಫೇಸ್. ಇನ್ಪುಟ್ ಮತ್ತು ಔಟ್ಪುಟ್ ಸಿಗ್ನಲ್ ಎರಡೂ ಕೂಡ ಸೇಮ್ ಫೇಸಲ್ಲಿದೆ. ದಟ್ ಈಸ್ ದ ಮೇಜರ್, ದಟ್ ಇಸ್ ದ ಒನ್ ಅಮಂಗ್ ದ ಅಡ್ವಾಂಟೇಜ್ ಅಂತಲೂ ನಾವು ಇದನ್ನು ಹೇಳ್ಕೋಬೋದು. ಇನ್ನು ಇದನ್ನು ಅಪ್ಲಿಕೇಶನ್ ಏನು ಅಂತಂದರೆ, ಇಂಪಡೆನ್ಸ್ ಅಪ್ಲಿಕೇಶನ್ ಆಫ್ ದಿಸ್ ಸರ್ಕ್ಯೂಟ್, ಫಸ್ಟ್ ಅಪ್ಲಿಕೇಶನ್ ಈಸ್ ದಿಸ್ ಈಸ್ ಯೂಸ್ಡ್ ಆಸ್ ಅ ಆಂಪ್ಲಿಫೈಯರ್. ಇದನ್ನು ವೋಲ್ಟೇಜ್ ಆಂಪ್ಲಿಫೈಯರ್ ಆಗಿ ಬಳಸ್ತಾರೆ. ಇಟ್ ಈಸ್ ಯೂಸ್ಡ್ ಆಸ್ ಅ ವೋಲ್ಟೇಜ್ ಆಂಪ್ಲಿಫೈಯರ್ ಇನ್ ರೇಡಿಯೋ ಫ್ರೀಕ್ವೆನ್ಸಿ ಸರ್ಕ್ಯೂಟ್ಸ್. ರೇಡಿಯೋ ಫ್ರೀಕ್ವೆನ್ಸಿ ಸರ್ಕ್ಯೂಟ್ಸಲ್ಲಿ ವೋಲ್ಟೇಜ್ ಆಂಪ್ಲಿಫೈಯರ್ ಆಗಿ ಇದನ್ನ ಬಳಸ್ಕೊಳ್ತಾರೆ. ಹೈ ಫ್ರೀಕ್ವೆನ್ಸಿ ಸಿಗ್ನಲ್ಸ್ನ ಆಂಪ್ಲಿಫೈ ಮಾಡಲಿಕ್ಕೆ ಇದು ಒಳ್ಳೆ ಸರ್ಕ್ಯೂಟ್, ಆಯ್ತಲ್ಲ. ಸೊ ಇನ್ನೊಂದೇನು ಅಂತಂದರೆ, ದಿಸ್ ಸರ್ಕ್ಯೂಟ್ ಈಸ್ ಇಂಪಡೆನ್ಸ್ ಮ್ಯಾಚಿಂಗ್ ಸರ್ಕ್ಯೂಟ್. ಏನು, ಯಾವ ಥರ ಇಂಪಡೆನ್ಸ್ ಮ್ಯಾಚಿಂಗು? ನನ್ನ ಹತ್ರ ಎರಡು ಸರ್ಕ್ಯೂಟ್ಗಳಿದೆ. ಒಂದು ಸರ್ಕ್ಯೂಟಿನ ಔಟ್ಪುಟ್ಟನ್ನು ಇನ್ನೊಂದು ಸರ್ಕ್ಯೂಟಿಗೆ, ಇನ್ಪುಟ್ಟಿಗೆ ನಾವು ಕೊಡಬೇಕು. ಆದರೆ ಏನಾಗ್ತಿದೆ ಅಂದರೆ, ಯಾವ ಸರ್ಕ್ಯೂಟಿನ ಇನ್ಪುಟ್ ಕೊಡಬೇಕಲ್ಲ, ಯಾವ ಸರ್ಕ್ಯೂಟಿನ ತೊಗೊಂಡೋಗಿ ಇನ್ನೊಂದು ಸರ್ಕ್ಯೂಟಿಗೆ ಕನೆಕ್ಟ್ ಮಾಡಬೇಕಲ್ಲ. ಇಲ್ಲಿ ಎರಡು ಸರ್ಕ್ಯೂಟ್ ಇದೆ, ಹಿಯರ್ ಐ ಹ್ಯಾವ್ ಟೂ ಸರ್ಕ್ಯೂಟ್ಸ್. ಇದೊಂದು ಬ್ಲಾಕ್ ಡಯಾಗ್ರಾಮ್ ಬರೆದಿದ್ದೀನಿ. ಇದ್ರದ್ದು ಒಂದು ಸರ್ಕ್ಯೂಟನ್ನು ನಾನು ಈ ಕಡೆ ಮತ್ತೊಂದು ಸರ್ಕ್ಯೂಟಿಗೆ ಕನೆಕ್ಟ್ ಮಾಡಬೇಕು.
ಆದರೆ ಇಲ್ಲಿ ಏನಾಗಿದೆ ಅಂದರೆ ಇದರದ್ದು ಇದರ ಈ ಸರ್ಕ್ಯೂಟಿನ ಔಟ್ಪುಟ್ ಇಂಪಡೆನ್ಸು ತುಂಬ ಕಡಿಮೆ ಇದೆ, ಈ ಸರ್ಕ್ಯೂಟಿನ ಔಟ್ಪುಟ್ ಇಂಪಡೆನ್ಸು ತುಂಬ ಜಾಸ್ತಿ ಇದೆ. ಸೊ ಎರಡು ಸರ್ಕ್ಯೂಟ್ಗಳ ಇಂಪಡೆನ್ಸ್ ಮ್ಯಾಚ್ ಆಗಲ್ಲ, ಹಾಗಾಗಿ ನಾವು ಇದನ್ನು ಕನೆಕ್ಟ್ ಮಾಡಲಿಕ್ಕೆ ಬರೋದಿಲ್ಲ. ಸೊ ಅದಕ್ಕೆ ನಾವೇನು ಮಾಡ್ತೀವಿ ಅಂತ ಅಂದರೆ ವಿಲ್ ಮೇಕ್ ವಿಲ್ ಕನೆಕ್ಟ್ ದಿಸ್ ಸರ್ಕ್ಯೂಟ್, ಈ ಸರ್ಕ್ಯೂಟ್ನ ಮಧ್ಯೆ ಕನೆಕ್ಟ್ ಮಾಡಿಬಿಡ್ತೀವಿ. ಸೊ ಏನಾಗುತ್ತೆ, ಇದು ಲೋ ಇಂಪಡೆನ್ಸ್ ಔಟ್ಪುಟ್ ಇರೋ ಸರ್ಕ್ಯೂಟು, ಇದು ಲೋ ಇನ್ಪುಟ್ ಇಂಪಡೆನ್ಸ್ ಇರೋ ಸರ್ಕ್ಯೂಟ್. ಸೊ ಅಲ್ಲಿದಲ್ಲಿಗೆ ಇವೆರಡು ಮ್ಯಾಚ್ ಆಯಿತು. ಮತ್ತೆ ಇದರ ಈ ಸರ್ಕ್ಯೂಟ್ ಆಂಪ್ಲಿಫೈಯರ್, ಸಿ ಬಿ ಆಂಪ್ಲಿಫೈಯರ್ ಮಧ್ಯದಲ್ಲಿ ಬರೆದಿರೋದು, ಈ ಸಿ ಬಿ ಆಂಪ್ಲಿಫೈಯರ್ನ ಔಟ್ಪುಟ್ ಇಂಪಡೆನ್ಸ್ ಹೈ ಇದೆ, ಇದರ ಇನ್ಪುಟ್ ಇಂಪಡೆನ್ಸ್ ಹೈ ಇದೆ, ಹಾಗಾಗಿ ಇವೆರಡನ್ನು ಕನೆಕ್ಟ್ ಮಾಡ್ಬೋದು. ಸೊ ಇವೆರಡರ ಮಧ್ಯದಲ್ಲಿ ಇಂಪಡೆನ್ಸನ್ನು ಮ್ಯಾಚ್ ಮಾಡಲಿಕ್ಕೆ ನಾವು ಇದನ್ನು ಬಳಸ್ತೀವಿ. ಅಂದರೆ ದಿಸ್ ಸರ್ಕ್ಯೂಟ್ ಈಸ್ ಯೂಸ್ಡ್ ಟು ಮ್ಯಾಚ್ ದ ಇಂಪಡೆನ್ಸ್, ಇಂಪಡೆನ್ಸ್ ಮ್ಯಾಚ್ ಮಾಡಲಿಕ್ಕೆ ಇದನ್ನು ನಾವು ಬಳಸ್ಕೋಬಹುದು. ಆಯ್ತಲ್ಲ, ಸೊ ಇದು ದಿಸ್ ಈಸ್ ಅಬೌಟ್ ಸಿ ಬಿ ಆಂಪ್ಲಿಫೈಯರ್. ಸಿ ಬಿ ಆಂಪ್ಲಿಫೈಯರ್ ಇದರದ್ದು ಎರಡು ಥಿಂಗ್ ವಿ ಶುಡ್ ರಿಮೆಂಬರ್ ಟೂ ಥಿಂಗ್ಸ್. ಸಿ ಬಿ ಆಂಪ್ಲಿಫೈಯರ್ ಕೆನಾಟ್ ಬಿ ಯೂಸ್ಡ್ ಆ್ಯಸ್ ಅ ಕರೆಂಟ್ ಆ್ಯಂಪ್ಲಿಫೈಯರ್, ಇದನ್ನ ಕರೆಂಟ್ ಆ್ಯಂಪ್ಲಿಫೈಯರ್ ಆಗಿ ನಾವು ಬಳಸ್ಕೊಳ್ಳಿಕ್ಕೆ ಬರೋದಿಲ್ಲ. ಮತ್ತು ಅಲಾಂಗ್ ವಿತ್ ದಟ್ ವಿ ಕೆನಾಟ್ ಯೂಸ್ ದಿಸ್ ಸರ್ಕ್ಯೂಟ್, ವಿ ಯೂಶ್ವಲಿ ದಿಸ್ ಸರ್ಕ್ಯೂಟ್ ಈಸ್ ಯೂಸ್ ಇಟ್ ಈಸ್ ನಾಟ್ ಯೂಸ್ಡ್ ಲೈಕ್ ಅ ಪವರ್ ಆ್ಯಂಪ್ಲಿಫೈಯರ್, ಇದನ್ನ ಪವರ್ ಆ್ಯಂಪ್ಲಿಫೈಯರ್ ಆಗಿ ಬಳಸೋದಿಲ್ಲ. ಯಾಕೆ ಬಳಸೋದಿಲ್ಲ ಅಂತಂದರೆ ಬಿಕಾಸ್ ಇಟ್ ಹ್ಯಾಸ್ ಅ ಮಾಡ್ರೇಟ್ ಪವರ್ ಗೇನ್, ಇದು ಮಾಡ್ರೇಟ್ ಪವರ್ ಗೇನ್ ಇದೆ. ಆಯಿತಾ, ಹೈ ಪವರ್ ಗೇನ್ ನಮಗೆ ಹೈ ಪವರ್ ಗೇನ್ ಸಿಗೋದಿಲ್ಲ, ಪವರ್ ಗೇನ್ ಮಾಡ್ರೇಟ್ ಇರುತ್ತೆ. ಸೊ ಹಾಗಾಗಿ ಇದನ್ನು, ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಔಟ್ಪುಟ್ ಇಂಪಾರ್ಟೆನ್ಸ್ ತುಂಬ ಜಾಸ್ತಿ ಇರೋದ್ರಿಂದ, ಔಟ್ಪುಟ್ ಇಂಪಾರ್ಟೆನ್ಸ್ ತುಂಬ ಜಾಸ್ತಿ ಇರೋದ್ರಿಂದ ಈ ಸರ್ಕ್ಯೂಟನ್ನ ಪವರ್ ಆ್ಯಂಪ್ಲಿಫೈಯರ್ ಆಗಿ ಬಳಸೋದಕ್ಕೆ ಬರೋದಿಲ್ಲ. ಸೊ ದಿಸ್ ಈಸ್ ಅಬೌಟ್ ಸಿ ಬಿ ಆ್ಯಂಪ್ಲಿಫೈಯರ್. ನೌ ಲೆಟ್ ಅಸ್ ಮೂವ್ ಆನ್ ಟು ನೆಕ್ಸ್ಟ್ ಕಾನ್ಸೆಪ್ಟ್, ದಟ್ ಈಸ್ ಸಿ ಸಿ ಆ್ಯಂಪ್ಲಿಫೈಯರ್, ಕಾಮನ್ ಕಲೆಕ್ಟರ್ ಆ್ಯಂಪ್ಲಿಫೈಯರ್. ದ ನೇಮ್ ಇಟ್ ಸೆಲ್ಫ್ ಸೇಸ್ ದಟ್ ದ ಆ್ಯಂಪ್ಲಿಫೈಯರ್ ಆ್ಯಂಪ್ಲಿಫೈಯರ್ ಸರ್ಕ್ಯೂಟ್ ಇನ್ ವಿಚ್ ಕಲೆಕ್ಟರ್ ಟರ್ಮಿನಲ್ ಆಫ್ ದ ಟ್ರಾನ್ಸಿಸ್ಟರ್ ಈಸ್ ಶೇರ್ಡ್ ಬಿಟ್ವೀನ್ ಇನ್ಪುಟ್ ಆ್ಯಂಡ್ ಔಟ್ಪುಟ್. ಕಲೆಕ್ಟರ್ ಟರ್ಮಿನಲ್ ಏನಿದೆ ಅದನ್ನು ಇನ್ಪುಟ್ ಮತ್ತು ಔಟ್ಪುಟ್ಗಳ ಮಧ್ಯದಲ್ಲಿ ಕಾಮನ್ ಆಗಿ ಶೇರ್ ಮಾಡ್ತಾರೆ. ಇದು ನೋಡಿ, ವೈಲ್ ಎಕ್ಸ್ಪ್ಲೈನಿಂಗ್ ದಿಸ್ ಕಾನ್ಸೆಪ್ಟ್ ಐ ರೈಟ್ ಟೂ ಸರ್ಕ್ಯೂಟ್ಸ್. ಒನ್ ಸರ್ಕ್ಯೂಟ್ ಈಸ್ ದ ಆ್ಯಕ್ಚುಯಲ್ ಸರ್ಕ್ಯೂಟ್ ಆ್ಯಂಡ್ ದಟ್ ಸರ್ಕ್ಯೂಟ್ ಈಸ್ ನಾಟ್ ಗಿವನ್ ಇನ್ ಯುವರ್ ಟೆಕ್ಸ್ಟ್ ಬುಕ್, ಅದು ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಕೊಟ್ಟಿಲ್ಲ. ಆಯ್ತಲ್ಲ, ಸೊ ಹಾಗಾಗಿ ಆ ಸರ್ಕ್ಯೂಟ್ನ ಬರಿತೀನಿ, ಬರೆದ್ಬಿಟ್ಟು ಸರ್ಕ್ಯೂಟ್ನ ಎಕ್ಸ್ಪ್ಲೈನ್ ಮಾಡಿ ನಿಮಗೆ ಅದರ ಈಕ್ವಲೆಂಟ್ ಸರ್ಕ್ಯೂಟನ್ನು ಬರಿತೀನಿ. ದ ಈಕ್ವಲೆಂಟ್ ಸರ್ಕ್ಯೂಟ್ ಆಫ್ ಸಿ ಸಿ ಆ್ಯಂಪ್ಲಿಫೈಯರ್ ಈಸ್ ಮೆನ್ಷನ್ಡ್ ಇನ್ ಯುವರ್ ಟೆಕ್ಸ್ಟ್ ಬುಕ್. ಆ ಈಕ್ವಲೆಂಟ್ ಡಯಾಗ್ರಾಮ್ ಏನಿದೆ ಅದು ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಇರೋವಂಥದ್ದು, ಟೆಕ್ಸ್ಟ್ ಬುಕ್ಕಲ್ಲಿ ಇಲ್ಲದೇ ಇರೋದನ್ನು ಬರಿತೀನಿ, ಅದನ್ನು ಒಮ್ಮೆ ನೋಡ್ಕೊಳ್ಳಿ. ಆಯ್ತಲ್ಲ, ಸೊ ಇನ್ ಕಾಮನ್ ಕಲೆಕ್ಟರ್ ಕಾನ್ಫಿಗರೇಷನ್ ಕಲೆಕ್ಟರ್ ರೀಜನ್ ಆಫ್ ದ ಟ್ರಾನ್ಸಿಸ್ಟರ್ ಆರ್ ಕಲೆಕ್ಟರ್ ಟರ್ಮಿನಲ್ ಆಫ್ ದ ಟ್ರಾನ್ಸಿಸ್ಟರ್ ಈಸ್ ಶೇರ್ಡ್ ಬಿಟ್ವೀನ್ ಇನ್ಪುಟ್ ಆ್ಯಂಡ್ ಔಟ್ಪುಟ್. ಇನ್ಪುಟ್ ಮತ್ತು ಔಟ್ಪುಟ್ ಮಧ್ಯದಲ್ಲಿ ಅದನ್ನ ಕಾಮನ್ ಆಗಿ ಶೇರ್ ಮಾಡಿರ್ತಾರೆ. ಸೊ ಈ ಥರ ಇದೆ. ಇಲ್ಲಿ ನೋಡಿ, ಕಲೆಕ್ಟರ್ ಟರ್ಮಿನಲ್ನ ನಾನೇನು ಮಾಡಿದ್ದೀನಿ, ಮೇಲಕ್ಕೆ ಬರೆದಿದ್ದೀನಿ, ಕಲೆಕ್ಟರ್ ಟರ್ಮಿನಲ್ನ ಮೇಲಕ್ಕೆ ಬರೆದಿದ್ದೀನಿ. ಆಯಿತಾ, ಸಾರಿ, ಎಮಿಟರ್ ಟರ್ಮಿನಲ್ನ ಮೇಲಕ್ಕೆ ಬರೆದಿದ್ದೀನಿ, ಕಲೆಕ್ಟರ್ ಟರ್ಮಿನಲ್ನ ಕೆಳಗಡೆ ಬರೆದಿದ್ದೀನಿ. ದಿಸ್ ಈಸ್ ಬೇಸ್ ಆಫ್ ದ ಟ್ರಾನ್ಸಿಸ್ಟರ್, ದಿಸ್ ಆ್ಯಂಡ್ ದಿಸ್ ಈಸ್ ಕಲೆಕ್ಟರ್ ಆಫ್ ದ ಟ್ರಾನ್ಸಿಸ್ಟರ್, ದಿಸ್ ಈಸ್ ಎಮಿಟರ್ ಆಫ್ ದ ಟ್ರಾನ್ಸಿಸ್ಟರ್, ದಿಸ್ ಈಸ್ ಆಲ್ಸೋ ಎನ್ ಪಿ ಎನ್ ಟ್ರಾನ್ಸಿಸ್ಟರ್, ದಿಸ್ ಈಸ್ ಎನ್ ಕಲೆಕ್ಟರ್ ರೀಜನ್, ಪಿ ಬೇಸ್ ರೀಜನ್ ಆ್ಯಂಡ್ ಎನ್ ಎಮಿಟರ್ ರೀಜನ್, ಈ ಥರ ಬರ್ಕೊಂಡಿರೋವಂಥದ್ದು. ಸೊ ಈಗ ನೋಡ್ತಾ ಹೋಗೋಣ ಹೇಗೆ ಇದನ್ನು ಕನೆಕ್ಟ್ ಮಾಡುವಂಥದ್ದು. ಲೆಟ್ ಮೀ ಟೇಕ್ ದ ಬ್ಯಾಟ್ರಿ. ಸೊ ಪಾಸಿಟಿವ್ ಟರ್ಮಿನಲ್ ಆಫ್ ದ ಬ್ಯಾಟ್ರಿ ಈಸ್ ಕನೆಕ್ಟೆಡ್ ಟು ದ ಕಲೆಕ್ಟರ್ ರೀಜನ್, ದಿಸ್ ಈಸ್ ಪ್ಲಸ್ ವಿ ಸಿ ಸಿ, ಪ್ಲಸ್ ವಿ ಸಿ ಸಿ. ಆ್ಯಂಡ್ ನೆಗೆಟಿವ್ ಟರ್ಮಿನಲ್ ಆಫ್ ದ ಬ್ಯಾಟ್ರಿ ಈಸ್ ಗ್ರೌಂಡೆಡ್, ದಿಸ್ ಈಸ್ ಗ್ರೌಂಡೆಡ್. ಇದಾದಮೇಲೆ ಇಲ್ಲಿ ಇಲ್ಲಿ ಏನು ಮಾಡ್ಕೋತೀನಿ ಅಂತ ಅಂದರೆ, ಇಲ್ಲಿ ಐ ವಿಲ್ ಯೂಸ್ ರೆಸಿಸ್ಟರ್, ಇಲ್ಲಿ ರೆಸಿಸ್ಟರ್ನ ಬಳಸ್ಕೊಳ್ತೀನಿ. ಈ ರೆಸಿಸ್ಟರ್ಗೆ ನಾನೇನಂತ ಹೆಸರು ಕರಿತೀನಿ ಅಂದರೆ, ಸಿನ್ಸ್ ಐ ಹ್ಯಾವ್ ಕನೆಕ್ಟೆಡ್ ಇಟ್ ಟು ದ ಬೇಸ್, ಐ ಕಾಲ್ ಇಟ್ ಆಸ್ ಆರ್ ಬಿ, ಇದನ್ನು ಆರ್ ಬಿ ಅಂತ ಕರೆದಿದ್ದೀನಿ. ಇಲ್ಲಿ ಸರ್ಕ್ಯೂಟಲ್ಲಿ ಕರೆಂಟ್ ಫ್ಲೋ ಆಗ್ತಿರುತ್ತೆ ಈ ಕಡೆ ಬೇಸಿಗೆ, ದಟ್ ಈಸ್ ಐ ಬಿ, ಅದು ಐ ಬಿ ಆಗಿರುತ್ತೆ. ಸೊ ಅದಾದಮೇಲೆ ಹಿಯರ್ ಐ ಯೂಸ್ ಅ ಕಪ್ಲಿಂಗ್ ಕೆಪಾಸಿಟರ್ ಸಿ ಒನ್. ಸೊ ಯಾಕೆ ಅಂತ ನಾನು ಪ್ರೀವಿಯಸ್ ಕೇಸಲ್ಲಿ ಹೇಳಿದ್ದೆ, ಕಪ್ಲಿಂಗ್ ಕೆಪಾಸಿಟರ್ನ ಏನಕ್ಕೆ ಕನೆಕ್ಟ್ ಮಾಡ್ತಾರೆ, ಏನಕ್ಕೆ ಅಂತಂದರೆ ನೋಡಿ, ಇಲ್ಲಿಂದ ಫ್ಲೋ ಆಗುವಂತಹ ಕರೆಂಟ್ ಏನು, ಡಿ ಸಿ ಕರೆಂಟ್ ಏನಿದೆ ಅದು ಇನ್ಪುಟ್ಟಿಗೆ ಹೋಗಬಾರ್ದು, ಎ ಸಿ ಸೋರ್ಸಿಗೆ ರೀಚ್ ಆಗಬಾರ್ದು, ಅದನ್ನ ಐಸೋಲೇಟ್ ಮಾಡಲಿಕ್ಕೆ, ಎ ಸಿ ಐಸೋಲೇಷನ್ಗಾಗಿ, ಸಾರಿ, ಡಿ ಸಿ ಐಸೋಲೇಷನ್, ಇನ್ಪುಟ್ ಮತ್ತು ಸರ್ಕ್ಯೂಟ್ ಮಧ್ಯದಲ್ಲಿ ಒಂದು ಡಿ ಸಿ ಐಸೋಲೇಷನ್ ಇರಬೇಕು, ಅದಕ್ಕಾಗಿ ಇದನ್ನು ಕನೆಕ್ಟ್ ಮಾಡ್ಕೋತಾರೆ. ಸೊ ಅದಾದಮೇಲೆ ಹಿಯರ್ ಐ ಹ್ಯಾವ್ ಎ ಸಿ ಸೋರ್ಸ್, ಎ ಸಿ ಸೋರ್ಸ್ನ ನಾನು ಕನೆಕ್ಟ್ ಮಾಡಿದ್ದೀನಿ, ದಿಸ್ ಈಸ್ ವಿ ಇನ್, ಇದಾಯಿತು. ಇದಾದಮೇಲೆ ಇಲ್ಲಿ ಮುಂದಕ್ಕೆ ಬರೋಣ. ಇಲ್ಲಿ ಹಿಯರ್
I connect one more battery. This is actually two battery. So, this is complication agutte anta heli simplify maadi idike equivalent circuit na nim textbook alli kotiro antadu. So, illi en maartare, let us see. Here I have one more resistor which is connected to the emitter terminal. This is known as RE. Idana RE anta karkondru. Adadmele here I have a battery. Illond battery, illond battery tagoltivi. So E battery hesaru minus VEE. Since negative terminal of the battery is connected to emitter, we call it as minus VEE. Adadmele here I need one more coupling capacitor. I call it as C2. Adella aadmele illi output na tagoltivi. This is output voltage. Illi measure madantadu, this is V out or V naught. Ee tara irutte illi ee circuit na gamanisi, as you just look at the circuit, observe it once again. To make a transistor into an amplifier, we need to properly bias their junction. We need to tune the transistor into the common active mode. We need to tune it to the active mode. In case of active mode, emitter based junction of the transistor is forward biased, collector based junction of the transistor is reverse biased. Look at here, N collector region is connected to positive terminal of the supply. P base region, see illi in the absence of DC, illi yavade DC connect, in the absence of AC, in the absence of signal, illi yavade signal apply madlilla anta andre, illi yavade signal na neevu apply madlilla anta itkoli. Assume that e portion nagi na yavade signal na inno apply madilappa. In the absence of any AC signal, base region is connected to negative terminal of the battery. Base yanagide, negative terminal of the battery connect agide andre P base region is connected to negative terminal of the battery, N collector is connected to positive terminal of the battery. Therefore, collector base junction is reverse biased. Collector base junction enagide? Reverse bias agide. Now look at the emitter base junction. This emitter base junction, base is already connected to P base is already connected to ground terminal. P base ni en madidare ground ig connect maadkondiyar, illi ground agide. P base region is grounded. N emitter is connected to negative terminal. N emitter enagide, negative terminal ig bandide. Since ground is at higher potential when compared to negative terminal, this emitter base junction is forward biased. Illi nodkoli, innond sala heltini, N emitter region is connected to negative terminal, P base is connected to ground. P base enagide, ground ig connect agide. P base ground, N emitter negative. So andre neevu horagade inda idna observe madidre, N region is connected to negative, P region is connected to positive athwa higher potential ig connect agide. Hagagi ee base emitter junction forward bias aitu. So hagagi collector base junction reverse bias, emitter base junction forward bias. Hagagi transistor is tuned to active mode. Transistor active mode ge tune aitu. Now transistor behaves like a amplifier. Idu amplifier agi behave agutte. So idond circuit na neevu copy maadkoli, yake antandre ee circuit nimma textbook alli kottilla, idanna nodkondu copy maadkoli. So idu aadmele idukkond equivalent circuit na naavu barithivi. That equivalent circuit is given in your textbook. Aa equivalent circuit nim textbook alli kottidare. So aa equivalent circuit ge enanta karitare andre AC grounded circuit anta karitare. Collector collector AC grounded circuit anta karitare. Adu hegirutte anta nanu barithini, nodkoli. While writing in the examination,
You follow the circuit given in your textbook. ಆದರೆ ನಿಮಗೆ ಕಾಮನ್ ಕಲೆಕ್ಟರ್ ಕಾನ್ಸೆಪ್ಟ್ ಈ ಸರ್ಕ್ಯೂಟ್ ಟೆಕ್ಸ್ಟ್ಬುಕ್ ಅಲ್ಲಿ ಕೊಟ್ಟಿರೋ ಸರ್ಕ್ಯೂಟ್ ಅನ್ನು ಬರೆದ್ರೆ ಕಾಮನ್ ಕಲೆಕ್ಟರ್ ಕಾನ್ಸೆಪ್ಟ್ ನಿಮಗೆ ಅರ್ಥ ಆಗೋದಿಲ್ಲ. ಸೊ ಹಾಗಾಗಿ ನಾನು ಈಗ ಸರ್ಕ್ಯೂಟ್ ಏನು ಬರೆದೆ ಇದನ್ನು ಬರೆದಿದ್ದು, ಕಾಮನ್ ಕಲೆಕ್ಟರ್ ಕಾನ್ಸೆಪ್ಟ್ ಅರ್ಥ ಆಗಬೇಕು ಅಂತಂದ್ರೆ ಕಲೆಕ್ಟರ್ನ ಇನ್ಪುಟ್ ಮತ್ತು ಔಟ್ಪುಟ್ ಮಧ್ಯದಲ್ಲಿ ಕಾಮನ್ ತೋರಿಸಬೇಕಿತ್ತು. ಹಾಗಾಗಿ ನಾನು ಈ ಸರ್ಕ್ಯೂಟ್ ಬರೆದೆ. ಸೊ ಈಗ ಬರೆಯೋ ಸರ್ಕ್ಯೂಟ್ ಏನಿದೆ, ಸೊ ಆ ಸರ್ಕ್ಯೂಟ್ ಟೆಕ್ಸ್ಟ್ಬುಕ್ ಅಲ್ಲಿ ಕೊಟ್ಟಿರುವಂತಹ ಸರ್ಕ್ಯೂಟ್ ಈಗೇನು ಬರೆದು ನಾನು ಎರೇಸ್ ಮಾಡಿದೆ, ಇದಕ್ಕೆ ಈಕ್ವಲೆಂಟ್ ಆಗಿರುವಂತಹ ಸರ್ಕ್ಯೂಟ್ ಅದು ನೋಡ್ತಾ ಹೋಗೋಣ. ಲೆಟ್ ಅಸ್ ಸಿ ಹೌ ದಿಸ್ ಸರ್ಕ್ಯೂಟ್ ಈಸ್ ಕನ್ಸ್ಟ್ರಕ್ಟೆಡ್. ಇಲ್ಲಿ ಈ ಥರ ಇರುತ್ತೆ, ಆಯ್ತಲ್ಲ. ದಿಸ್ ಈಸ್ ಎನ್ ಪಿ ಎನ್ ಟ್ರಾನ್ಸಿಸ್ಟರ್, ಇದು ಎನ್ ಪಿ ಎನ್ ಟ್ರಾನ್ಸಿಸ್ಟರ್ ಆಗಿರುತ್ತೆ. ದಿಸ್ ಈಸ್ ಬೇಸ್, ದಿಸ್ ಈಸ್ ಕಲೆಕ್ಟರ್, ದಿಸ್ ಈಸ್ ಎಮಿಟರ್. ಈ ಥರ ಇದೆ. ದಿಸ್ ಈಸ್ ಎನ್ ಕಲೆಕ್ಟರ್, ಎನ್ ಎಮಿಟರ್, ಪಿ ಬೇಸ್ ಇದೆ. ಇಲ್ಲಿ ಯಾವ ಥರ ಇದನ್ನು ಯೂಸ್ ಮಾಡೋದು ಅಂತಂದರೆ, ಹಿಯರ್ ಐ ಕನೆಕ್ಟ್ ಎಮಿಟರ್ ಟು ದ ರೆಸಿಸ್ಟರ್ ಆ್ಯಂಡ್ ಐ ದೆನ್ ಐ ವಿಲ್ ಕನೆಕ್ಟ್ ದ ರೆಸಿಸ್ಟರ್ ಟು ದ ಗ್ರೌಂಡ್. ರೆಸಿಸ್ಟರ್ನ ಗ್ರೌಂಡಿಗೆ ಕನೆಕ್ಟ್ ಮಾಡ್ತೀನಿ. ಇದಕ್ಕೆ ಐ ಕಾಲ್ ಇಟ್ ಆಸ್ ಆರ್ ಇ, ಇದನ್ನು ಆರ್ ಇ ಅಂತ ನಾನು ಕರ್ಕೊಳ್ತೀನಿ. ಇದಾದ ಮೇಲೆ ಕಲೆಕ್ಟರ್ ಈಸ್ ಡೈರೆಕ್ಟ್ಲಿ ಕನೆಕ್ಟೆಡ್ ಟು ಪ್ಲಸ್ ವಿ ಸಿ ಸಿ ವಿಥೌಟ್ ಯೂಸಿಂಗ್ ಎನಿ ರೆಸಿಸ್ಟರ್. ಯಾವುದೇ ರೆಸಿಸ್ಟರ್ ಇಲ್ಲದಲ್ಲೇ ನಾನು ಇದನ್ನು ವಿ ಸಿ ಸಿಗೆ ಕನೆಕ್ಟ್ ಮಾಡಿದ್ದೀನಿ. ದಟ್ ಮೀನ್ಸ್ ವ್ಯಾಲ್ಯೂ ಆಫ್ ಆರ್ ಸಿ ಈಸ್ ಈಕ್ವಲ್ ಟು ಝೀರೋ. ಹಾಗಾಗಿ ನಾವೇನಂತ ಕರಿತೀವಿ ಅಂದರೆ, ಕಲೆಕ್ಟರ್ ಆಫ್ ದ ಟ್ರಾನ್ಸಿಸ್ಟರ್ ಈಸ್ ಅಟ್ ಎ ಸಿ ಗ್ರೌಂಡ್. ಕಲೆಕ್ಟರ್ ಆಫ್ ದ ಟ್ರಾನ್ಸಿಸ್ಟರ್ ಈಸ್ ಅಟ್ ಎ ಸಿ ಗ್ರೌಂಡ್, ಅದು ಎ ಸಿ ಗ್ರೌಂಡ್ ಆಗಿದೆ ಅಂತ ನಾವು ಹೇಳ್ಕೋಬಹುದು, ಆಯ್ತಲ್ಲ. ಸೊ ಎ ಸಿ ಏನಿರುತ್ತೆ ಅದು ಈ ಕಡೆ ಗ್ರೌಂಡ್ ಆಗಿದೆ ಅಂತ ನಾವು ಹೇಳ್ಕೊಳ್ತೀವಿ, ಆಯ್ತಲ್ಲ. ಸೊ ಲೆಟ್ ಇಟ್ ಬಿ. ಸೊ ಈಗ ಇದಾದಮೇಲೆ ಇಲ್ಲಿ ಟ್ರಾನ್ಸಿಸ್ಟರ್ದು ಕಲೆಕ್ಟರ್ ಬೇಸ್ ಜಂಕ್ಷನ್ ಏನಾಗಬೇಕು, ರಿವರ್ಸ್ ಬಯಾಸ್ ಆಗಬೇಕು. ಎಮಿಟರ್ ಬೇಸ್ ಜಂಕ್ಷನ್ ಏನಾಗಬೇಕು, ಫಾರ್ವರ್ಡ್ ಬಯಾಸ್ ಆಗಬೇಕು. ಸೊ ಹಾಗಾಗಿ ನಾನು ಐ ಐಲ್ ಮೇಕ್ ಯೂಸ್ ಆಫ್ ದ ಬಯಾಸಿಂಗ್ ಸರ್ಕ್ಯೂಟ್, ಬಯಾಸಿಂಗ್ ಸರ್ಕ್ಯೂಟ್ನ ಯೂಸ್ ಮಾಡ್ಕೊಳ್ತೀನಿ. ಸೊ ದಿಸ್ ಈಸ್ ಆರ್ ಒನ್ ಆ್ಯಂಡ್ ದಿಸ್ ಈಸ್ ಆರ್ ಟು. ಸೊ ಇದನ್ನು ಇಲ್ಲಿಗೆ ಕನೆಕ್ಟ್ ಮಾಡ್ಕೋತೀನಿ. ಇದಾದಮೇಲೆ ಸೊ ಇಲ್ಲಿ ಐ ನೀಡ್ ಅ ಕಪ್ಲಿಂಗ್ ಕೆಪಾಸಿಟರ್ ಸಿ ಒನ್, ಕಪ್ಲಿಂಗ್ ಕೆಪಾಸಿಟರ್ ಸಿ ಒನ್ ಬೇಕಾಗುತ್ತೆ. ಅದಾದಮೇಲೆ ಐ ಗಿವ್ ದ ಇನ್ಪುಟ್ ಸಿಗ್ನಲ್, ಇದು ವಿ ಇನ್ ಅಂತ ಕರ್ಕೊಂಡೆ. ಇನ್ನು ಔಟ್ಪುಟ್ ಯಾವ ಥರ ತೊಗೊಳ್ತೀನಿ ಅಂತ ಅಂದರೆ, ಇಲ್ಲಿ ಡೈರೆಕ್ಟಾಗಿ, ಹಾಂ ಇಲ್ಲೊಂದು ಮಿಸ್ಟೇಕ್ ಆಗಿದೆ, ಹಾಂ ಎಸ್ ನೌ ಇಟ್ ಈಸ್ ಓಕೆ. ಈಗ ಔಟ್ಪುಟ್ ಹೇಗೆ ತೊಗೊಳ್ಳೋದು ಅಂತಂದರೆ, ಡೈರೆಕ್ಟಾಗಿ ಔಟ್ಪುಟ್ ಈಸ್ ಔಟ್ಪುಟ್ ವೋಲ್ಟೇಜ್ ಈಸ್ ಟೇಕನ್ ಅಕ್ರಾಸ್ ದ ಎಮಿಟರ್ ರೆಸಿಸ್ಟರ್ ಆರ್ ಇ. ಇಲ್ಲಿ ಔಟ್ಪುಟ್ ವೋಲ್ಟೇಜನ್ನು ತೊಗೊಳ್ತಾರೆ. ಸೊ ಇಲ್ಲಿ ಒನ್ ಐ ವಿಲ್ ಕನೆಕ್ಟ್ ಒನ್ ಮೋರ್ ಕಪ್ಲಿಂಗ್ ಕೆಪಾಸಿಟರ್ ಹಿಯರ್, ಇಲ್ಲೊಂದು ಕಪ್ಲಿಂಗ್ ಕೆಪಾಸಿಟರ್ನ ಕನೆಕ್ಟ್ ಮಾಡ್ತೀನಿ, ಅದು ಈ ಥರ ಇರುತ್ತೆ. ಸೊ ಲೆಟ್ ಮಿ ಕಾಲ್ ಇಟ್ ಆ್ಯಸ್ ಸಿ ಟು, ಇದನ್ನು ಸಿ ಟು ಅಂತ ಕರ್ಕೊಳ್ಳೋಣ, ಆಯ್ತಲ್ಲ. ಸೊ ಹೀಗಿದೆ. ಇಲ್ಲಿ ದಿಸ್ ಈಸ್ ಔಟ್ಪುಟ್ ವೋಲ್ಟೇಜ್ ವಿ ನಾಟ್, ವಿ ನಾಟ್ ಔಟ್ಪುಟ್ ವೋಲ್ಟೇಜ್ ಇಲ್ಲಿ ಬರುತ್ತೆ. ಆ್ಯಕ್ಚುಲಿ ಇರಲಿ, ಇದು ಮುಂದೆ ನಾನು ಹೇಳ್ತಾ ಹೋಗ್ತೀನಿ. ಲೆಟ್ ಅಸ್ ಸಿ ಹೌ ಇಟ್ ವರ್ಕ್ಸ್, ಇದು ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನು ಈಗ ನಾವು ನೋಡ್ತಾ ಹೋಗೋಣ. ಸೊ ಇದರ ವರ್ಕಿಂಗ್ನು ಅಷ್ಟೇ, ವಿ ಅನಲೈಸ್ ಇಟ್ಸ್ ವರ್ಕಿಂಗ್ ಇನ್ ಟೂ ಸ್ಟೆಪ್ಸ್. ಒನ್ ಈಸ್ ಡ್ಯೂರಿಂಗ್ ದ ಪಾಸಿಟಿವ್ ಹಾಫ್ ಆಫ್ ದ ಇನ್ಪುಟ್ ಸಿಗ್ನಲ್, ದ ಅದರ್ ಒನ್ ಈಸ್ ಡ್ಯೂರಿಂಗ್ ದ ನೆಗೆಟಿವ್ ಹಾಫ್ ಆಫ್ ದ ಇನ್ಪುಟ್ ಸಿಗ್ನಲ್. ಲೆಟ್ ಮೀ ರೈಟ್ ದ ಇನ್ಪುಟ್ ಸಿಗ್ನಲ್ ಹಿಯರ್. ದಿಸ್ ಈಸ್ ವಿ ಇನ್, ದಿಸ್ ಈಸ್ this is a positive half of the input signal. During the positive half of the input signal, so positive half of the input signal idaga yenagirutte, during the positive half of the input signal this becomes positive and this becomes negative. Idu positive aitu, idu negative aitu. Ha, adikinta munche construction alli naavu explain madodadre illi nodkolona. This n collector is connected to positive terminal of the battery and P base is connected to ground. ಸಿಗ್ನಲ್ ಅಪ್ಲೈ ಮಾಡೋದಕ್ಕಿಂತ ಮುಂಚೆ. ಸೊ ಹಾಗಾಗಿ ಏನಾಗಿದೆ ಅಂತಂದರೆ, ಕಲೆಕ್ಟರ್ ಬೇಸ್ ಜಂಕ್ಷನ್ನು ರಿವರ್ಸ್ ಬಯಾಸ್ ಆಗಿದೆ. ಇನ್ನು ಎಮಿಟರ್ ಬೇಸ್ ಜಂಕ್ಷನ್ನಿಗೆ ಬರೋದಾದರೆ, ಸಿ ದಿಸ್ ಎಮಿಟರ್ ಈಸ್ ಕನೆಕ್ಟೆಡ್ ಟು ಗ್ರೌಂಡ್. ಎಮಿಟರ್ ಏನಾಗಿದೆ, ಗ್ರೌಂಡಿಗೆ ಕನೆಕ್ಟ್ ಆಗಿದೆ.
ಬೇಸ್ ಏನಾಗಿದೆ ಅಂತಂದ್ರೆ ಇಲ್ಲಿ ವೋಲ್ಟೇಜ್ ಡಿವೈಡರ್ ನೆಟ್ವರ್ಕ್ ಯೂಸ್ ಮಾಡಿರೋದ್ರಿಂದ ಆರ್ ಟು ಇಲ್ಲಿ ಇದು ಪಾಸಿಟಿವ್ ಇರುತ್ತೆ ಇದು ನೆಗೆಟಿವ್ ಇರುತ್ತೆ ಬೇಸ್ ಈಸ್ ಕನೆಕ್ಟೆಡ್ ಟು ಹೈಯರ್ ಪೊಟೆನ್ಷಿಯಲ್ ಆ್ಯಂಡ್ ಎಮಿಟರ್ ಇಸ್ ಕನೆಕ್ಟೆಡ್ ಟು ಗ್ರೌಂಡ್ ಹಾಗಾಗಿ ನೋಡಿ ಪಿ ಬೇಸ್ ಹೈಯರ್ ಪೊಟೆನ್ಷಿಯಲ್ಗೆ ಎನ್ ಎಮಿಟರ್ ಗ್ರೌಂಡಿಗೆ ಕನೆಕ್ಟ್ ಆಗಿರೋದ್ರಿಂದ ಎಮಿಟರ್ ಬೇಸ್ ಜಂಕ್ಷನ್ನು ಫಾರ್ವರ್ಡ್ ಬಯಾಸ್ ಆಯಿತು ಕಲೆಕ್ಟರ್ ಬೇಸ್ ಜಂಕ್ಷನ್ ಇಲ್ಲಿ ಆಲ್ರೆಡಿ ರಿವರ್ಸ್ ಬಯಾಸ್ ಆಗಿತ್ತು ಟ್ರಾನ್ಸಿಸ್ಟರ್ ಆಕ್ಟಿವ್ ಮೋಡಲ್ ಇದೆ ಹಾಗಾಗಿ ಇದು ಆಂಪ್ಲಿಫೈಯರ್ ಆಗಿ ವರ್ಕ್ ಆಗಲಿಕ್ಕೆ ಸಫಿಷಿಯಂಟ್ ಆಗುತ್ತೆ ಸೊ ಈಗ ನಾನೇನು ಮಾಡ್ತೀನಿ ಅಂತಂದರೆ ಇದಕ್ಕೆ ಸಿಗ್ನಲ್ನ ಅಪ್ಲೈ ಮಾಡ್ತೀನಿ ಸೊ ಸಿಗ್ನಲ್ಲು ಪಾಸಿಟಿವ್ ಹಾಫ್ ಆಫ್ ದಿ ಸಿಗ್ನಲ್ ಏನೋ ಪಾಸಿಟಿವ್ ಹಾಫ್ ಆಫ್ ದಿ ಇನ್ಪುಟ್ ಸೈಕಲ್ ಕೊಟ್ಟಾಗ ಏನಾಗುತ್ತೆ ಅಂತಂದರೆ ಇಲ್ಲಿ ನೋಡಿ ವಿ ಇನ್ ಅಪ್ಪರ್ ಟರ್ಮಿನಲ್ ಆಫ್ ದಿಸ್ ಸೋರ್ಸ್ ಬಿಕಮ್ ಪಾಸಿಟಿವ್ ಆ್ಯಂಡ್ ಲೋವರ್ ಟರ್ಮಿನಲ್ ಬಿಕಮ್ಸ್ ನೆಗೆಟಿವ್ ಸೊ ಅಂದರೆ ಈ ಥರ ಆಗುತ್ತೆ ಸೊ ಬ್ಯಾಟ್ರಿನ ಹೀಗೆ ಕನೆಕ್ಟ್ ಮಾಡಿದ್ರೆ ಪಾಸಿಟಿವ್ ಟರ್ಮಿನಲ್ ಮೇಲುಗಡೆ ನೆಗೆಟಿವ್ ಟರ್ಮಿನಲ್ ಕೆಳಗಡೆ ಕನೆಕ್ಟ್ ಮಾಡಿದಾಗೆ ಈಗ ಆಲ್ರೆಡಿ ಇಲ್ಲಿ ಏನಾಗಿತ್ತು ಅಂತಂದರೆ ವಿ ಬಿ ಇ ಸೊ ಇದು ಪಾಸಿಟಿವ್ ಇದೆ ಇಲ್ಲಿ ಇದು ನೆಗೆಟಿವ್ ಇದೆ ಸೊ ಅಂದರೆ ಸೊ ವಿ ಬಿ ಇನ ಇನ್ಕ್ರೀಸ್ ಮಾಡ್ತಾ ಇದೆ ಇದು ಸೊ ವಿ ಬಿ ಇ ಇನ್ಕ್ರೀಸ್ ಆಗ್ತಾ ಇದೆ ಅಂದರೆ ಫಾರ್ವರ್ಡ್ ಬಯಾಸಿಂಗ್ ವೋಲ್ಟೇಜ್ ಅಕ್ರಾಸ್ ಬೇಸ್ ಎಮಿಟರ್ ಜಂಕ್ಷನ್ ಇನ್ಕ್ರೀಸ್ ಆಗ್ತಾ ಇದೆ ಸೊ ಅದರಿಂದ ಏನಾಗುತ್ತೆ ಎಮಿಟರ್ ಕರೆಂಟ್ ಇನ್ಕ್ರೀಸ್ ಆಗುತ್ತೆ ಐ ಇ ನನಗೆ ಇನ್ಕ್ರೀಸ್ ಆಗುತ್ತೆ ಸೊ ಸಾರಿ ಐ ಬಿ ಇನ್ಕ್ರೀಸ್ ಆಗುತ್ತೆ ಸೊ ಐ ಬಿ ಇನ್ಕ್ರೀಸ್ ಆಗೋದ್ರಿಂದ ಎಮಿಟರ್ ಕರೆಂಟ್ ಕೂಡ ಇಲ್ಲಿ ಇನ್ಕ್ರೀಸ್ ಆಗುತ್ತೆ ಯಾಕೆ ಹಾಗೆ ಅಂತ ಅಂದರೆ ಎಮಿಟರ್ ಕರೆಂಟ್ ಐ ಇ ಈ ಪರ್ಟಿಕ್ಯುಲರ್ ಕೇಸಲ್ಲಿ ಎಮಿಟರ್ ಕರೆಂಟ್ ಐ ಬಿ ಐ ಇ ಈಸ್ ಈಕ್ವಲ್ ಟು 1+ಬೀಟಾ ಆಫ್ ಐ ಬಿ ಆಗಿರುತ್ತೆ ಐ ಇ ಔಟ್ಪುಟ್ ಕರೆಂಟ್ ಏನಿರುತ್ತಲ್ಲ ಐ ಇ ಇಲ್ಲಿ ಫ್ಲೋ ಆಗುತ್ತಲ್ಲ ಈ ಕರೆಂಟ್ ಐ ಇ ಇಲ್ಲಿ ಫ್ಲೋ ಆಗುವಂತಹ ಕರೆಂಟ್ ಐ ಇ ಏನಾಗಿರುತ್ತೆ ಸೊ ದಿಸ್ ಐ ಇ ಈಸ್ ಈಕ್ವಲ್ ಟು 1+ಬೀಟಾ ಐ ಬಿ ಆಫ್ ಐ ಬಿ ಆಗಿರುತ್ತೆ ಸೊ ಈ ಥರ ನನಗೆ ಈಕ್ವೇಶನ್ ಔಟ್ಪುಟ್ ಕರೆಂಟ್ ಬರುತ್ತೆ ಸೊ ಅಂದರೆ ಇಲ್ಲಿ ಕರೆಂಟು ಮಿಲಿ ಆ್ಯಂಪ್ಸಲ್ಲಿ ಸಾರಿ ಮೈಕ್ರೋ ಆ್ಯಂಪ್ಸಲ್ಲಿ ನಾವು ಕೊಟ್ಟರು ನಮಗೆ ಔಟ್ಪುಟ್ ಕರೆಂಟು ನೋಡಿ ಇದು ಇನ್ಪುಟ್ ಕರೆಂಟು ಬೇಸ್ ಕರೆಂಟು ಮೈಕ್ರೋ ಆ್ಯಂಪ್ಸಲ್ಲಿ ಇದ್ದರೆ ಎಮಿಟರ್ ಕರೆಂಟು ಇಟ್ ವಿಲ್ ಬಿ ಇನ್ ಟರ್ಮ್ಸ್ ಆಫ್ ಮಿಲಿ ಆ್ಯಂಪ್ಸ್ ಅಂದರೆ ಕರೆಂಟ್ ಆ್ಯಂಪ್ಲಿಫಿಕೇಶನ್ ನಮಗೆ ಆಯಿತು ಸೊ ಅದು ಲೆಟ್ ಇಟ್ ಬಿ ಅದು ಹಾಗಿರಲಿ ಕಲೆಕ್ಟ್ ಇದೇನು ಕರೆಂಟ್ ಆ್ಯಂಪ್ಲಿಫಿಕೇಶನ್ ಆಯಿತು ಆದರೆ ಇಲ್ಲಿ ಏನಾಗುತ್ತೆ ಅಂತ ಅಂದರೆ ಐ ಇ ಇನ್ಕ್ರೀಸ್ ಆದರೆ ಐ ಇ ಆರ್ ಇ ಕೂಡ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ ಐ ಇ ಆರ್ ಇ ಕೂಡ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ ಅಂದರೆ ಸೊ ಇಲ್ಲಿ ಏನು ಕರೆಂಟ್ ಇದು ಹೇಗೆ ಇನ್ಕ್ರೀಸ್ ಆಗಿ ಹೇಗೆ ಡಿಕ್ರೀಸ್ ಆಗುತ್ತೋ ಹಾಗೆ ಐ ಇ ಆರ್ ಇ ಪ್ರಾಡಕ್ಟ್ ಇದೆಯಲ್ಲ ಇಲ್ಲಿ ಐ ಇ ಆರ್ ಇ ಪ್ರಾಡಕ್ಟ್ ನಮಗೆ ಇನ್ಕ್ರೀಸ್ ಆಗಿ ಡಿಕ್ರೀಸ್ ಆಗ್ತಾ ಹೋಗುತ್ತೆ ಅಂದರೆ ಈ ಐ ಇ ಆರ್ ಇ ಈಸ್ ಈಕ್ವಲ್ ಟು ವಿ ನಾಟ್ ಆಗಿರುತ್ತೆ ಇಲ್ಲಿ ಐ ಇ ಆರ್ ಇ ಈಸ್ ಈಕ್ವಲ್ ಟು ವಿ ನಾಟ್ ಆಗಿ ಇರುತ್ತೆ ಆ ಥರ ಇನ್ನು ಡ್ಯೂರಿಂಗ್ ದ ನೆಗೆಟಿವ್ ಹಾಫ್ ಆಫ್ ದ ಇನ್ಪುಟ್ ಸೈಕಲ್ ಇದೇನಾಗುತ್ತೆ ದಿಸ್ ಬಿಕಮ್ಸ್ ನೆಗೆಟಿವ್ ಅಂಡ್ ದಿಸ್ ಟರ್ಮಿನಲ್ ಬಿಕಮ್ ಪಾಸಿಟಿವ್ ಸೊ ದಿಸ್ ರೆಡ್ಯೂಸಸ್ ದ ಫಾರ್ವರ್ಡ್ ಬಯಾಸ್ ಬಿಟ್ವೀನ್ ಎಮಿಟರ್ ಬೇಸ್ಡ್ ಜಂಕ್ಷನ್ ಇಲ್ಲಿ ಫಾರ್ವರ್ಡ್ ಬಯಾಸನ್ನು ಇದು ರೆಡ್ಯೂಸ್ ಮಾಡ್ತಾ ಹೋಗುತ್ತೆ ಸೊ ಫಾರ್ವರ್ಡ್ ಬಯಾಸ್ ರೆಡ್ಯೂಸ್ ಆಯಿತು ಅಂತಂದರೆ ಬೇಸ್ ಕರೆಂಟ್ ರೆಡ್ಯೂಸ್ ಆಯಿತು ಅಂತಂದರೆ ಎಮಿಟರ್ ಕರೆಂಟ್ ಯಾಕೆ ರೆಡ್ಯೂಸ್ ಆಗುತ್ತೆ ಬಿಕಾಸ್ ಬೇಸ್ ಕರೆಂಟ್ ಮತ್ತು 1+ಬೀಟಾ ಸೊ ಇವುಗಳ ಪ್ರಾಡಕ್ಟು ಅದು ಎಮಿಟರ್ ಕರೆಂಟ್ ಆಗಿದೆ ಸೊ ಹಾಗಾಗಿ ಎಮಿಟರ್ ಕರೆಂಟ್ ರೆಡ್ಯೂಸ್ ಆಗ್ತಾ ಹೋಗುತ್ತೆ ಎಮಿಟರ್ ಕರೆಂಟ್ ರೆಡ್ಯೂಸ್ ಆಗ್ತಾ ಇದೆ ಅಂತಂದರೆ ಸೊ ಏನಾಗುತ್ತೆ ಐ ಇ ಆರ್ ಇ ಕೂಡ ರೆಡ್ಯೂಸ್ ಆಗುತ್ತೆ ಸೊ ಇದು ಹೇಗೆ ಡಿಕ್ರೀಸ್ ಆಗ್ತಾ ಹೋಗುತ್ತೆ ಹೇಗೆ ನೆಗೆಟಿವ್ ವ್ಯಾಲ್ಯೂಸನ್ನು ತಗೊಳ್ತಾ ಹೋಗುತ್ತೆ ಈ ಪ್ರಾಡಕ್ಟ್ ಈ ಟರ್ಮ್ ಕೂಡ ನೆಗೆಟಿವ್ ವ್ಯಾಲ್ಯೂಸ್ ತಗೊಳ್ತಾ ಹೋಗುತ್ತೆ ಸೊ ಫೈನಲಿ ನನಗಿಲ್ಲಿ ಏನಾಗುತ್ತೆ ಅಂದರೆ ಸೊ ಇಲ್ಲಿ ಪಾಸಿಟಿವ್ ಪೀಕ್ ಬಂದಾಗ ಔಟ್ಪುಟಲ್ಲೂ ಕೂಡ ಪಾಸಿಟಿವ್ ಪೀಕ್ ಬಂದಿರುತ್ತೆ ಸೊ ಇಲ್ಲಿ ನೆಗೆಟಿವ್ ಪೀಕ್ ಬಂದಾಗ ಔಟ್ಪುಟಲ್ಲಿ ಕೂಡ ನನಗೆ ನೆಗೆಟಿವ್ ಪೀಕು ಬರ್ತಾ ಹೋಗಿರುತ್ತೆ ಸೊ ಈ ಥರ ಇದು ವರ್ಕ್ ಆಗುವಂಥದ್ದು ಸೊ ಇಲ್ಲಿ ಇದರ ಜೊತೆಗೆ ಇಲ್ಲಿ ಇಂಪಾರ್ಟೆಂಟ್ ಥಿಂಗ್ ನಾವೊಂದು ಗಮನಿಸಬೇಕು ಏನದು ಇಂಪಾರ್ಟೆಂಟ್ ಥಿಂಗ್ ಅಂತ ಅಂದರೆ ನೋಡ್ತಾ ಹೋಗೋಣ ಲೆಟ್ ಅಸ್ ಸಿ ಸೊ ಇಲ್ಲಿ ಏನಾಗಿರುತ್ತೆ ಅಂತ ಅಂದರೆ ಈ ಪರ್ಟಿಕ್ಯುಲರ್ ಕೇಸಲ್ಲಿ ಸೊ ಇಲ್ಲಿ ನಾನೊಂದು ಈಕ್ವೇಷನ್ ಬರೆದೆ ಏನಪ್ಪ ಅಂತ ಅಂದರೆ ವಿ ನಾಟ್ ಈಸ್ ಈಕ್ವಲ್ ಟು ಐ ಇ ಇಂಟು ಆರ್ ಇ ಅಂತ ಬರೆದೆ ವಿ ನಾಟ್ ಈಸ್ ಈಕ್ವಲ್ ಟು ಐ ಇ ಇಂಟು ಆರ್ ಇ ಅಂತ ನಾನು ಬರೆದೆ ಸೊ ಇದೇನಾಗಿರುತ್ತೆ ಅಂತ ಅಂದರೆ ವಿ ನಾಟ್ ಇಲ್ಲಿ ಐ ಇ ಇಂಟು ಆರ್ ಇ ಅಂತ ನಾನು ಏನು ಬರೆದಿದ್ದೀನಿ ಇದು ಈ ಥರ ಬರುತ್ತೆ ಏನು ಅಂದರೆ ವಿ ಇನ್ ಮೈನಸ್ ವಿ ಬಿ ಇ ಆಗಿರುತ್ತೆ ಇದು ಹೇಗೆ ಬರೆದ್ರಿ ಸರ್ ಅಂತ ನೀವು ಕೇಳಿದ್ರೆ ಈ ನೆಟ್ವರ್ಕ್ ಇದೆಯಲ್ಲ ಈ ನೆಟ್ವರ್ಕಿಗೆ ನಾವು KVLನ ಅಪ್ಲೈ ಮಾಡಿದ್ರೆ ನಮಗೆ ಈ ಈಕ್ವೇಷನ್ ಬಂದಿರುತ್ತೆ ಸೊ ಆದರೆ ಅಂದರೆ ನಮಗೇನಾಯ್ತು ಅಲ್ಲಿಗೆ ವಿ ನಾಟ್ ಈಸ್ ಈಕ್ವಲ್ ಟು ವಿ ಇನ್ ಮೈನಸ್ ವಿ ಬಿ ಇ ಆಗಿರುತ್ತೆ ಅಂದರೆ ಈ ಪರ್ಟಿಕ್ಯುಲರ್ ಕೇಸಲ್ಲಿ ಏನಪ್ಪ ಅಂತಂದರೆ ಈ ಇನ್ಪುಟ್ ವೋಲ್ಟೇಜಿಗೆ ಕಂಪೇರ್ ಮಾಡಿದ್ರೆ ವಿ ಬಿ ಇ ಏನಿದೆ ನೆಗ್ಲಿಜಿಬಲ್
when compared to V in, VBE is negligible. ಅದಕ್ಕೆ ನಾವು ಏನಂತ ಬರ್ಕೋಬಹುದು ಅಂತ ಅಂದರೆ, ಸೊ ವಿ ಇನ್ ಇಸ್ ಗ್ರೇಟರ್ ದ್ಯಾನ್ ವಿ ಬಿ ಇ. ಸೊ ಅಲ್ಲಿಗೆ ಏನಾಗುತ್ತಪ್ಪ ಅಂತ ಅಂದರೆ, ವಿ ನಾಟ್ ಈಸ್ ಅಪ್ರಾಕ್ಸಿಮೇಟ್ಲಿ ಈಸ್ ಈಕ್ವಲ್ ಟು ವಿ ಇನ್ ಆಗಿರುತ್ತೆ. ವಿ ನಾಟ್ ಈಸ್ ಅಪ್ರಾಕ್ಸಿಮೇಟ್ಲಿ ಈಸ್ ಈಕ್ವಲ್ ಟು ವಿ ಇನ್ ಆಗಿಬಿಡುತ್ತೆ. ಅಂದರೆ ಇನ್ಪುಟ್ ವೋಲ್ಟೇಜು ಔಟ್ಪುಟ್ ವೋಲ್ಟೇಜು ಎರಡು ಸೇಮ್ ಇರುತ್ತೆ. ಇನ್ಪುಟ್ ವೋಲ್ಟೇಜ್ ಔಟ್ಪುಟ್ ಇಲ್ಲಿ ಯಾವುದೇ ಆ್ಯಂಪ್ಲಿಫಿಕೇಶನ್ ನೆಗ್ಲಿಜಬಲ್ ಆಯಿತಾ, ಆ್ಯಂಪ್ಲಿಫಿಕೇಶನ್ ಆಗಿರೋದಿಲ್ಲ. ಇನ್ಪುಟ್ ವೋಲ್ಟೇಜ್ ಮತ್ತು ಔಟ್ಪುಟ್ ವೋಲ್ಟೇಜ್ ಎರಡು ಸೇಮ್ ಇರುತ್ತೆ, ಎರಡು ಸೇಮ್ ಫೇಸಲ್ಲಿ ಇರುತ್ತೆ, ಎರಡರ ಆ್ಯಂಪ್ಲಿಟ್ಯೂಡ್ ಕೂಡ ಸೇಮ್ ಇರುತ್ತೆ. ಹಾಗಾದರೆ ಇದ್ರದ್ದು ಏನು ಯೂಸು ಅಂತ ಕೇಳಬಹುದು. ನೋಡ್ತಾ ಹೋಗೋಣ ಮುಂದೆ. ಸೊ ಇಲ್ಲಿ ವೋಲ್ಟೇಜ್ ಆ್ಯಂಪ್ಲಿಫಿಕೇಶನ್ ಆಗಿಲ್ಲ, ಆದರೆ ಕರೆಂಟ್ ಆ್ಯಂಪ್ಲಿಫಿಕೇಶನ್ ತುಂಬ ಚೆನ್ನಾಗಾಗಿದೆ. ಯಾಕಾಗಿ ನೋಡಿ, ಸೊ ಬೇಸ್ ಕರೆಂಟು ಮೈಕ್ರೋ ಆ್ಯಂಪ್ಸ್ ರೇಂಜಲ್ಲಿರುತ್ತೆ, ಹೌದಲ್ವಾ? ನಮಗೆ ಈ ಸಿ ಬಿ ಆ್ಯಂಪ್ಲಿಫೈರಲ್ಲೆಲ್ಲ ಏನಾಗಿತ್ತು ಅಂತ ಅಂದರೆ, ಸಿ ಬಿ ಆ್ಯಂಪ್ಲಿಫೈರ್ ಇರ್ಬೋದು, ತು ಮುಂದೆ ಬರೋ ಸಿ ಇ ಆ್ಯಂಪ್ಲಿಫೈರ್ ಇರ್ಬೋದು, ಅಲ್ಲಿ ಏನಾಗಿತ್ತು ಔಟ್ಪುಟ್ ಕರೆಂಟ್ ಏನಾಗಿತ್ತಪ್ಪ ಅಂತ ಅಂದರೆ, ಸಿ ಬಿ ಆ್ಯಂಪ್ಲಿಫೈರಲ್ಲಿ ಐ ಸಿ ಈಸ್ ಈಕ್ವಲ್ ಟು ಆಲ್ಫಾ ಐ ಬಿ ಇ ಅಂತ, ಆಲ್ಫಾ ಐ ಇ ಅಂತ ಆಗಿತ್ತು. ಸೊ ಆದರೆ ಈಗ ಅಲ್ಲಿ ಎಮಿಟರ್ ಅಲ್ಲಿ ಏನಂತ ಅಂದರೆ, ಪ್ರೀವಿಯಸ್ ಕೇಸಲ್ಲಿ ಔಟ್ಪುಟ್ಗಳನ್ನ ತೊಗೊಂಡಾಗ, ಇನ್ಪುಟ್ ಮತ್ತು ಔಟ್ಪುಟ್ ಕರೆಂಟ್ನ ತೊಗೊಂಡಾಗ ಅಷ್ಟೊಂದು ಕರೆಂಟ್ ಆ್ಯಂಪ್ಲಿಫಿಕೇಶನ್ ಆಗಿರಲಿಲ್ಲ, ಆದರೆ ಈ ಕೇಸಲ್ಲಿ ಹಂಗಲ್ಲ. ಸೊ ಇಲ್ಲಿ ಏನಾಗಿರುತ್ತೆ ಅಂತಂದರೆ, ಬೇಸ್ ಕರೆಂಟ್ ಮೈಕ್ರೋ ಆ್ಯಂಪ್ಸಲ್ಲಿ ಇದ್ರೆ ಇದು ಮಿಲಿ ಆ್ಯಂಪ್ಸ್ ರೇಂಜಲ್ಲಿ, ಅಂದರೆ ತುಂಬ ಲಾರ್ಜ್ ರೇಂಜಲ್ಲಿ ಕರೆಂಟ್ ಆ್ಯಂಪ್ಲಿಫಿಕೇಶನ್ ಆಗಿರುತ್ತೆ. ಬಟ್ ವೋಲ್ಟೇಜ್ ಆ್ಯಂಪ್ಲಿಫಿಕೇಶನ್ ಇಲ್ಲಿ ಆಗಿರೋದಿಲ್ಲ. ಆದರೆ ಕರೆಂಟ್ ಆ್ಯಂಪ್ಲಿಫಿಕೇಶನ್ ಮಾತ್ರ ಇಲ್ಲಿ ತುಂಬ ಚೆನ್ನಾಗಿ ಆಗುತ್ತೆ. ಸೊ ಇನ್ನು ಇದ್ರ ಕ್ಯಾರೆಕ್ಟರಿಸ್ಟಿಕ್ಸನ್ನು ನೋಡೋದಾದರೆ, ಸೊ ಇದರಲ್ಲಿ ಏನಾಗಿರುತ್ತೆ ಅಂತಂದರೆ, ಇದರದ್ದು ಕರೆಂಟ್ ಗೇನ್ ಏನಾಗಿರುತ್ತೆ ಅಂತಂದರೆ, ಒನ್ ಪ್ಲಸ್ ಬೀಟಾ ಕರೆಂಟ್ ಗೇನ್ ನಾವಿಲ್ಲಿ ಒನ್ ಪ್ಲಸ್ ಬೀಟಾ ಅಂತ ತಗೊಳ್ತೀವಿ. ಸೊ ಒನ್ ಪ್ಲಸ್ ಬೀಟಾ, ಒನ್ ಪ್ಲಸ್ ಬೀಟಾ ಈಸ್ ಈಕ್ವಲ್ ಟು ಐ ಇ ಡಿವೈಡೆಡ್ ಬೈ ಐ ಬಿ ಆಗಿರುತ್ತೆ. ಸೊ ಒನ್ ಪ್ಲಸ್ ಬೀಟಾ, ಒನ್ ಪ್ಲಸ್ ಬೀಟಾ ಈಸ್ ಈಕ್ವಲ್ ಟು ಐ ಇ ಡಿವೈಡೆಡ್ ಬೈ ಐ ಬಿ ಆಗಿರುತ್ತೆ ಈ ಪರ್ಟಿಕ್ಯುಲರ್ ಕೇಸಲ್ಲಿ, ಆಯ್ತಲ್ಲ? ಸೊ ಇದೊಂದು ನಮಗೆ ಗೊತ್ತಿರಬೇಕು. ಸೊ ಇಲ್ಲಿ ಕರೆಂಟ್, ಹಾಗಾಗಿ ಇಲ್ಲಿ ಏನಾಗಿರುತ್ತಪ್ಪ ಅಂತಂದರೆ, ಎಮಿಟರ್ ಕರೆಂಟ್ ಈಸ್ ಆಲ್ವೇಸ್ ಗ್ರೇಟರ್ ದ್ಯಾನ್ ಬೇಸ್ ಕರೆಂಟ್, ಹಾಗಾಗಿ ಇದನ್ನು ಕರೆಂಟ್ ಆ್ಯಂಪ್ಲಿಫೈಯರ್ ಆಗಿ ನಾವು ಬಳಸ್ಕೊಳ್ತೀವಿ. ಇನ್ನೊಂದು, ವೋಲ್ಟೇಜ್ ಗೈನ್ ಏನಾಗಿರುತ್ತೆ ಅಂತಂದರೆ, ವೋಲ್ಟೇಜ್ ಗೈನ್ ಈಸ್ ನಿಯರ್ಲಿ ಈಕ್ವಲ್ ಟು ಒನ್. ಇಲ್ಲಿ ಇನ್ಪುಟ್ ವೋಲ್ಟೇಜ್ ಔಟ್ಪುಟ್ ವೋಲ್ಟೇಜ್ ಆಲ್ಮೋಸ್ಟ್ ಈಕ್ವಲ್ ಆಗಿರೋದ್ರಿಂದ ಎ ವಿ ಏನಿದೆ ಅದು ಒನ್ ಬಂದುಬಿಡುತ್ತೆ, ಅಪ್ರಾಕ್ಸಿಮೇಟ್ಲಿ ಅದು ಒನ್ ಆಗಿಬಿಡುತ್ತೆ. ವೋಲ್ಟೇಜ್ ಗೈನ್ ಈಸ್ ನಿಯರ್ಲಿ ಈಕ್ವಲ್ ಟು ಒನ್, ಹಾಗಾಗಿ ಇದನ್ನ ವೋಲ್ಟೇಜ್ ಆ್ಯಂಪ್ಲಿಫೈಯರ್ ಆಗಿ ಬಳಸ್ಕೊಳಕ್ಕಾಗಲ್ಲ. ಮತ್ತು ಪ್ರೀವಿಯಸ್ ಆ್ಯಂಪ್ಲಿಫೈಯರಿಗೆ ಕಂಪೇರ್ ಮಾಡಿದ್ರೆ, ಈ ಇಂಪಡೆನ್ಸ್ಗಳನ್ನ ನೋಡೋದಾದರೆ, ಇಲ್ಲಿ ಏನಾಗಿರುತ್ತೆ ಅಂತಂದರೆ, ಈ ಒಂದು ಬೇಸ್ ಎಮಿಟರ್ ಜಂಕ್ಷನ್ ಈಸ್ ಫಾರ್ವರ್ಡ್ ಬಯಾಸ್ಡ್, ಬೇಸ್ ಎಮಿಟರ್ ಜಂಕ್ಷನ್ ಫಾರ್ವರ್ಡ್ ಬಯಾಸ್ ಆಗಿದೆ, ಇಲ್ಲ ಅಂತ ನಾವು ಹೇಳಲ್ಲ. ಆದರೆ ಔಟ್ಪುಟ್ ಇಂಪಡೆನ್ಸ್ ಏನಿದೆ, ಔಟ್ಪುಟ್ ಇಂಪಡೆನ್ಸ್ ಈಸ್ ವೆರಿ ಲೋ ವೆನ್ ಕಂಪೇರ್ ಟು ಇನ್ಪುಟ್ ಇಂಪಡೆನ್ಸ್. ಔಟ್ಪುಟ್ ಇಂಪಡೆನ್ಸು ಇನ್ಪುಟ್ ಇಂಪಡೆನ್ಸ್ಗೆ ಕಂಪೇರ್ ಮಾಡಿದ್ರೆ ಔಟ್ಪುಟ್ ಇಂಪಡೆನ್ಸ್ ಈ ಕೇಸಲ್ಲಿ ಕಡಿಮೆ ಇದೆ. ಪ್ರೀವಿಯಸ್ ಕೇಸಲ್ಲಿ ಹಾಗಿರಲಿಲ್ಲ, ಔಟ್ಪುಟ್ ಇಂಪಡೆನ್ಸ್ ಜಾಸ್ತಿ ಇತ್ತು, ಇನ್ಪುಟ್ ಇಂಪಡೆನ್ಸ್ ಕಡಿಮೆ ಇತ್ತು. ಆದರೆ ಈ ಕೇಸಲ್ಲಿ ಇನ್ಪುಟ್ ಇಂಪಡೆನ್ಸು ಜಾಸ್ತಿ ಇದೆ, ಔಟ್ಪುಟ್ ಇಂಪಡೆನ್ಸು ಕಡಿಮೆ ಇದೆ. ಸೊ ದಟ್ ಈಸ್ ದ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್. ಇನ್ಪುಟ್ ಇಂಪಾರ್ಟೆನ್ಸ್ ಎಷ್ಟಿರುತ್ತೆ ಅಂತಂದರೆ, 500 kΩ ರೇಂಜಲ್ಲಿರುತ್ತೆ. ಯಾಕೆ? ಕಲೆಕ್ಟರ್ ಬೇಸ್ಡ್ ಜಂಕ್ಷನ್ ರಿವರ್ಸ್ ಬಯಾಸಲ್ಲಿದೆ. ಈ ಕೇಸಲ್ಲಿ ಕಲೆಕ್ಟರ್ ಬೇಸ್ಡ್ ಜಂಕ್ಷನ್ನು ರಿವರ್ಸ್ ಬಯಾಸಲ್ಲಿದೆ. ಮತ್ತು ನಾವು ಔಟ್ಪುಟ್ನ ಕಲೆಕ್ಟರ್ ರೇಂಜಲ್ಲಿ ಎಲ್ಲೂ ತೊಗೊಳ್ಳೋದೇ ಇಲ್ಲ, ಔಟ್ಪುಟ್ ತೊಗೊಳ್ಳೋದು ಡೈರೆಕ್ಟಾಗಿ ಎಮಿಟರಿಂದ ತೊಗೊಳ್ತಾ ಇರೋವಂಥದ್ದು ಇಲ್ಲಿ. ಸೊ ಹಾಗಾಗಿ ಸಿನ್ಸ್ ಕಲೆಕ್ಟರ್ ಬೇಸ್ಡ್ ಜಂಕ್ಷನ್ ಈಸ್ ರಿವರ್ಸ್ ಬಯಾಸ್ಡ್, the input impedance is very high and it will be in the range of 500 kΩ, and output impedance is very low. ಯಾಕೆ ಅಂತಂದರೆ, ಡೈರೆಕ್ಟ್ ಎಮಿಟರಿಂದ ಔಟ್ಪುಟ್ ತೊಗೋತಾ ಇದ್ದೀವಿ. ಇಲ್ಲಿ ಯಾವುದೇ ಅಕ್ರಾಸ್ ದ ಜಂಕ್ಷನ್ ಆಫ್ ದಿ ಟ್ರಾನ್ಸಿಸ್ಟರ್ ನಾವು ತೊಗೊಳ್ತಾನೆ ಇಲ್ಲ, ಡೈರೆಕ್ಟ್ಲಿ ವಿ ಆರ್ ಟೇಕಿಂಗ್ ಔಟ್ಪುಟ್ ಫ್ರಮ್ ಎಮಿಟರ್ ಟರ್ಮಿನಲ್, ದೇರ್ ಫೋರ್ ಇಟ್ ಹ್ಯಾಸ್ ವೆರಿ ಲೋ ಔಟ್ಪುಟ್ ಇಂಪಡೆನ್ಸ್. ಇನ್ನು ಪವರ್ ಗೈನ್ ತೊಗೊಳ್ಳೋದಾದರೆ, ಪವರ್ ಗೈನ್ ಈಸ್ ವೆರಿ ಲೋ ಆ್ಯಂಡ್ ಇಟ್ ವಿಲ್ ಬಿ ಇನ್ ದ ರೇಂಜ್ ಆಫ್ 20 dB. ಪ್ರೀವಿಯಸ್ ಕೇಸಲ್ಲಿ 30 dB ಇತ್ತು, ಇದರಲ್ಲಿ 20 dB ಇದೆ. ಸೊ ಔಟ್ಪುಟ್ ಅದ್ರದ್ದು ಪವರ್ ಗೈನ್ ಕೂಡ ತುಂಬ ಇದ್ರದ್ದು ಕಡಿಮೆ ಇರುತ್ತೆ. ಸೊ and one more thing, important thing is, input and output are in same phase. Input mathu output eradu same phase alli irutte. Inna idrada applications tagoldadre, idanna this circuit is used as a current amplifier. Main agi idanna balasuvantadu current amplifier agi balasthivi. Innondu, it is used as a buffer amplifier and also it is used as a impedance matching circuit. Idanna impedance matching circuit agi use maartivi. Jothege
ಇದ್ರ ಪವರ್ ಗೇನ್ ಕಡಿಮೆ ಇದ್ರೂ ಕೂಡ ಇದನ್ನ ನಾವು ಪವರ್ ಆಂಪ್ಲಿಫೈಯರ್ ಆಗಿ ಬಳಸ್ತೀವಿ ಯಾಕೆ ಹಾಗೆ ಪ್ರಿವಿಯಸ್ ಕೇಸ್ ಅಲ್ಲಿ ನೀವು ಅಬ್ಸರ್ವ್ ಮಾಡಬಹುದು ಪವರ್ ಅದರದ್ದು ಪವರ್ ಗೇನ್ ಜಾಸ್ತಿ ಇತ್ತು 30 ಡೆಸಿಬೆಲ್ಸ್ ಇತ್ತು ಇದ್ರ ಪವರ್ ಗೇನ್ 20 ಡೆಸಿಬೆಲ್ಸ್ ಇದೆ ಆದ್ರೆ ಪ್ರಿವಿಯಸ್ ಕೇಸ್ ಅಲ್ಲಿ ಅದನ್ನ ನಾವು ಪವರ್ ಆಂಪ್ಲಿಫೈಯರ್ ಆಗಿ ಬಳಸ್ತಿರಲಿಲ್ಲ ಆದ್ರೆ ಇದನ್ನ ಪವರ್ ಆಂಪ್ಲಿಫೈಯರ್ ಆಗಿ ಬಳಸ್ತೀವಿ ರೀಸನ್ ಇಷ್ಟೇ ಪ್ರಿವಿಯಸ್ ಕೇಸ್ ಅಲ್ಲಿ ಔಟ್ಪುಟ್ ಇಂಪೆಡೆನ್ಸ್ ತುಂಬಾ ಜಾಸ್ತಿ ಇತ್ತು ಹಾಗಾಗಿ ನಾವು ಅದನ್ನ ಪವರ್ ಆಂಪ್ಲಿಫೈಯರ್ ಆಗಿ ಬಳಸಕ ಆಗ್ತಿರಲಿಲ್ಲ ಈ ಕೇಸ್ ಅಲ್ಲಿ ಇದರ ಔಟ್ಪುಟ್ ಇಂಪೆಡೆನ್ಸ್ ತುಂಬಾ ಕಡಿಮೆ ಇದೆ ಹಾಗಾಗಿ ದಿಸ್ ಸರ್ಕ್ಯೂಟ್ ಕ್ಯಾನ್ ಬಿ ಯೂಸ್ಡ್ ಆಸ್ ಅ ಪವರ್ ಆಂಪ್ಲಿಫೈಯರ್ ಈವನ್ ದೋ ಇಟ್ಸ್ ಪವರ್ ಗೇನ್ ಇಸ್ ಲೆಸ್ ದನ್ ವೆನ್ ಕಂಪೇರ್ ಟು ಸಿಬಿ ಆಂಪ್ಲಿಫೈಯರ್ ದಟ್ ಇಸ್ ಅ ಮೇನ್ ಇಂಟ್ರೆಸ್ಟಿಂಗ್ ಥಿಂಗ್ ಆಫ್ ದಿಸ್ ಸಿಸಿ ಆಂಪ್ಲಿಫೈಯರ್ ನೌ ಲೆಟ್ ಅಸ್ ಮೂವ್ ಆನ್ ಟು ನೆಕ್ಸ್ಟ್ ಕಾನ್ಸೆಪ್ಟ್ ದಟ್ ಈಸ್ ಸಿಂಗಲ್ ಸ್ಟೇಜ್ ಕಾಮನ್ ಎಮಿಟರ್ ಆಂಪ್ಲಿಫೈಯರ್ ಆರ್ ಸಿಇ ಆಂಪ್ಲಿಫೈಯರ್ ಭಾಳ ಇಂಪಾರ್ಟೆಂಟ್ ಆಂಪ್ಲಿಫೈಯರ್ ಇದು ತುಂಬ ಕಡೆ ಬಳಕೆ ಆಗುವಂತಹ ಆಂಪ್ಲಿಫೈಯರ್ ಬೇರೆ ಆಂಪ್ಲಿಫೈಯರ್ಗಳಿಗೆ ಅಂದರೆ ಈ ಉಳಿದೆರಡು ಆಂಪ್ಲಿಫೈಯರ್ಗಳಿಗಿಂತ ಇದರದ್ದು ಅಡ್ವಾಂಟೇಜ್ ಜಾಸ್ತಿ ಇದೊಂದು ಹೆಚ್ಚಾಗಿ ಬಳಕೆ ಸಿ ಬಿ ಆಂಪ್ಲಿಫೈಯರ್ ಮತ್ತು ಸಿ ಸಿ ಆಂಪ್ಲಿಫೈಯರ್ಗಿಂತ ಹೆಚ್ಚಾಗಿ ಇದನ್ನು ಬಳಸ್ತಾರೆ ಯಾಕೆ ಅಂತಂದರೆ ನೋಡಿ ಸಿ ಬಿ ಆಂಪ್ಲಿಫೈಯರಲ್ಲಿ ಕರೆಂಟ್ ಆಂಪ್ಲಿಫಿಕೇಶನ್ ಆಗಲ್ಲ ವೋಲ್ಟೇಜ್ ಆಂಪ್ಲಿಫಿಕೇಶನ್ ಆಗುತ್ತೆ ಆಯಿತಾ ಸೊ ಪವರ್ ಆ್ಯಂಪ್ಲಿಫಿಕೇಶನ್ ಆಗುತ್ತೆ ಆದರೆ ಬಿಕಾಸ್ ಆಫ್ ದಿ ಹೈ ಔಟ್ಪುಟ್ ಇಂಪಡೆನ್ಸ್ ಔಟ್ಪುಟ್ ಇಂಪಡೆನ್ಸ್ ಜಾಸ್ತಿ ಇದ್ದಿದ್ದು ತುಂಬ ಜಾಸ್ತಿ ಆಗೋಯ್ತು ಔಟ್ಪುಟ್ ಇಂಪಡೆನ್ಸು ಆ ಕಾರಣಕ್ಕಾಗಿ ಅದನ್ನು ನಾವು ಅದನ್ನು ಪವರ್ ಆ್ಯಂಪ್ಲಿಫೈಯರ್ ಆಗಿ ಬಳಸೋಕ್ಕಾಗಲಿಲ್ಲ ಯಾವುದನ್ನು ಸಿ ಬಿ ಆ್ಯಂಪ್ಲಿಫೈ ಸಿ ಸಿ ಆ್ಯಂಪ್ಲಿಫೈಯರಲ್ಲಿ ಕರೆಂಟ್ ಆ್ಯಂಪ್ಲಿಫಿಕೇಶನ್ ಆಗ್ತಿತ್ತು ಪವರ್ ಆ್ಯಂಪ್ಲಿಫಿಕೇಶನ್ ಆಗ್ತಿತ್ತು ಆದರೆ ವೋಲ್ಟೇಜ್ ಆ್ಯಂಪ್ಲಿಫಿಕೇಶನ್ ಆಗ್ತಿರಲಿಲ್ಲ ಈಗ ಮುಂದೆ ಒಂದು ಆ್ಯಂಪ್ಲಿಫೈಯರ್ ಬರುತ್ತೆ ಸಿ ಇ ಆ್ಯಂಪ್ಲಿಫೈಯರ್ ಅಂತ ಸೊ ಇದು ಕರೆಂಟ್ ಆ್ಯಂಪ್ಲಿಫಿಕೇಶನ್ನೂ ಆಗುತ್ತೆ ವೋಲ್ಟೇಜ್ ಆ್ಯಂಪ್ಲಿಫಿಕೇಶನ್ನೂ ಆಗುತ್ತೆ ಪವರ್ ಆ್ಯಂಪ್ಲಿಫಿಕೇಶನ್ ಕೂಡ ಇಲ್ಲಿ ಆಗುತ್ತೆ ಸೊ ಅದು ಈ ಆ್ಯಂಪ್ಲಿಫೈಯರ್ನ ಸ್ಪೆಷಾಲಿಟಿ ಸೊ ಹಾಗಾಗಿ ಇದನ್ನು ತುಂಬ ಹೆಚ್ಚಾಗಿ ಇದು ಬಳಕೆ ಆಗುವಂಥದ್ದು ಲೆಟ್ ಅಸ್ ಸಿ ಇದನ್ನು ಹೇಗೆ ಏನು ಅಂತ ಇದನ್ನು ನೋಡ್ತಾ ಹೋಗೋಣ ಆಯ್ತಲ್ಲ ಸಿ ಇ ಆ್ಯಂಪ್ಲಿಫೈಯರ್ ನೇಮ್ ಇಟ್ ಸೆಲ್ಫ್ ಸೇಸ್ ದಟ್ ಇಟ್ ಇಸ್ ಅ ಕಾಮನ್ ಎಮಿಟರ್ ಆ್ಯಂಪ್ಲಿಫೈಯರ್ ದಟ್ ಮೀನ್ಸ್ ಎಮಿಟರ್ ಟರ್ಮಿನಲ್ ಆಫ್ ದಿಸ್ ಆಂಪ್ಲಿಫೈಯರ್ ಸರ್ಕ್ಯೂಟ್ ಈಸ್ ಶೇರ್ಡ್ ಬಿಟ್ವೀನ್ ಬೋತ್ ಇನ್ಪುಟ್ ಆ್ಯಂಡ್ ಔಟ್ಪುಟ್ ಟರ್ಮಿನಲ್ಸ್ ಇದನ್ನ ಇನ್ಪುಟ್ ಮತ್ತು ಔಟ್ಪುಟ್ ಟರ್ಮಿನಲ್ ಮಧ್ಯದಲ್ಲಿ ಕಾಮನ್ ಆಗಿ ಶೇರ್ ಮಾಡ್ತಾರೆ ಎಮಿಟರ್ನ ಹಾಗಾಗಿ ಈ ಸರ್ಕ್ಯೂಟ್ಗೆ ಸಿ ಇ ಆ್ಯಂಪ್ಲಿಫೈಯರ್ ಅಂತ ಕರೆದ್ರು ಹೇಗಿರುತ್ತೆ ಸಿ ಇ ಆ್ಯಂಪ್ಲಿಫೈಯರ್ ನೋಡ್ತಾ ಹೋಗೋಣ ಸಿ ಇ ಆ್ಯಂಪ್ಲಿಫೈಯರ್ ಸಿ ಹಿಯರ್ ವಿ ಹ್ಯಾವ್ ಅ ಎನ್ ಪಿ ಎನ್ ಟ್ರಾನ್ಸಿಸ್ಟರ್ ಎನ್ ಪಿ ಎನ್ ಟ್ರಾನ್ಸಿಸ್ಟರ್ನ ತಗೊಳ್ಳೋಣ ಎಲ್ಲ ಆ್ಯಂಪ್ಲಿಫೈಯರ್ ನಾವು ಎನ್ ಪಿ ಎನ್ ಟ್ರಾನ್ಸಿಸ್ಟರ್ ಯೂಸ್ ಮಾಡಿಕೊಂಡು ಇಲ್ಲಿ ಅನಲೈಸ್ ಮಾಡ್ತಾ ಇರೋವಂಥದ್ದು ಆಯಿತಾ ಎಸ್ ಎನ್ ಪಿ ಎನ್ ಪಿನಲ್ಲಿ ಬರಲ್ವ ಬರುತ್ತೆ ಆದರೆ ಹೆಚ್ಚಾಗಿ ಅದನ್ನು ಅನಲೈಸ್ ಮಾಡಲಿಕ್ಕೆ ಬಳಸುವಂಥದ್ದು ಎನ್ ಪಿ ಎನ್ ಟ್ರಾನ್ಸಿಸ್ಟರ್ ಎನ್ ಪಿ ಎನ್ ಟ್ರಾನ್ಸಿಸ್ಟರ್ದ ಅಡ್ವಾಂಟೇಜ್ ಏನು ಅನ್ನೋದು ಕೂಡ ನಾವು ಸ್ಟಾರ್ಟಿಂಗಲ್ಲಿ ಟ್ರಾನ್ಸಿಸ್ಟರ್ ಬಯಾಸಿಂಗ್ ಟಾಪಿಕ್ ಡಿಸ್ಕಸ್ ಮಾಡುವಾಗ ಹೇಳಿದ್ದೀವಿ ಆಯ್ತಲ್ಲ ಸೊ ದಿಸ್ ಈಸ್ ಎಮಿಟರ್ ಆ್ಯಂಡ್ ದಿಸ್ ಈಸ್ ಬೇಸ್ ಆ್ಯಂಡ್ ದಿಸ್ ಈಸ್ ಕಲೆಕ್ಟರ್ ಈ ಥರ ಇದೆ ಸೊ ಇದೇನಿದು ಎನ್ ಕಲೆಕ್ಟರ್ ಪಿ ಬೇಸ್ ಎನ್ ಎಮಿಟರ್ ಈ ಥರ ಇದೆ ಸೊ ಈಗ ಇಲ್ಲೇನು ಮಾಡೋಣ ಲೆಟ್ ಅಸ್ ಅಪ್ಲೈ ಬಯಾಸಿಂಗ್ ವೋಲ್ಟೇಜ್ ಇಲ್ಲಿ ಬಯಾಸಿಂಗ್ ವೋಲ್ಟೇಜ್ನ ಅಪ್ಲೈ ಮಾಡೋಣ ದಿಸ್ ಈಸ್ ಪ್ಲಸ್ ವಿ ಸಿ ಸಿ ಪ್ಲಸ್ ವಿ ಸಿ ಸಿ ಯಾಕೆ ಕಲೆಕ್ಟರ್ ಟರ್ಮಿನಲ್ಲಿ ಕನೆಕ್ಟ್ ಮಾಡಿದ್ದೀನಿ ಬ್ಯಾಟ್ರಿನ ಹಾಗಾಗಿ ಪ್ಲಸ್ ವಿ ಸಿ ಸಿ ಅಂತ ಇದಕ್ಕೆ ಹೆಸರು ಕೊಟ್ಟಿದ್ದೀನಿ ಸೊ ಲೆಟ್ ಇಟ್ ಬಿ ಆರ್ ಸಿ ಕಲೆಕ್ಟರ್ ರೆಸಿಸ್ಟರ್ ಇದನ್ನ ಯಾಕೆ ಕನೆಕ್ಟ್ ಮಾಡ್ತೀವಿ ಅಂತಂದರೆ ಒಂದೇ ಸಲ ಕಲೆಕ್ಟರ್ ರೀಜನ್ಗೆ ಎಕ್ಸಸ್ ಅಮೌಂಟ್ ಆಫ್ ಕರೆಂಟ್ ಫ್ಲೋ ಆಗಬಾರ್ದು ನನಗೆ ಬಯಾಸಿಂಗ್ ವೋಲ್ಟೇಜ್ ಬೇಕು ಆದರೆ ಎಕ್ಸಸ್ ಅಮೌಂಟ್ ಆಫ್ ಕರೆಂಟ್ ಫ್ಲೋ ಆಗಬಾರ್ದು ಕರೆಂಟ್ನ ಲಿಮಿಟ್ ಮಾಡಲಿಕ್ಕೆ ಬಳಸೋದು ಹಾಗಾಗಿ ಇದನ್ನ ಕರೆಂಟ್ ಲಿಮಿಟಿಂಗ್ ರೆಸಿಸ್ಟರ್ಸ್ ಅಂತ ನಾವು ಕರ್ಕೊಳ್ತೀವಿ ನಾವು ಇಲ್ಲಿ ಲೆಟಸ್ ಯೂಸ್ ಒನ್ ಮೋರ್ ರೆಸಿಸ್ಟರ್ ದಿಸ್ ಈಸ್ ಆರ್ ಇ ಎಮಿಟರ್ ರೆಸಿಸ್ಟರ್ ಇದಕ್ಕೆ ಇನ್ನೊಂದು ಹೆಸರು ಕರಿತೀವಿ ಸ್ಟೆಬಿಲಿಟಿ ರೆಸಿಸ್ಟರ್ ಅಂತ ಔಟ್ಪುಟ್ ಸ್ಟೇಬಲ್ ಆಗಿ ಬರಬೇಕು ಅಂತಂದರೆ ಔಟ್ಪುಟ್ ವೋಲ್ಟೇಜ್ ಸ್ಟೇಬಲ್ ಆಗಿರಬೇಕು ಅಂದರೆ ಇಲ್ಲಿ ನಾವು ಇದನ್ನು ಅಪ್ಲೈ ಮಾಡಬೇಕು ಇದು ಯಾಕೆ ಅಂತ ನಾನು ಟ್ರಾನ್ಸಿಸ್ಟರ್ ಬಯಾಸಿಂಗಲ್ಲಿ ವೋಲ್ಟೇಜ್ ಡಿವೈಡರ್ ಬಯಾಸಿಂಗ್ ಕಾನ್ಸೆಪ್ಟ್ ಹೇಳುವಾಗ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಆಯ್ತಲ್ಲ ಸೊ ಇಲ್ಲಿ ಲೆಟ್ ಮಿ ಗ್ರೌಂಡ್ ಇಟ್ ಇಲ್ಲಿ ಗ್ರೌಂಡನ್ನು ಮಾಡೋಣ ಇದಾದಮೇಲೆ ನೋಡಿ ಟ್ರಾನ್ಸಿಸ್ಟರ್ ಏನಾಗಬೇಕು ನನಗೆ ಆ್ಯಂಪ್ಲಿಫೈಯರ್ ಆಗಿ ವರ್ಕ್ ಆಗಬೇಕು ಅಂತಂದರೆ ಅದರ ಎಮಿಟರ್ ಬೇಸ್ ಜಂಕ್ಷನ್ ಫಾರ್ವರ್ಡ್ ಬಯಾಸ್ ಆಗಿರಬೇಕು ಕಲೆಕ್ಟರ್ ಬೇಸ್ ಜಂಕ್ಷನ್ ರಿವರ್ಸ್ ಬಯಾಸ್ ಆಗಿರಬೇಕು ಹಾಗಾಗಿ ಇಲ್ಲಿ ಏನು ಮಾಡ್ಕೊಳ್ಳೋಣ ಅಂತಂದರೆ ವೋಲ್ಟೇಜ್ ಡಿವೈಡರ್ ಬಯಾಸಿಂಗ್ ಟೆಕ್ನಿಕ್ನ ಯೂಸ್ ಮಾಡೋಣ ಆಯ್ತಲ್ಲ ಸೊ ಇಲ್ಲಿ ಲೆಟ್ ಮಿ ಯೂಸ್ ಅ ವೋಲ್ಟೇಜ್ ಡಿವೈಡರ್ ನೆಟ್ವರ್ಕ್ ಇಲ್ಲೊಂದು ವೋಲ್ಟೇಜ್ ಡಿವೈಡರ್ ನೆಟ್ವರ್ಕ್ನ ನಾನು ತಗೊಳ್ತೀನಿ ಆಯ್ತಲ್ಲ ಸೊ ಇಲ್ಲಿ ಈ ವೋಲ್ಟೇಜ್ ಡಿವೈಡರ್ ನೆಟ್ವರ್ಕ್ನ ಮೊದಲ ರೆಸಿಸ್ಟರ್ ಆರ್ ಒನ್ ಎರಡನೇ ರೆಸಿಸ್ಟರ್ ಆರ್ ಟು ಈ ಥರ ನಾನು ಇದಕ್ಕೆ ಹೆಸರು ಕೊಟ್ಕೊಂಡೆ ಇದನ್ನು ಇಲ್ಲಿಗೆ ಕನೆಕ್ಟ್ ಮಾಡೋಣ ಆಯ್ತಲ್ಲ ಸೊ ಕನೆಕ್ಟ್ ಮಾಡಿದೆ ಇದನ್ನು ಗ್ರೌಂಡ್ ಮಾಡಿದೆ ಈಗ ನೋಡಿ ಇಲ್ಲಿ ಏನಾಯಿತು ಅಂತ ಅಂದರೆ
N collector region is connected to positive terminal of the battery, and this base is connected to this point. E point is connect madide. So illi enagide anta andre illi nodbodi P base idu. P base illi connect agide. Aitalla. So idu neevu via R to ground ig connect agide anta kuda naavu helkobahudu. P base is connected to ground via R to antanu helabahudu. ಅದಕ್ಕಿಂತ ಇನ್ನೂ ಹೇಳೋದಾದರೆ ದಿಸ್ ಪಾಯಿಂಟ್ ಅಥವಾ ಬೇಸ್ ಪಿ ಬೇಸ್ ಈಸ್ ಕನೆಕ್ಟೆಡ್ ಟು ಹೈಯರ್ ಪೊಟೆನ್ಷಿಯಲ್ ವೆನ್ ಕಂಪೇರ್ ಟು ಎನ್ ಕಲೆಕ್ಟರ್. ಎನ್ ಕಲೆಕ್ಟರ್ಗೆ ಸಾರಿ ಎನ್ ಕಲೆಕ್ಟರ್ ಈಸ್ ಕನೆಕ್ಟೆಡ್ ಟು ಹೈಯರ್ ಪೊಟೆನ್ಷಿಯಲ್, ಎಲ್ಲಿಗೆ ವಿ ಸಿ ಸಿ ಕನೆಕ್ಟ್ ಆಗಿಬಿಟ್ಟಿದೆ ಅದು ಡೈರೆಕ್ಟ್ಲಿ ಇಟ್ ಈಸ್ ಕನೆಕ್ಟೆಡ್ ಟು ವಿ ಸಿ ಸಿ. ಪಿ ಬೇಸ್ ಈಸ್ ಕನೆಕ್ಟೆಡ್ ಟು ಗ್ರೌಂಡ್, ಪಿ ಬೇಸ್ ಏನಾಗಿದೆ ಗ್ರೌಂಡಿಗೆ ಕನೆಕ್ಟ್ ಆಗಿದೆ ವಯಾ ಆರ್ ಟು. ಸೊ ಹಾಗಾಗಿ ಏನಾಯಿತು ಅಂತಂದರೆ ಕಲೆಕ್ಟರ್ ಬೇಸ್ ಜಂಕ್ಷನ್ನು ರಿವರ್ಸ್ ಬಯಾಸ್ ಆಯಿತು. ಎನ್ ಕಲೆಕ್ಟರ್ ಈಸ್ ಕನೆಕ್ಟೆಡ್ ಟು ಪಾಸಿಟಿವ್ ಟರ್ಮಿನಲ್ ಆಫ್ ದಿ ಬ್ಯಾಟ್ರಿ, ಪಿ ಬೇಸ್ ಈಸ್ ಕನೆಕ್ಟೆಡ್ ಟು ಗ್ರೌಂಡ್ ವಯಾ ಆರ್ ಟು, ದೇರ್ ಫೋರ್ ಕಲೆಕ್ಟರ್ ಬೇಸ್ ಜಂಕ್ಷನ್ ಈಸ್ ರಿವರ್ಸ್ ಬಯಾಸ್ಡ್. ಕಲೆಕ್ಟರ್ ಬೇಸ್ ಜಂಕ್ಷನ್ನು ರಿವರ್ಸ್ ಬಯಾಸ್ ಆಯಿತು. ನೌ ಇಫ್ ವಿ ಕಮ್ ಟು ಎಮಿಟರ್ ಬೇಸ್ ಜಂಕ್ಷನ್, ಎಮಿಟರ್ ಬೇಸ್ ಜಂಕ್ಷನ್ಗೆ ಬಂದರೆ ಇಲ್ಲಿ ನೋಡ್ಕೊಳ್ಳಿ, ಅಪ್ಪರ್ ಟರ್ಮಿನಲ್ ಆಫ್ ಆರ್ ಟು ಈಸ್ ಕನೆಕ್ಟೆಡ್ ಈಸ್ ಅಟ್ ಹೈಯರ್ ಪೊಟೆನ್ಷಿಯಲ್, ಹಾಗಾಗಿಂದ ನಾನು ಪ್ಲಸ್ ಅಂತ ಕರ್ಕೊಳ್ತೀನಿ. ಲೋವರ್ ಟರ್ಮಿನಲ್ ಆಫ್ ರೆಸಿಸ್ಟರ್ ಆರ್ ಟು ಈಸ್ ಕನೆಕ್ಟೆಡ್ ಟು ಗ್ರೌಂಡ್, ಹಾಗಾಗಿಂದ ನಾನು ಮೈನಸ್ ಅಂತ ಕರ್ಕೊಳ್ತೀನಿ. ಈಗ ಇಲ್ಲಿ ನೋಡೋದಾದರೆ ಪಿ ಬೇಸ್ ಈಸ್ ಕನೆಕ್ಟೆಡ್ ಟು ಪಾಸಿಟಿವ್, ಎನ್ ಎಮಿಟರ್ ಈಸ್ ಕನೆಕ್ಟೆಡ್ ಟು ಗ್ರೌಂಡ್. ಸೊ ಹಾಗಾಗಿ ಏನಾಯಿತು ಅಂತ ಅಂದರೆ ಈ ಇಲ್ಲಿ ಈ ಇಲ್ಲೇನು ಪಿ ಬೇಸ್ ಈಸ್ ಕನೆಕ್ಟೆಡ್ ಟು ಪಾಸಿಟಿವ್, ಎನ್ ಎಮಿಟರ್ ಈಸ್ ಕನೆಕ್ಟೆಡ್ ಟು ಗ್ರೌಂಡ್ ಆಗಿರೋದ್ರಿಂದ ಸೊ ಇದೇನಾಯಿತು, ದಿಸ್ ಎಮಿಟರ್ ಬೇಸ್ ಜಂಕ್ಷನ್ ಈಸ್ ಫಾರ್ವರ್ಡ್ ಬಯಾಸ್ಡ್. ಎಮಿಟರ್ ಬೇಸ್ ಜಂಕ್ಷನ್ನು ಫಾರ್ವರ್ಡ್ ಬಯಾಸ್ ಆಗೋಯ್ತು. ಕಲೆಕ್ಟರ್ ಬೇಸ್ ಜಂಕ್ಷನ್ ರಿವರ್ಸ್ ಬಯಾಸ್ ಆಯಿತು, ಎಮಿಟರ್ ಬೇಸ್ ಜಂಕ್ಷನ್ ಫಾರ್ವರ್ಡ್ ಬಯಾಸ್ ಆಯಿತು. ನೌ ದಿಸ್ ಟ್ರಾನ್ಸಿಸ್ಟರ್ ಕ್ಯಾನ್ ಬಿ ಯೂಸ್ಡ್ ಆಸ್ ಆ್ಯಂಪ್ಲಿಫೈಯರ್. ಇದು ಆ್ಯಕ್ಟಿವ್ ಮೋಡಲ್ ಇದೆ, ಹಾಗಾಗಿ ಇದನ್ನ ಆ್ಯಂಪ್ಲಿಫೈಯರ್ ಆಗಿ ನಾವು ಬಳಸ್ಕೋಬಹುದು. ಈಗ ಲೆಟ್ ಮಿ ಕನೆಕ್ಟ್ ದ ಎಸಿ ಸೋರ್ಸ್, ಎಸಿ ಸೋರ್ಸನ್ನು ಕನೆಕ್ಟ್ ಮಾಡೋಣ. ಎಸಿ ಸೋರ್ಸ್ ಕನೆಕ್ಟ್ ಮಾಡೋದಕ್ಕಿಂತ ಮುಂಚೆ ಇಲ್ಲಿ ಲೆಟ್ ಮಿ ಮೇಕ್ ಯೂಸ್ ಆಫ್ ಎ ಕಪ್ಲಿಂಗ್ ಕೆಪಾಸಿಟರ್ ಸಿ ಒನ್. ಇದನ್ನ ಯೂಸ್ ಮಾಡಿಕೊಂಡು ನಾನು ಇಲ್ಲಿ ಏನೋ ಸಿಗ್ನಲ್ನ ಕನೆಕ್ಟ್ ಮಾಡ್ತೀನಿ. ಸೊ ಇದು ವಿ ಇನ್ ಅಂತ ಇದಕ್ಕೆ ಹೆಸರನ್ನು ಕೊಟ್ಟಿದ್ದೀನಿ. ದಿಸ್ ಈಸ್ ವಿ ಇನ್. ಕಪ್ಲಿಂಗ್ ಕೆಪಾಸಿಟರ್ ಯಾಕೆ ಕನೆಕ್ಟ್ ಮಾಡಿದ್ದೀನಿ ಅಂತ ಅಂದರೆ, ಸೊ ಟು ಪ್ರೊವೈಡ್ ದ ಎಸಿ ಐಸೋಲೇಷನ್, ಎಸಿ ಐಸೋಲೇಷನ್ ಅಥವಾ ಡಿ ಸಿ ಐಸೋಲೇಷನ್ ಅಂದರೆ ಇದನ್ನು ಈ ಇನ್ಪುಟ್ಸ್ ಏನಿದೆ, ಇನ್ಪುಟ್ ಸೋರ್ಸ್ ಏನಿದೆ, ಇನ್ಪುಟನ್ನು ಇದರಿಂದ ಇಲ್ಲಿಂದ ಬರೋ ಡಿ ಸಿಯಿಂದ ಐಸೋಲೇಟ್ ಮಾಡಬೇಕು. ಹಾಗಾಗಿ ನಾನು ಕಪ್ಲಿಂಗ್ ಕೆಪಾಸಿಟರ್ನ ಕನೆಕ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿಂದ ಬರೋಂಥ ಡಿ ಸಿ ಏನಿದೆ ಅದು ಇದು ಬಯಾಸ್ ಮಾಡಬೇಕೇ ವಿನಃ ಅದು ಈ ಕಡೆ ಫ್ಲೋ ಆಗಬಾರ್ದು. ಇದಕ್ಕೆ ಅದನ್ನು ಡಿ ಸಿನ ಬ್ಲಾಕ್ ಮಾಡಲಿಕ್ಕೋಸ್ಕರ, ವಿ ಸಿ ಸಿಯಿಂದ ಬರೋಂಥ ಡಿ ಸಿ ಕರೆಂಟನ್ನು ಬ್ಲಾಕ್ ಮಾಡಲಿಕ್ಕೋಸ್ಕರ ಇದನ್ನು ನಾನು ಕನೆಕ್ಟ್ ಮಾಡ್ಕೊಂಡಿದ್ದೀನಿ. ಸೊ ಅದೇ ಥರ ಇನ್ನು ಇದರ ಔಟ್ಪುಟ್ನ ಎಲ್ಲಿಂದ ತೊಗೊಳ್ಳೋದು ನೋಡ್ತಾ ಹೋಗೋಣ. ಸೊ ಇಲ್ಲಿ ಇನ್ನೊಂದು ಈ ಬರೋಂಥ ಎ ಸಿ ಏನಿದೆ, ಇಲ್ಲಿಂದ ಡಿ ಸಿ ಮಾತ್ರ ಗ್ರೌಂಡ್ ಆಗುತ್ತೆ, ಎ ಸಿ ಗ್ರೌಂಡ್ ಆಗಬೇಕಲ್ಲ. ಸೊ ಅದಕ್ಕಾಗಿ ಏನು ಮಾಡ್ತೀವಿ, ಇಲ್ಲೊಂದು ಕೆಪಾಸಿಟರ್ನ ಕಲೆಕ್ಟ್ ಮಾಡ್ತೀವಿ. ಈ ಕೆಪಾಸಿಟ್ರಿಗೆ ನಾವು ಏನಂತ ಕರಿತೀವಿ ಅಂದರೆ ಬೈಪಾಸ್ ಕೆಪಾಸಿಟರ್ ಅಂತ ಕರಿತೀವಿ, ಅಥವಾ ಎಮಿಟರ್ ಕೆಪಾಸಿಟರ್ ಸಿ ಇ ಅಂತ ಕರ್ಕೊಳ್ತೀವಿ. ಅದಾದಮೇಲೆ ಈಗ ಔಟ್ಪುಟ್ನ ತೊಗೊಳ್ಳೋಣ. ಔಟ್ಪುಟ್ಟು ಇಲ್ಲಿ ಈ ಕಡೆ ತೊಗೊಳ್ತೀವಿ. ಸೊ ಇದಕ್ಕೆ ಇಲ್ಲೊಂದು ಕಪ್ಲಿಂಗ್ ಕೆಪಾಸಿಟರ್ ಸಿ ಟು, ಇಲ್ಲೂ ಅಷ್ಟೇ ಡಿ ಸಿ ನಮಗೆ ಡೈರೆಕ್ಟಾಗಿ ಹೀಗೆ ಔಟ್ಪುಟ್ಟಿಗೆ ಫ್ಲೋ ಆಗಬಾರ್ದು, ನನಗೆ ಹೋಗಬೇಕಾಗಿರೋದು ಎ ಸಿ. ಇಲ್ಲಿಂದ ಫ್ಲೋ ಆಗೋ ಡಿ ಸಿನ ಬ್ಲಾಕ್ ಮಾಡಲಿಕ್ಕೋಸ್ಕರ ಸಿ ಟು ಕನೆಕ್ಟ್ ಮಾಡ್ಕೊಂಡಿರೋವಂಥದ್ದು. ಸೊ ಇಲ್ಲಿ ಈ ಥರ ಇಲ್ಲಿ ಔಟ್ಪುಟ್ ವೋಲ್ಟೇಜ್ ನನಗೆ ಬರುತ್ತೆ. ಯಾವುದಿದು ವಿ ನಾಟ್, ಔಟ್ಪುಟ್ ವೋಲ್ಟೇಜ್ ವಿ ನಾಟ್. ಅದೇನಾಗಿರುತ್ತೆ, ವಿ ಸಿ ಇಗೆ ಈಕ್ವಲ್ ಆಗಿರುತ್ತೆ. ನೋಡ್ತಾ ಹೋಗೋಣ. ಸೊ ದಿಸ್ ಈಸ್ ಅಬೌಟ್ ದ ಕನ್ಸ್ಟ್ರಕ್ಷನ್. ಈಗ ಇಲ್ಲಿ ಇದರ ವರ್ಕಿಂಗ್ ನೋಡೋದಾದರೆ, ಇದನ್ನು ವರ್ಕಿಂಗ್ ಆಫ್ ದಿಸ್ ಆ್ಯಂಪ್ಲಿಫೈಯರ್ ಕ್ಯಾನ್ ಬಿ ಎಕ್ಸ್ಪ್ಲೈನ್ಡ್ ಇನ್ ಟೂ ಸ್ಟೆಪ್ಸ್. ಒನ್ ಈಸ್ ಡ್ಯೂರಿಂಗ್ ದ ಪಾಸಿಟಿವ್ ಹಾಫ್ ಆಫ್ ದ ಇನ್ಪುಟ್ ಸೈಕಲ್, ದ ಅದರ್ ಒನ್ ಈಸ್ ಡ್ಯೂರಿಂಗ್ ದ ನೆಗೆಟಿವ್ ಹಾಫ್ ಆಫ್ ದ ಇನ್ಪುಟ್ ಸೈಕಲ್. ಪಾಸಿಟಿವ್ ಹಾಫ್ ಆಫ್ ದ ಇನ್ಪುಟ್ ಸೈಕಲ್ಸ್ ಕೊಟ್ಟಾಗ ಹೇಗೆ ಇದರ ಬಿಹೇವಿಯರ್ ಇರುತ್ತೆ, ನೆಗೆಟಿವ್ ಹಾಫ್ ಆಫ್ ದ ಇನ್ಪುಟ್ ಸೈಕಲ್ ಕೊಟ್ಟಾಗ ಇದರ ಬಿಹೇವಿಯರ್ ಯಾವ ರೀತಿ ಇರುತ್ತೆ ಅನ್ನೋದನ್ನು ನಾವು ಅನಲೈಸ್ ಮಾಡ್ತಾ ಹೋಗೋಣ. ಸಿ ದಿಸ್ ಈಸ್ ಇನ್ಪುಟ್ ಸಿಗ್ನಲ್ ವಿ ಇನ್ ಡ್ಯೂರಿಂಗ್ ದ ಪಾಸಿಟಿವ್ ಹಾಫ್ ಆಫ್ ದ ಇನ್ಪುಟ್ ಸಿಗ್ನಲ್. ಪಾಸಿಟಿವ್ ಹಾಫ್ ಆಫ್ ದ ಇನ್ಪುಟ್ ಸಿಗ್ನಲ್ ಕೊಟ್ಟಾಗ ಏನಾಗಿರುತ್ತೆ ನೋಡ್ತಾ ಹೋಗೋಣ. ಸೊ ಇಲ್ಲಿ ಇದು ಪ್ಲಸ್ ಆಗಿರುತ್ತೆ, ಇದು ಮೈನಸ್ ಆಗಿರುತ್ತೆ, ಪ್ಲಸ್ ಮೈನಸ್. ಸೊ ಇದು ಏನಾಗಿತ್ತು, ಈ ಥರ ಇದೆ. ಸೊ ಇದು ಏನಾಗುತ್ತೆ, ಇದರಿಂದಾಗಿ ವಿ ಬಿ ಇ, ಸೊ ದಿಸ್ ಇನ್ಕ್ರೀಸಸ್ ದಿಸ್. ಸೊ ಇಲ್ಲಿ ಏನಾಯಿತು ಅಂತಂದರೆ, ಡ್ಯೂರಿಂಗ್ ದ ಪಾಸಿಟಿವ್ ಹಾಫ್ ಆಫ್ ದ ಇನ್ಪುಟ್ ಸೈಕಲ್ ನೋಡಿ, ಇದು ಇದು ಪ್ಲಸ್ ಆಯಿತು, ಇದು ನೆಗೆಟಿವ್ ಆಯಿತು. ವಿ ಬಿ ಆಲ್ರೆಡಿ ಪಾಸಿಟಿವ್ ಇತ್ತು, ವಿ ಇನ್ ಕೂಡ ಪಾಸಿಟಿವ್ ಆಯಿತು. ಸೊ ಅದರಿಂದ ಏನಾಯಿತು, ವಿ ಬಿ ಇನ್ಕ್ರೀಸ್ ಆಯಿತು. ವಿ ಬಿ ಇನ್ಕ್ರೀಸ್ ಆಯಿತು ಅಂತಂದರೆ ಇಲ್ಲೇನಾಯಿತು, ಜೊತೆಗೆ ನಮಗೆ ವಿ ಬಿ ಇನ್ಕ್ರೀಸ್ ಆಗಿದ್ದರಿಂದ ಏನು ಎಮಿಟರ್ ಬೇಸ್ ಜಂಕ್ಷನ್ನಿನ ಫಾರ್ವರ್ಡ್ ಬಯಾಸ್ ವೋಲ್ಟೇಜ್ ಇನ್ಕ್ರೀಸ್ ಆಯಿತು. ಫಾರ್ವರ್ಡ್ ಬಯಾಸ್ ವೋಲ್ಟೇಜ್ ಇನ್ಕ್ರೀಸ್ ಆಗಿದ್ದರಿಂದಾಗಿ ಏನಾಯ್ತು, ನನಗೆ
ಬೇಸ್ ಕರೆಂಟ್ ಇನ್ಕ್ರೀಸ್ ಆಯಿತು. ಬೇಸ್ ಕರೆಂಟ್ ಇನ್ಕ್ರೀಸ್ ಆಗಿದ್ದರಿಂದಾಗಿ ಇಲ್ಲಿ ಏನಾಗಿರುತ್ತೆ ಅಂತ ನೋಡಿ, ಕಾಮನ್ ಎಮಿಟರ್ ಕಾನ್ಫಿಗರೇಷನ್ ಅಲ್ಲಿದೆ. ಸೊ ಬೇಸ್ ಕರೆಂಟ್ ಐ ಬಿ, ಬೇಸ್ ಕರೆಂಟ್ ಐ ಬಿ ಇನ್ಕ್ರೀಸ್ ಆದರೆ ಸೊ ಏನಾಗಿರುತ್ತೆ ನನಗೆ ಬೀಟಾ ಐ ಬಿ ಕೂಡ ಇನ್ಕ್ರೀಸ್ ಆಗುತ್ತೆ. ಬೀಟಾ ಐ ಬಿ ಇನ್ಕ್ರೀಸ್ ಆದರೆ ಏನಾಗುತ್ತೆ, ಕಲೆಕ್ಟರ್ ಕರೆಂಟ್ ಐ ಸಿ ಇನ್ಕ್ರೀಸ್ ಆಗುತ್ತೆ. ಸೊ ಇನ್ಪುಟ್ ಕರೆಂಟ್ ಇನ್ಕ್ರೀಸ್ ಆದರೆ ಐ ಬಿ ಇಲ್ಲಿ ಫಾರ್ವರ್ಡ್ ಬಯಾಸಿಂಗ್ ವೋಲ್ಟೇಜ್ ಇನ್ಕ್ರೀಸ್ ಆದರೆ ನೋಡಿ ಹೇಗೆ ಹೇಗೆ ಇನ್ಪುಟ್ ಸೈ ಏನು ಇನ್ಪುಟ್ ಸಿಗ್ನಲ್ಲಿನ ವೋಲ್ಟೇಜ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೋ ಹಾಗೆ ಇಲ್ಲೇನಾಗ್ತಾ ಹೋಗುತ್ತೆ ಫಾರ್ವರ್ಡ್ ಬಯಾಸಿಂಗ್ ವೋಲ್ಟೇಜ್ ವಿ ಬಿ ಇ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ, ಇದು ವಿ ಬಿ ಇಗೆ ಆ್ಯಡ್ ಆಗ್ತಾ ಹೋಗುತ್ತೆ. ಸೊ ಹಾಗೆ ನಮಗೆ ಬೇಸ್ ಕರೆಂಟ್ ಕೂಡ ಏನಾಗ್ತಾ ಹೋಗುತ್ತೆ ಇನ್ಕ್ರೀಸ್ ಆಗುತ್ತೆ. ಬೇಸ್ ಕರೆಂಟ್ ಇನ್ಕ್ರೀಸ್ ಆದರೆ ಔಟ್ಪುಟ್ ಕಲೆಕ್ಟರ್ ಕರೆಂಟ್ ಇನ್ಕ್ರೀಸ್ ಆಗುತ್ತೆ. ಕಲೆಕ್ಟರ್ ಕರೆಂಟ್ ಇನ್ಕ್ರೀಸ್ ಆಯಿತು ಅಂತ ಅಂದರೆ ಏನಾಗುತ್ತೆ, ಕಲೆಕ್ಟರ್ ಔಟ್ಪುಟ್ ವೋಲ್ಟೇಜ್ ಹೇಗೆ ಇನ್ಕ್ರೀಸ್ ಆಗುತ್ತೆ ಅನ್ನೋದನ್ನು ನಾವು ನೋಡ್ತಾ ಹೋಗೋಣ. ಸೊ ಇಲ್ಲೇನಾಯಿತು, ಐ ಸಿ ಇನ್ಕ್ರೀಸ್ ಆಯಿತು. ಐ ಸಿ ಇನ್ಕ್ರೀಸ್ ಆಯಿತು ಅಂದರೆ ಇಲ್ಲೇನಾಗುತ್ತೆ, ಐ ಸಿ ಇಂಟು ಆರ್ ಸಿ ಕೂಡ ಇನ್ಕ್ರೀಸ್ ಆಗುತ್ತೆ. ಐ ಸಿ ಇಂಟು ಆರ್ ಸಿ ಕೂಡ ಇನ್ಕ್ರೀಸ್ ಆಗುತ್ತೆ. ಐ ಸಿ ಆರ್ ಸಿ ಇನ್ಕ್ರೀಸ್ ಆದರೆ ಔಟ್ಪುಟ್ ಏನಾಗುತ್ತೆ ನೋಡ್ತಾ ಹೋಗೋಣ. ಔಟ್ಪುಟ್ ವಿ ನಾಟ್ ಈಸ್ ಈಕ್ವಲ್ ಟು ವಿ ಸಿ ಇ, ವಿ ನಾಟ್ ಈಸ್ ಈಕ್ವಲ್ ಟು ವಿ ಸಿ ಇ ಈಸ್ ಈಕ್ವಲ್ ಟು ವಿ ಸಿ ಸಿ ಮೈನಸ್ ಐ ಸಿ ಇಂಟು ಆರ್ ಸಿ ಆಗಿರುತ್ತೆ. ಸೊ ಇಲ್ಲೇನಾಯಿತು ನಮಗೆ, ಈ ಐ ಸಿ ಆರ್ ಸಿ ಇನ್ಕ್ರೀಸ್ ಆಗ್ತಾ ಇದೆ. ಐ ಸಿ ಆರ್ ಸಿ ಇನ್ಕ್ರೀಸ್ ಆಗ್ತಾ ಇದೆ ಅಂತಂದರೆ ಈ ಟರ್ಮ್ ಇನ್ಕ್ರೀಸ್ ಆಗ್ತಾ ಹೋಗ್ತಾ ಇದೆ. ಇದು ಎಷ್ಟು ಇನ್ಕ್ರೀಸ್ ಆಗುತ್ತೆ ಅಂದರೆ ವಿ ಸಿ ಸಿಗಿಂತ ಐ ಸಿ ಆರ್ ಸಿ ಪ್ರಾಡಕ್ಟ್ ಜಾಸ್ತಿ ಆಗುತ್ತೆ. ಅಂದರೆ ಇಫ್ ಐ ಸಿ ಆರ್ ಸಿ ಪ್ರಾಡಕ್ಟ್ ಐ ಆರ್ ದಿಸ್ ಐ ಆರ್ ಪ್ರಾಡಕ್ಟ್ ಬಿಕಮ್ಸ್ ಗ್ರೇಟರ್ ದ್ಯಾನ್ ವಿ ಸಿ ಸಿ, ದೆನ್ ವಿ ಸಿ ಇ ಬಿಕಮ್ಸ್ ನೆಗೆಟಿವ್, ವಿ ಸಿ ಬಿ ಡಿಕ್ರೀಸ್ ಆಗ್ತಾ ಹೋಗುತ್ತೆ ಆ್ಯಂಡ್ ಇಟ್ ಟೇಕ್ಸ್ ದ ನೆಗೆಟಿವ್ ವ್ಯಾಲ್ಯೂ. ಅಂದರೆ ನಾವು ಕೊಟ್ಟಿರೋದಿಲ್ಲಿ ಪಾಸಿಟಿವ್ ಇನ್ಪುಟ್, ಆದರೆ ಔಟ್ಪುಟಲ್ಲಿ ನಮಗೆ ಬರ್ತಾ ಇರೋವಂಥದ್ದು ಆ್ಯಂಪ್ಲಿಫೈಡ್ ನೆಗೆಟಿವ್ ಇನ್ ಔಟ್ಪುಟ್. ಈ ಒಂದು ಇನ್ ದ ಇನ್ಪುಟ್ ವಿ ಹ್ಯಾವ್ ಗಿವನ್ ಪಾಸಿಟಿವ್ ಪೀಕ್, ಬಟ್ ಇನ್ ದ ಔಟ್ಪುಟ್ ವಿ ಗಾಟ್ ದ ಆ್ಯಂಪ್ಲಿಫೈಡ್ ನೆಗೆಟಿವ್ ಪೀಕ್. ಆ್ಯಂಪ್ಲಿಫೈಡ್ ನೆಗೆಟಿವ್ ಪೀಕ್ ಔಟ್ಪುಟಲ್ಲಿ ನಮಗೆ ಸಿಕ್ಬಿಡುತ್ತೆ. ಈ ಥರ ನಮಗೆ ಬರುತ್ತೆ ಯಾವಾಗ, ಡ್ಯೂರಿಂಗ್ ದ ಪಾಸಿಟಿವ್ ಹಾಫ್ ಆಫ್ ದ ಇನ್ಪುಟ್ ಸಿಗ್ನಲ್. ನಾವು ಲೆಟ್ ಅಸ್ ಸಿ ವಾಟ್ ಹ್ಯಾಪನ್ಸ್ ಡ್ಯೂರಿಂಗ್ ದ ನೆಗೆಟಿವ್ ಹಾಫ್ ಆಫ್ ದ ಇನ್ಪುಟ್ ಸಿಗ್ನಲ್. ನೆಗೆಟಿವ್ ಹಾಫ್ ಆಫ್ ದ ಇನ್ಪುಟ್ ಸಿಗ್ನಲ್ ಇದ್ದಾಗ ಇಲ್ಲಿ ನೋಡಿ, ಇದು ದಿಸ್ ಬಿಕಮ್ಸ್ ಪಾಸಿಟಿವ್ ಆ್ಯಂಡ್ ದಿಸ್ ಬಿಕಮ್ಸ್ ನೆಗೆಟಿವ್. ವಿ ಬಿ ಇ ಏನಿತ್ತು, ಈ ಥರ ಇತ್ತು. ವಿ ಬಿ ಇ ಇಲ್ಲಿ ಹೀಗಿದೆ, ವಿ ಬಿ ಇ ಈ ಥರ ಇದೆ, ಇದು ಪಾಸಿಟಿವ್ ಇದೆ, ಇದು ನೆಗೆಟಿವ್ ಇದೆ, ಆಯ್ತಲ್ಲ. ಸೊ ಈಗೇನಾಯಿತು, ಇದು ನೆಗೆಟಿವ್, ಇದು ಪಾಸಿಟಿವ್, ಇದು ಪಾಸಿಟಿವ್, ಇದು ನೆಗೆಟಿವ್, ಇದು ಇವೆರಡರಿಂದಾಗಿ ವಿ ಬಿ ಇ ವ್ಯಾಲ್ಯೂ ರೆಡ್ಯೂಸಸ್. ಇಫ್ ವಿ ಬಿ ಇ ವ್ಯಾಲ್ಯೂ ರೆಡ್ಯೂಸಸ್, ಫಾರ್ವರ್ಡ್ ಬಯಾಸಿಂಗ್ ಅಕ್ರಾಸ್ ಎಮಿಟರ್ ಬೇಸ್ ಜಂಕ್ಷನ್ ಆಲ್ಸೋ ರೆಡ್ಯೂಸಸ್. ಇಫ್ ಫಾರ್ವರ್ಡ್ ಬಯಾಸಿಂಗ್ ಅಕ್ರಾಸ್ ಎಮಿಟರ್ ಬೇಸ್ ಜಂಕ್ಷನ್ ರೆಡ್ಯೂಸಸ್, ದೆನ್ ಬೇಸ್ ಕರೆಂಟ್ ಐ ಬಿ, ಇಲ್ಲಿ ಫ್ಲಾಗ್ ಅಂತ ಕರೆಂಟ್ ಇರುತ್ತಲ್ಲ ಐ ಬಿ, ಇದು ರೆಡ್ಯೂಸ್ ಆಗುತ್ತೆ. ಇಫ್ ಐ ಬಿ ರೆಡ್ಯೂಸಸ್, ದೆನ್ ಬೀಟಾ ಐ ಬಿ ರೆಡ್ಯೂಸಸ್. ಬೀಟಾ ಇಫ್ ಬೀಟಾ ಐ ಬಿ ರೆಡ್ಯೂಸಸ್, ಐ ಸಿ ರೆಡ್ಯೂಸಸ್. ಇಫ್ ಐ ಸಿ ರೆಡ್ಯೂಸಸ್, ದೆನ್ ಐ ಸಿ ಆರ್ ಸಿ ಪ್ರಾಡಕ್ಟ್ ಆಲ್ಸೋ ರೆಡ್ಯೂಸಸ್ ಆ್ಯಂಡ್ ಐ ಸಿ ಆರ್ ಸಿ ಪ್ರಾಡಕ್ಟ್ ಡಿಕ್ರೀಸ್ ಆಗುತ್ತೆ. ಇಫ್ ಐ ಸಿ ಆರ್ ಸಿ ಪ್ರಾಡಕ್ಟ್ ಡಿಕ್ರೀಸಸ್, ದೆನ್ ವಿ ಸಿ ಇ ಇನ್ಕ್ರೀಸಸ್. ವಿ ಸಿ ಏನಾಗುತ್ತೆ, ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಹೇಗೆ ಹೇಗೆ ಇನ್ಪುಟ್ ಸೈಕಲ್ ಇಲ್ಲಿ ಡಿಕ್ರೀಸ್ ಆಗ್ತಾ ಹೋಗುತ್ತೋ ಹಾಗೆ ವಿ ಸಿ ಇ ಏನಾಗ್ತಾ ಹೋಗುತ್ತೆ, ಇಟ್ ಕೀಪ್ ಆನ್ ಇನ್ಕ್ರೀಸಿಂಗ್. ಈವನ್ ದೋ ವಿ ಹ್ಯಾವ್ ಗಿವನ್ ನೆಗೆಟಿವ್ ಪೀಕ್ ಅಟ್ ದ ಇನ್ಪುಟ್, ವಿ ಗಾಟ್ ದ ಪಾಸಿಟಿವ್ ಆ್ಯಂಪ್ಲಿಫೈಡ್ ಪೀಕ್ ಅಟ್ ದ ಔಟ್ಪುಟ್. ನಮಗೆ ಪಾಸಿಟಿವ್ ಆ್ಯಂಪ್ಲಿಟ್ಯೂಡ್ ಪೀಕ್, ಪಾಸಿಟಿವ್ ಪೀಕ್ ನಮಗೆ ಔಟ್ಪುಟಲ್ಲಿ, ಪಾಸಿಟಿವ್ ಆ್ಯಂಪ್ಲಿಫೈಡ್ ಪೀಕ್ ಔಟ್ಪುಟಲ್ಲಿ ಸಿಗ್ತಾ ಹೋಗುತ್ತೆ. ಅದನ್ನು ನಾವಿಲ್ಲಿ ಗಮನಿಸ್ಬೋದು. ಅಂದರೆ ಇನ್ಪುಟ್ ಏನಿದೆ ಅದಕ್ಕೆ ಎಕ್ಸಾಕ್ಟ್ಲಿ 180 ಡಿಗ್ರಿ ಔಟ್ ಆಫ್ ಫೇಸಲ್ಲಿ ಔಟ್ಪುಟ್ ಬರ್ತಾ ಹೋಗುತ್ತೆ ಅದು, ಬಟ್ ಆ್ಯಂಪ್ಲಿಫೈ ಆಗಿದೆ. ಆದರೆ ಇನ್ಪುಟ್ ಔಟ್ಪುಟ್ ಮಧ್ಯದಲ್ಲಿ 180 ಡಿಗ್ರಿ ಫೇಸ್ ಶಿಫ್ಟ್ ನಮಗೆ ಕಾಣಿಸಿಕ್ತಾ ಇದೆ. ಸೊ ದಿಸ್ ಈಸ್ ದ ವರ್ಕಿಂಗ್ ಆಫ್ ಕಾಮನ್ ಎಮಿಟರ್ ಆ್ಯಂಪ್ಲಿಫೈಯರ್. ಕಾಮನ್ ಎಮಿಟರ್ ಆ್ಯಂಪ್ಲಿಫೈಯರು ವರ್ಕ್ ಆಗುವಂಥದ್ದು ಹೀಗೆ. ಸೊ ಇನ್ನು ಇದರ ಕ್ಯಾರೆಕ್ಟರಿಸ್ಟಿಕ್ಸ್ ನೋಡ್ತಾ ಹೋದರೆ ಇದರ ಕರೆಂಟ್ ಗೇನ್ ಏನಾಗಿರುತ್ತೆ, ಬೀಟಾ ಈಸ್ ಈಕ್ವಲ್ ಟು ಐ ಸಿ ಡಿವೈಡೆಡ್ ಬೈ ಐ ಬಿ. ಇದನ್ನು ಈ ಈಕ್ವೇಶನ್ ನಾವು ಆಲ್ರೆಡಿ ಕಾಮನ್ ಎಮಿಟರ್ ಕಾನ್ಫಿಗರೇಷನ್, ಸಾರಿ ಏನು ವೋಲ್ಟೇಜ್ ಡಿವೈಡರ್ ಬಯಾಸ್ ಟೈಮಲ್ಲಿ ಕೂಡ ಈ ಈಕ್ವೇಶನ್ ಹೇಳ್ಕೊಂಡಿದ್ದೀವಿ. ಬೀಟಾ ಈಸ್ ಈಕ್ವಲ್ ಟು, ಬೀಟಾ ಈಸ್ ಈಕ್ವಲ್ ಟು ಕಾಮನ್ ಎಮಿಟರ್ ಕರೆಂಟ್ ಗೇನ್, ಬೀಟಾ ಈಸ್ ಈಕ್ವಲ್ ಟು ಐ ಸಿ ಡಿವೈಡೆಡ್ ಬೈ ಐ ಬಿ ಆಗಿರುತ್ತೆ ಅನ್ನೋದು ನಾವು ತುಂಬ ಇದನ್ನು ಹೇಳ್ಕೊಂಡಿದ್ದೀವಿ, ಆಯ್ತಲ್ಲ. ಸೊ ಈ ಕೇಸಲ್ಲಿ ಕರೆಂಟ್ ಗೇನ್ ಈ ಥರ ಇರುತ್ತೆ. ಇನ್ನು ಸೊ ಇಲ್ಲಿ ಏನಾಗಿರುತ್ತೆ ಅಂತ ಅಂದರೆ, ಇಲ್ಲಿ ಕರೆಂಟ್ ಆ್ಯಂಪ್ಲಿಫಿಕೇಷನ್ ಕೂಡ ಆಗುತ್ತೆ. ಪ್ರೀವಿಯಸ್ ಕೇಸಲ್ಲಿ ಏನಾಗಿತ್ತು, ಕರೆಂಟ್ ಆ್ಯಂಪ್ಲಿಫಿಕೇಷನ್ ಮಾತ್ರ ಆಗಿತ್ತು. ಯಾವುದರಲ್ಲಿ, ಸಿ ಸಿ ಆ್ಯಂಪ್ಲಿಫೈಯರಲ್ಲಿ. ಸಿ ಬಿನಲ್ಲಿ ಕರೆಂಟ್ ಆ್ಯಂಪ್ಲಿಫಿಕೇಷನ್ ಆಗಿರಲಿಲ್ಲ. ಸೊ ಇಲ್ಲಿ ಏನಾಗಿದೆ, ಕರೆಂಟ್ ಆ್ಯಂಪ್ಲಿಫಿಕೇಷನ್ ಆಗುತ್ತೆ.
voltage amplification in the voltage gain, it has a high voltage gain. This has a high voltage gain. Voltage gain kuda idrudu high ide. Jothege illi enagirutte anta andre input impedance is low. Low input impedance. Yak low input impedance barutte anta andre because input network alli emitter based junction forward bias agide. Hagagi low input impedance barutte. Hage high output impedance barutte. Yake collector based junction reverse bias alli irodrinda output impedance namage illi jaasti barutte. Interesting thing is power gain is 40 decibels. Power gain 40 decibels ಇಲ್ಲಿ ಬರ್ತಾ ಇದೆ ನೋಡಿ. ಸೊ ಇಲ್ಲಿ ಪವರ್ ಗೇನ್ ನಮಗೆ ಇದು ಏನು ಪವರ್ ಗೇನ್ 40 ಡೆಸಿಬಲ್ಸ್ ಅಂದರೆ ಇಲ್ಲಿ ಔಟ್ಪುಟ್ ಇಂಪಡೆನ್ಸ್ ಜಾಸ್ತಿ ಇದ್ದರೂ ಕೂಡ ಪವರ್ ಗೇನ್ ತುಂಬ ಜಾಸ್ತಿ ಇರೋದ್ರಿಂದ ಇದನ್ನ ನಾವು ಪವರ್ ಆ್ಯಂಪ್ಲಿಫೈಯರ್ ಆಗಿ ಕೂಡ ಈ ಸರ್ಕ್ಯೂಟ್ನ ಬಳಸ್ಕೋಬಹುದು ಆಯ್ತಲ್ಲ. ಸೊ ಜೊತೆಗೆ ಇದರ ಮೇಯ್ನ್ ಫೀಚರ್ ವೆನ್ ಕಂಪೇರ್ಡ್ ಟು ಪ್ರೀವಿಯಸ್ ಟು ಆ್ಯಂಪ್ಲಿಫೈಯರ್ ದ ಮೇಯ್ನ್ ಡಿಫರೆನ್ಸ್ ಈಸ್ the output and input are 180 degree out of phase with each other. Output matte input enagirutte ondukkond 180 degree out of phase alli irutte andre input signal lo heegidre output signal lo heege barutte andre idu positive peak iruvaga idrud output negative peak irutte. So input negative peak baruvaga output positive peak barutte. Idanna naavu 180 degree phase shift anta karithivi. So there is a 180 degree phase shift between input and the output. That is the main important feature of this amplifier circuit. Idara main important feature aagirutte godaitalla. So this is about CE amplifier. ಇದರ ಕ್ಯಾರೆಕ್ಟರಿಸ್ಟಿಕ್ಸ್ ಇನ್ನು ಇದರ ಅಪ್ಲಿಕೇಶನ್ಸ್ ತಗೊಳ್ತೀರಿ ಅಂತ ಅಂದರೆ ಇದು ಏನೆಲ್ಲಿ ಎಲ್ಲೆಲ್ಲಿ ಬಳಸ್ತಾರೆ ಅಂತಂದರೆ ಇದನ್ನು ಆರ್ ಎಫ್ ಆ್ಯಂಪ್ಲಿಫೈಯರ್ಗಳಲ್ಲಿ ವೀಕ್ ಏನೋ ವೋಲ್ಟೇಜ್ ಆ್ಯಂಪ್ಲಿಫೈ ಮಾಡಲಿಕ್ಕೆ, ಎ ಎಫ್ ಆ್ಯಂಪ್ಲಿಫೈಯರ್ಗಳಲ್ಲಿ ಇದರ ವೋಲ್ಟೇಜ್ ಆ್ಯಂಪ್ಲಿಫಿಕೇಷನ್ ಮಾಡಲಿಕ್ಕೆ ಇದನ್ನ ಬಳಸ್ತಾರೆ. ಜೊತೆಗೆ ಇದನ್ನ ಪವರ್ ಆ್ಯಂಪ್ಲಿಫೈಯರ್ ಆಗಿ ಕೂಡ ಯೂಸ್ ಮಾಡಬಹುದು. ಆದರೆ ಸ್ವಲ್ಪ ವಿತ್ ಸಮ್ ಮಾಡಿಫಿಕೇಷನ್ಸ್ ದಿಸ್ ಸರ್ಕ್ಯೂಟ್ ಈಸ್ ಯೂಸ್ಡ್ ಆಸ್ ಅ ಪವರ್ ಆ್ಯಂಪ್ಲಿಫೈಯರ್ ಆಲ್ಸೋ. ಅದನ್ನು ನೀವು ಮುಂದೆ ಬರೋ ದಿನಗಳಲ್ಲಿ ಮುಂದೆ ಬರೋ ಸರ್ಕ್ಯೂಟ್ಗಳಲ್ಲಿ ಇದನ್ನು ನೋಡ್ತಾ ಹೋಗ್ತೀರಿ. ಇನ್ ನೆಕ್ಸ್ಟ್ ಸೆಷನ್ ಲೆಟಸ್ ಡಿಸ್ಕಸ್ ಅಬೌಟ್ ದ ಕಂಪ್ಯಾರಿಷನ್ ಬಿಟ್ವೀನ್ ಸಿಇ ಸಿ ಸಿ ಆ್ಯಂಡ್ ಸಿ ಬಿ ಆ್ಯಂಪ್ಲಿಫೈಯರ್. ಸಿಇ ಸಿ ಬಿ ಸಿ ಸಿ ಆ್ಯಂಪ್ಲಿಫೈಯರ್ಗಳ ಕಂಪ್ಯಾರಿಷನ್ ನೋಡ್ತಾ ಹೋಗೋಣ ನೆಕ್ಸ್ಟ್. ಆ್ಯಂಡ್ ಆಲ್ಸೋ ಲೆಟಸ್ ಸ್ಟಡಿ ವಾಟ್ ಇಸ್ ಮೆಂಟ್ ಬೈ ಫ್ರೀಕ್ವೆನ್ಸಿ ರೆಸ್ಪಾನ್ಸ್ ಕರ್ವ್ ಅದು ಯಾವ ಥರ ಇರುತ್ತೆ ಅನ್ನೋದನ್ನು ನಾವು ನೋಡ್ತಾ ಹೋಗೋಣ. ಅದಾದಮೇಲೆ ನೆಕ್ಸ್ಟ್ ಜೆ ಎಫ್ ಇ ಟಿ ಆ್ಯಂಪ್ಲಿಫೈಯರ್. ನಾನು ಎಫ್ ಇ ಟಿ ಕಾನ್ಸೆಪ್ಟ್ನ ಈ ಹಿಂದೆ ಡಿಸ್ಕಸ್ ಮಾಡಿದ್ದೀನಿ. ಆ ಎಫ್ ಇ ಟಿ ಯೂಸ್ ಮಾಡಿಕೊಂಡು ಆ್ಯಂಪ್ಲಿಫೈಯರ್ನ ಕನ್ಸ್ಟ್ರಕ್ಟ್ ಮಾಡಿದ್ರೆ ಹೇಗಿರುತ್ತೆ, ಅದು ಯಾವ ಥರ ವರ್ಕ್ ಆಗುತ್ತೆ ಅನ್ನೋದನ್ನು ನಾವು ನೆಕ್ಸ್ಟ್ ಸೆಷನಲ್ಲಿ ಡಿಸ್ಕಸ್ ಇನ್ ಡೀಟೇಲಾಗಿ ಡಿಸ್ಕಸ್ನ ಮಾಡ್ತಾ ಹೋಗೋಣ. ಸೊ ಇಲ್ಲಿಗೆ ಈ ಸೆಷನ್ನ ಇವತ್ತಿಗೆ ಎಂಡ್ ಮಾಡ್ತೀನಿ. ಥ್ಯಾಂಕ್ ಯು.